ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಸಾಕ್ಷಾತ್ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಸ್ತೂರಿ ತಿಲಕಂ ಲಲಾಟಪಟಲೇ ವಕ್ಷಸ್ಥಲೇ ಕೌಸ್ತುಭಂ ನಾಸಾಗ್ರೇ ನವಮೌಕ್ತಿಕಂ ಕರತಲೇ ವೇಣುಕರೇ ಕಂಕಣಂ ಸರ್ವಾಂಗೇ ಹರಿಚಂದನಂ ಸುಲಲಿತಂ ಕಂಠೇ ಚ ಮುಕ್ತಾವಲಿ ಗೋಪಸ್ತ್ರೀ ಪರಿವೇಷ್ಟಿತೋ ವಿಜಯತೆ ಗೋಪಾಲ ಚೂಡಾಮಣಿ ವಂಶೀ ವಿಭೂಷಿತಕರ ನವನೀರದಾಭಾ ಪೀತಾಂಬರಾದರುಣಬಿಂಬಫಲಾಧರೋಷ್ಠಾತ್ ಪೂರ್ಣೇಂದು ಸುಂದರ ಮುಖಾದರವಿಂದ ನೇತ್ರಾತ್ ಪೂರ್ಣೇಂದು ಸುಂದರ ಮುಖಾದರವಿಂದ ನೇತ್ರಾತ್ ಕೃಷ್ಣಾತ್ ಪರಂ ಕಿಮಪಿ ತತ್ವಮಹಂ ನ ಜಾನೇ ಕೃಷ್ಣಾತ್ ಪರಂ ಕಿಮಪಿ ತತ್ವಮಹಂ ನ ಜಾನೇ. ವಂಶಾನುಚರಿತ ಪುರಾಣದ ಲಕ್ಷಣಗಳಲ್ಲಿ ಸರ್ಗಶ್ಚ ಪ್ರತಿಸರ್ಗಶ್ಚ ವಂಶೋ ಮನ್ವಂತರಾಣಿ ಚ ವಂಶಾನುಚರಿತಂ ಚೈವ ಪುರಾಣಂ ಪಂಚಲಕ್ಷಣಂ. ಪುರಾಣಗಳಲ್ಲಿ ಏನಿರುತ್ತದೆ ಅಂದರೆ ಈ ಪಂಚಲಕ್ಷಣಗಳು, ಈ ಪಂಚ ವಿಷಯಗಳು ಪ್ರತಿಪಾದಿತವಾಗ್ತವೆ. ಸರ್ಗ ಪ್ರತಿಸರ್ಗ ಸೃಷ್ಟಿ ಪ್ರಳಯ, ವಂಶ ಮನ್ವಂತರ. ವಂಶ ಹೇಳಿದ್ದೆ ಮೂರನೆಯ ಸ್ಕಂದದಿಂದ ಸ್ವಯಂಭುವನಿಂದ ಶುರುವಾಗಿ ಆ ವಂಶ ಎಲ್ಲ ಬಂದಿದೆ. ಮನ್ವಂತರಗಳು ಎಂಟನೇ ಸ್ಕಂದದಲ್ಲಿ ಮುಗಿಸಿಬಿಟ್ಟಿದ್ದೀವಲ್ಲ ಮನ್ವಂತರ. ವಂಶಾನುಚರಿತಂ ಅಂದರೆ ಈ ವಂಶದಲ್ಲಿ ಹುಟ್ಟಿರುವ ಮಹನೀಯರ ಜೀವನ ಕಥ. ವಂಶಾನುಚರಿತಂ ಅಂದರೆ ಈ ಸ್ವಯಂಭುವದಿಂದ ಶುರು ಮಾಡಿ ಈಗ ಎಲ್ಲರ ಈ ವಂಶ, ಈ ಆಯಾ ವಂಶದಲ್ಲಿ ಹುಟ್ಟಿರುವ ಮಹನೀಯರ ಜೀವನ ಕಥೆ. ಜೀವನ ಕಥೆ ಅಂದರೆ ಇಲ್ಲಿ ನೋಡಿ, ಅವರ ಜೀವನವೆಲ್ಲ ಆಧುನಿಕ ಪಾಶ್ಚಾತ್ಯರು ಚರಿತ್ರೆಯನ್ನು ಬರೆಯುತ್ತಾರೆ. ಅವರ ಚರಿತ್ರ ಅಂದರೆ ಏನಾಗಿದೆಯೋ ಹಾಗೆ, ಆಗಿದ್ದು ಆಗಿದ ಹಾಗೆ. ಅವರು ಎಲ್ಲಿ ಕುಳಿತಿದ್ದಾನೆ, ಹೇಗೆ ನೋಡ್ತಿದ್ದಾನೆ, ಈ ಕೈ ಎತ್ತಿದ, ಮತ್ತೆ ಈ ಕೈ ಬಿಟ್ಟ, ಮತ್ತೆ ಇದು ಎತ್ತಿದ, ಮತ್ತೆ ಇದು ಕೊಟ್ಟಿದ್ದ, ಈ ಸೈಡ್ ಮುಖ ಮಾಡಿದ, ಈ ಸೈಡ್, ಇದೆಲ್ಲ ಬರೆಯುತ್ತಾರೆ. ಇದೆಲ್ಲ ಏಕೆ ಅಂದರೆ ಸುಮ್ಮನೆ ಪೇಜ್ಗಳು ತುಂಬುತ್ತವೆ, ಓದುಗರಿಗೆ ಬೋರ್ ಆಗುತ್ತೆ. ನಾವು ಚರಿತ್ರ ಅಂದರೆ ಅವರಲ್ಲಿರುವ ಸದ್ಗುಣಗಳು, ಆಧ್ಯಾತ್ಮಿಕ ಗುಣಗಳು, ಅವರ ನಡತೆ, ಅವರ ಯೋಚನೆ, ಇವುಗಳನ್ನೇ ರೆಕಾರ್ಡ್ ಮಾಡ್ತೀವಿ. ಮಿಕ್ಕ ಘಟನೆಗಳು ಎಷ್ಟು ಇದ್ದರೂ ಅದೆಲ್ಲ ವರ್ಣನ ಮಾಡಲ್ಲ, ಅದರ ಉಪಯೋಗವಿಲ್ಲ. ಬಾಹ್ಯ ಘಟನಾ ಪ್ರಧಾನ ಅಂದ್ರೇನು, ಆಗಿರುವ ಘಟನ, ಘಟನ ಅಂದರೆ ಏನಾಯಿತೋ ಅದೇ ವೃತ್ತ. ವೃತ್ತ ಅಂದರೆ ಆಗಿದ್ದು. ವೃತ್ತ ಪ್ರಧಾನ ಅವರದು ವಿದೇಶಿಯರು, ನಮ್ಮದು ಗುಣ ಪ್ರಧಾನ. ವೃತ್ತ ಪ್ರಧಾನ, ಘಟನಾ ಪ್ರಧಾನ ಅಲ್ಲ. ಅದರಿಂದ ಏನು ಕಲಿಯಬೇಕೋ, ಮುಂದಿನ ಪೀಳಿಗೆ ಜನರಿಗೆ ಏನೇನು ಕಲಿಯತಕ್ಕ ಸದ್ಗುಣಗಳಿವೆಯೋ ಅದನ್ನು ಕಲಿಯುವುದು. ಎರಡನೆಯ ಅಂಶ ಏನೆಂದರೆ, ನಮಗೆ ಇದೆಲ್ಲವೂ ಬ್ರಹ್ಮಾಂಡ ವಿಶ್ವರೂಪವೇ. ಪರಮಾತ್ಮನಿಂದ ಹುಟ್ಟಿ ಪರಮಾತ್ಮನನ್ನೇ ನಿಂತುಕೊಂಡು ಕೊನೆಗೆ ಪರಮಾತ್ಮನಲ್ಲೇ ಸೇರಿಕೊಳ್ತಾ ಇದೆ. ಯಥೋವಾ ಇಮಾನಿ ಭೂತಾನಿ ಜಾಯಂತೆ ಎಂದು ತೈತ್ತರಿಯ ಉಪನಿಷತ್ತು ಹೇಳಿದ ಹಾಗೆ, ಯಾರಿಂದ ಹುಟ್ಟಿ ಯಾರಿನಲ್ಲಿ ನಿಂತುಕೊಂಡು ಕೊನೆಗೆ ಯಾವ ಬ್ರಹ್ಮಸ್ವರೂಪವಾಗೇ ನಿಂತು ಬಿಡುತ್ತದೋ, ಅಂದರೆ ಸೃಷ್ಟಿಸ್ಥಿತಿಲಯಗಳಲ್ಲಿ ಯಾವ ಪರಮಾತ್ಮ ಸ್ವರೂಪವನ್ನು ಬಿಟ್ಟು ಇರಲ್ಲವೋ ಅದೇ ಆ ತತ್ವವೇ ಬ್ರಹ್ಮ ಎಂದು ಬ್ರಹ್ಮವನ್ನು ತಿಳ್ಕೊಳ್ಳುವುದೇ ಇದೆಲ್ಲ ಪ್ರಯೋಜನ. ಪುರಾಣಗಳಲ್ಲಿ ಹೇಳಿದ್ದಾಗಲಿ ಅಲ್ಲಿ ಹೇಳಿದ್ದಾಗಲಿ ಎಲ್ಲರಿಗೆ ಪರಮಪುರುಷಾರ್ಥ ಪಡ್ಕೊಳ್ಳುವುದು ಮುಖ್ಯ ಧರ್ಮ. ಮಿಕ್ಕದು ಸ್ವರ್ಗಾದಿಗಳು ಪುಣ್ಯ ಪಡ್ಕೊಳ್ಳುವುದು ಸ್ವಲ್ಪ ಗೌಣ. ಅರ್ಥಕಾಮ ತಾತ್ಕಾಲಿಕ ಪುರುಷಾರ್ಥ, ತಾತ್ಕಾಲಿಕ ಈ ಶರೀರವಿರುವವರೆಗೂ, ಸ್ವಲ್ಪ ಮನಸ್ಸಿನ ಅಪರಿಪಕ್ವತೆ ಇರುವವರೆಗೂ ಅರ್ಥಕಾಮ, ಅದು ನಿಜವಾದ ಪುರುಷಾರ್ಥ ಅಲ್ಲ. ಟೆಂಟೇಟಿವ್, ಹೇಗೆ ಚಿಕ್ಕ ಮಗು ಬೆಳೆಯುತ್ತಾ ಇರುವಾಗ ಆಟ ಆಡ್ತಾನೆ, ಅಲ್ಲಿ ಹೋಗ್ತಾನೆ, ಅದು ಬೇಕು ಇದು ಬೇಕು ಹೇಳ್ತಾನೆ, ಏಕೆಂದರೆ ಅವ್ರು ಏನು ಮಾಡಬೇಕು ತೋಚಲ್ಲ ಅಷ್ಟೇ, ಅದು ಬೆಳವಣಿಗೆಯಲ್ಲಿ ಅಂತರ್ಭಾಗ ಅಷ್ಟೇ. ಅರ್ಥಕಾಮ ಪುರುಷಾರ್ಥಗಳು ಜೀವನ ಬೆಳೆಯುವುದಕ್ಕೆ ಬೇಕಾಗಿತ್ತು. ನಿಜವಾದ ಪುರುಷಾರ್ಥ ಧರ್ಮ ಮೋಕ್ಷ ಎರಡೇ.
ಅರ್ಥಕಾಮಗಳು ಜೀವನ ಬೆಳೆಯುತ್ತಾ ಬೆಳೆಯುತ್ತಾ ಜೀವನದಲ್ಲಿ ಸ್ವಲ್ಪ ಬೇಕಾಗಿದ್ದು ಇರುತ್ತದೆ ಅಷ್ಟೇ, ಅವೇನು ಮುಖ್ಯ ಪುರುಷಾರ್ಥವಲ್ಲ. ಅವುಗಳನ್ನೇ ಪುರುಷಾರ್ಥ ಇಟ್ಕೊಂಡರೆ ಈಗ ದುಃಖವೇ ಹೋಗುತ್ತದೆ. ಅರ್ಥಕಾಮ ಪುರುಷಾರ್ಥಗಳನ್ನೇ ನಿಜವಾಗಿ ಪುರುಷಾರ್ಥ ಎಂದು ಯಾರೂ ಇಟ್ಕೊಳ್ಳುವ ಹಾಗಿಲ್ಲ. ಚಿಕ್ಕ ಮಗುವಿಗೆ ಅದೆಲ್ಲ ಸುಮ್ಮನೆ ದಾರಿಯಲ್ಲಿ ಬೆಳವಣಿಗೆಗೋಸ್ಕರ ಅನುಭವ ಕೊಡ್ತೀವಿ ನೋಡಿ, ಅಲ್ಲಿ ನೋಡ್ತಾನೆ, ಇಲ್ಲಿ ನೋಡ್ತಾನೆ, ಆಟಾಡ್ತಾನೆ. ಏಕೆ? ಇದರಿಂದ ಅವರಿಗೆ ಬೆಳವಣಿಗೆ ಅನುಭವಗಳು ಗೊತ್ತಾಗ್ತವೆ. ಅದೆಲ್ಲ ಮಾಡಿ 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 ಬೆಳೆಯುತ್ತಾನೆ, ಬುದ್ಧಿವಂತನಾಗ್ತಾನೆ. ಅಂದರೆ ಸ್ವಲ್ಪ ಬೆಳವಣಿಗೆಯಲ್ಲೇ ಅರ್ಥಕಾಮಗಳು ತಾತ್ಕಾಲಿಕ ಪುರುಷಾರ್ಥ. ಧರ್ಮ ಸ್ವಲ್ಪ ಪರಿಪಕ್ವ. ಈಗ ಮೋಕ್ಷ, ನಿಜವಾದ ಪುರುಷಾರ್ಥ ಮೋಕ್ಷ. ಆದ್ದರಿಂದ ಇಲ್ಲಿ ವಂಶಾನುಚರಿತ ಅಂದರೆ ಎರಡು. ಒಂದು, ಈ ವಂಶದಲ್ಲಿ ಹುಟ್ಟಿರುವ ಮಹನೀಯನಲ್ಲಿ ಯಾವುದೋ ಒಂದು ಸದ್ಗುಣ ಅಲ್ಲಿದ್ದರೆ ಅದನ್ನೇ ಹೇಳ್ತಾರೆ, ಎಲ್ಲವೂ ಹೇಳಲ್ಲ. ಯಾವುದೋ ಒಂದು ಸದ್ಗುಣ, ಆಧ್ಯಾತ್ಮಿಕ ಗುಣ, ವಿಶೇಷ ಗುಣ, ಪರಾಕ್ರಮ, ಯಾವುದೋ ಒಂದು ತೋರಿಸಿದ್ದಾರೆ. ಯಾವುದೋ ಒಂದು ಸದ್ಗುಣ ಅಂದರೆ ಅರ್ಥವೇನು? ತಾನು ಇರುವ ಸಾಮಾನ್ಯ ಜೀವಭಾವವನ್ನು ಬಿಟ್ಟು ಸ್ವಲ್ಪ ಮೇಲಕ್ಕೆ ಏರುವುದು, ಸ್ವಲ್ಪಕ್ಕೆ ಮೇಲಕ್ಕೆ ಏರುವ ಗುಣಗಳನ್ನು ತೋರಿಸಿದ್ದರೆ ತೋರಿಸ್ತೀವಿ. ಕೆಲವೊಮ್ಮೆ ಅಸುರ ಗುಣಗಳು ಅಲ್ಲಲ್ಲಿ ತೋರಿಸ್ತಾರೆ. ಅದರಿಂದ ಆ ಅಸುರ ಗುಣಗಳಿಂದ ಹೇಗೆ ಹಾಳಾಗಿದೆ ಎಂದು ಗೊತ್ತಾಗುವುದಕ್ಕೆ ಅಷ್ಟೇ, ಅದು ಗೊತ್ತಾಗುವುದಕ್ಕೆ, ಅದು ಮಾಡಬಾರದು ಎಂದು ಗೊತ್ತಾಗುವುದಕ್ಕೆ. ಧರ್ಮಶಾಸ್ತ್ರದಲ್ಲಿ ಇದು ಮಾಡಬೇಕು, ಸದ್ಗುಣ ಸದಾಚಾರ ಇದು ಬಿಡಬೇಕು ಎಂದು ಹೇಳುತ್ತದೆ, ಇದು ಮಾಡಬಾರದು. ಯಾವುದು ಬಿಡಬೇಕೋ ಮಾಡಬಾರದೋ ಅದು ಗೊತ್ತಾಗಬೇಕು, ಯಾವುದು ಆಚರಿಸಬೇಕೋ ಅದು ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ಎರಡನ್ನು ಆಚರಣಾತ್ಮಕವಾಗಿ ಇಲ್ಲಿ ತೋರಿಸ್ತದೆ. ಅಲ್ಲೇನೋ ಇದು ಮಾಡು ಇದು ಬೇಡ ಇಷ್ಟೇ ಹೇಳ್ತದೆ, ಅದು ಯಾರೋ ಒಬ್ಬರು ಮಾಡಿದ್ದನ್ನು ತೋರಿಸುವುದು ಇಲ್ಲಿ. ಅಲ್ಲಿ ಧರ್ಮಶಾಸ್ತ್ರದಲ್ಲಿ ಇದು ಮಾಡು, ಇದು ಈ ಕೆಲಸ ಮಾಡಿದ್ದರೆ, ಈ ಪುಣ್ಯಕರ್ಮ ಮಾಡಿದರೆ ನಿಮಗೆ ಈ ಫಲ ಸ್ವರ್ಗ ಸಿಗ್ತದೆ ಅಷ್ಟೇ ಹೇಳಿಬಿಡುತ್ತದೆ ಅಷ್ಟೇ. ಅದನ್ನು ಯಾರೋ ಒಬ್ಬರು ಮಾಡಿದರಂತೆ, ಹೇಗೆ ಮಾಡಿದ್ದಾರೆ, ಮಾಡಿದ್ದರೆ ಸ್ವರ್ಗ ಹೇಗೆ ಪಡ್ಕೊಂಡರು ಎಂದು ಅದನ್ನು ಆಚರಣಾತ್ಮಕವಾಗಿ ಇಲ್ಲಿ ತೋರಿಸ್ತದೆ ಪುರಾಣ. ಪುರಾಣ ಇತಿಹಾಸಗಳು ಶಾಸ್ತ್ರೋಕ್ತವಾದ ಧರ್ಮಗಳನ್ನು ಸದ್ಗುಣಗಳನ್ನು ಆಚರಣಾತ್ಮಕವಾಗಿ ಹೇಳ್ತವೆ, ಅಲ್ಲಿ ಕಥಾರೂಪವಾಗಿ ಹೇಳದೆ ಸುಮ್ಮನೆ ಹೇಳಿಬಿಡ್ತವೆ. ಅದು ವ್ಯತ್ಯಾಸ ಅಲ್ಲವೇ? ಇದು ಪ್ರಾಕ್ಟಿಕಲ್ ಹೇಳಿಬಿಡ್ತದೆ. ಶಾಸ್ತ್ರೋಕ್ತ ಧರ್ಮಗಳನ್ನೇ ಇಲ್ಲಿ ಪುರಾಣಗಳಲ್ಲಿ ಪ್ರಾಕ್ಟಿಕಲ್ ಆಗಿ ಹೇಳ್ತವೆ, ಅಷ್ಟೇ ವ್ಯತ್ಯಾಸ. ಇನ್ನೊಂದೇನೆಂದರೆ, ನಮ್ಮಲ್ಲಿ ನಿಮ್ಮಲ್ಲಿ ಇವರೆಲ್ಲರೂ ಸಕಲ ಪ್ರಾಣಿಗಳು, ಮರ ಗಿಡಗಳು, ಪ್ರಾಣಿಗಳು, ಮನುಷ್ಯರು, ದೇವತರು, ಋಷಿಗಳು, ಇವರೆಲ್ಲರೂ ಈಶ್ವರನ ಕೈಕಾಲುಗಳೇ, ಈಶ್ವರನಿಂದಲೇ ಹುಟ್ಟಿದ್ದಾರೆ. ಆಭರಣಗಳೆಲ್ಲ ಚಿನ್ನದಿಂದಲೇ ಹುಟ್ಟುತ್ತವೆ. ಮಡಿಕೆಗಳು, ಬಗೆ ಬಗೆ ಪಾತ್ರಗಳು, ಲೋಟಗಳೆಲ್ಲ ಮಣ್ಣಿನಲ್ಲಿ, ಮಣ್ಣಿನಿಂದ ಹುಟ್ಟಿದ್ದೆಲ್ಲ ಮಣ್ಣೆ. ಹಾಗೆ ನಾವು, ನೀವು, ಈ ಮರ ಗಿಡಗಳು, ಸುತ್ತಿರುವ ಜನರು, ಇದೆಲ್ಲ ಭಗವಂತನ ವಿವಿಧ ಕೈಕಾಲುಗಳೇ. ನಾವೆಲ್ಲರೂ ಭಗವಂತನೇ ನಿಮ್ಮ ರೂಪ ನಮ್ಮ ರೂಪವಾಗಿ ತೋರ್ಕೊಳ್ತಾ ಇದ್ದಾನೆ ಅಷ್ಟೇ, ಯಾರೂ ಬೇರೆ ಅಲ್ಲ. ತೋರುವಾಗ ಅದೇ ಮಣ್ಣಿನಿಂದ ಆಗಿರುವ ಬಗೆ ಬಗೆ ಮಡಿಕೆಗಳಲ್ಲಿ ಒಂದು ಸ್ವಲ್ಪ ಸುಂದರವಾಗಿರುತ್ತದೆ, ಒಂದು ಸ್ವಲ್ಪ ದೊಡ್ಡದಾಗಿರುತ್ತದೆ, ಒಂದು ಸಣ್ಣದಾಗಿರುತ್ತದೆ, ಒಂದು ಸ್ವಲ್ಪ ಹಳೆದಾಗಿರುತ್ತದೆ, ಒಂದು ಹೊಸದಾಗಿರುತ್ತದೆ. ಅಂದರೆ ತೋರುವ ರೂಪಗಳಲ್ಲಿ ಬಗೆ ಬಗೆ ಇರುತ್ತದೆ. ಒಂದು ಡಿಸೈನ್ ಚೆನ್ನಾಗಿರುತ್ತದೆ ಒಂದು ಮಡಿಕೆ. ಒಂದು ಮಡಿಕೆ ಡಿಸೈನ್ ಇಲ್ಲ, ಸಿಂಪಲ್ ಮಾಡ್ತಾರೆ, ಅಷ್ಟು ದೊಡ್ಡ ಡಿಸೈನ್ ಮಾಡಲ್ಲ. ಒಂದು ದೊಡ್ಡ ಮಡಿಕೆ ಇರುತ್ತದೆ, ಒಂದು ಸಣ್ಣ ಮಡಿಕೆ ಇರುತ್ತದೆ, ತುಂಬ ಹಳೆ ಮಡಿಕೆ ಇರುತ್ತದೆ, ಒಂದು ಹೊಸದಿರುತ್ತದೆ. ಇದೆಲ್ಲವೂ ಆಕಾರದಲ್ಲೇ ವ್ಯತ್ಯಾಸ, ಮೂಲ ಮಣ್ಣು ಎಲ್ಲರೂ ಒಂದೇ. ಹಾಗೆ ಬಗೆ ಬಗೆ ತೋರುವ ರೂಪಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಕಂಡುಬರ್ತವೆ. ಆದ್ದರಿಂದ ಅಲ್ಲಲ್ಲಿ ಅವರವರಲ್ಲಿ ತಮ್ಮ ತಮ್ಮ ಪುಣ್ಯಕ್ಕೆ ಅನುಗುಣವಾಗಿ, ಪುಣ್ಯ ಅಂದರೆ ಏನು, ಎಷ್ಟೆಷ್ಟು ನಾನು ನನ್ನದು ಎಂದು ಪ್ರಕೃತಿ ಸಂಬಂಧ, ಪ್ರಕೃತಿ ಸಂಬಂಧ, ಜೀವನು ಜೀವ ಮಧ್ಯದಲ್ಲಿದ್ದಾನೆ, ಪ್ರಕೃತಿ ಸಂಬಂಧ ಸ್ವಲ್ಪ, ಮೂಲದಲ್ಲಿ ಪರಮಾತ್ಮ ಸ್ವರೂಪ, ತಾನು ಮೂಲದಲ್ಲಿ ಪರಮಾತ್ಮ ಸ್ವರೂಪ, ಪ್ರಕೃತಿ ಸಂಬಂಧದಿಂದ ಪರಮಾತ್ಮಕ್ಕೆ ದೂರವಾಗುತ್ತಾನೆ ಅಲ್ಲವೇ. ಪ್ರಕೃತಿ ಸಂಬಂಧದಿಂದ, ಪ್ರಕೃತಿ ಅಂದರೆ ದೇಹ ಇಂದ್ರಿಯ ಪ್ರಪಂಚ, ದೇಹ ಇಂದ್ರಿಯ ಮನಸ್ಸುಗಳು ಪ್ರಪಂಚವೇನೋ ಪ್ರಕೃತಿ, ಒಳಗಿನ ಚೈತನ್ಯ ರೂಪ ಪರಮಾತ್ಮ. ನಾನು ಚೈತನ್ಯ ರೂಪವೇ ಆಗಿದ್ದರೂ ದೇಹ ಇಂದ್ರಿಯ ಮನಸ್ಸುಗಳು ಹೊರಗಿನ ಪ್ರಪಂಚ ಸಂಬಂಧಗಳಿಂದ ಜೀವನಾಗಿಬಿಟ್ಟ. ಈ ಜೀವನಲ್ಲಿಯೂ ಜೀವ ಜೀವನಲ್ಲಿ ವ್ಯತ್ಯಾಸ ಇದೆ. ಪ್ರಾಣಿಗಳು, ಮನುಷ್ಯರು, ಪಿತೃಗಳು, ದೇವತರು, ಋಷಿಗಳು, ಇಷ್ಟು ಐದು ಬಗೆಯಾದ ಜೀವರಿದ್ದಾರಲ್ಲ, ಈ ಐದು ಬಗೆ ಜೀವರಲ್ಲಿ ವ್ಯತ್ಯಾಸ ಬೇಕೆ? ಏಕೆ ಅಂದರೆ ಎಷ್ಟರ ಮಟ್ಟಿಗೆ ಪ್ರಕೃತಿ ಸಂಬಂಧ ಹೆಚ್ಚು ಮಾಡಿಕೊಳ್ತೀವೋ ಅಷ್ಟು ತನ್ನ ಆತ್ಮಸ್ವರೂಪ ಮುಚ್ಚಿ ಹೋಗ್ತದೆ. ಪ್ರಕೃತಿ ಸಂಬಂಧ ಹೆಚ್ಚಾದರೆ ಆತ್ಮದ ಪ್ರಕಟನ ಕಡಿಮೆ ಆಗುತ್ತದೆ, ಪ್ರಕೃತಿ ಪ್ರಕಟನ ಹೆಚ್ಚಾಗ್ತದೆ.
ಪ್ರಕೃತಿ ಸಂಬಂಧ ಬಿಡಿಸ್ತಾನೋ, ನಿರಭಿಮಾನಿ ಆಗ್ತಾನೋ, ಪ್ರಕೃತಿಯಲ್ಲಿರುವ ದೇಹಾಭಿಮಾನ, ಹೊರಗಿನ ಭೋಗಾಭಿಮಾನ, ವಸ್ತುಗಳ ಅಭಿಮಾನ, ನೆಂಟರ ಅಭಿಮಾನ, ಅದು ಬೇಕು ಇದು ಬೇಕು, ಹೊರಗಿನದು ಅಭಿಮಾನಗಳು ಎಷ್ಟೆಷ್ಟು ಬಿಡುತ್ತಾನೋ ಅಷ್ಟು ದೇಹಾಭಿಮಾನ ಕಡಿಮೆ ಆಗ್ತದೆ. ಅಷ್ಟೇನಾಗುತ್ತದೆ, ಪ್ರಕೃತಿ ಸಂಬಂಧ ಕಡಿಮೆಯಾಗಿ ಚೈತನ್ಯದು ಹೆಚ್ಚೆಚ್ಚು ಚೈತನ್ಯ ಅಂಶ ಹೆಚ್ಚೆಚ್ಚು ಪ್ರಕಟವಾಗುತ್ತದೆ. ಇದೇ ಪುಣ್ಯಪಾಪ. ಪುಣ್ಯಪಾಪ ಅಂದರೆ ಏನು? ಎಷ್ಟೆಷ್ಟು ಸ್ವಾರ್ಥಿ, ನಾನು ನನ್ನದು ನನಗೋಸ್ಕರ ಇದೇ ದೃಷ್ಟಿ ಇಟ್ಕೊಳ್ತಾನೋ ಪ್ರಕೃತಿ ಸಂಬಂಧ ಗಟ್ಟಿ ಆಗ್ತದೆ. ಅಷ್ಟು ಏನಾಗ್ತಾನೆ, ಪ್ರಕೃತಿಗೆ ಹತ್ತಿರ ಆಗ್ತಾನೆ. ಪ್ರಕೃತಿ ಅಂದರೆ ರಜಗುಣ ತಮೋಗುಣದ ಪ್ರಕೃತಿ. ದೇಹ, ಪ್ರಪಂಚ, ನಾಮರೂಪಗಳು, ವಸ್ತುಗಳು ಇವು ನನ್ನವು ಎಂದು ಹಿಡ್ಕೊಂಡುವುದು ಗಟ್ಟಿ ಆಗ್ತದೆ. ಆತ್ಮ ಅಷ್ಟು ಮುಚ್ಚುತ್ತದೆ. ಅರಿವಿನ ಸ್ವರೂಪ ಆತ್ಮ ಮುಚ್ಚಿ ಪರಮಾತ್ಮ ಸ್ವರೂಪಕ್ಕೆ ದೂರವಾಗ್ತಾನೆ. ಆದ್ದರಿಂದ ತಪಸ್ಸು ಅಂದರೆ ಅರ್ಥವೇನು, ಪುಣ್ಯ ಅಂದರೆ ಅರ್ಥವೇನು? ತಪಸ್ಸು, ಶಾರೀರಿಕ ತಪಸ್ಸು, ವಾಚಿಕ ತಪಸ್ಸು, ಮಾನಸಿಕ ತಪಸ್ಸು, ಎಮೋಷ್ನಲ್ ಬುದ್ಧಿ, ಬುದ್ಧಿಯಲ್ಲಿ ತಿಳುವಳಿಕೆ, ಎಮೋಷ್ನಲ್ಲಿ ಭಾವಶುದ್ಧಿ, ಇದೆಲ್ಲ ಏನು ಅಂದರೆ ಪ್ರಕೃತಿ ಸಂಬಂಧ ಕಡಿಮೆ ಆಗುವುದು ಅಂದರೆ ಅರ್ಥವೇನು? ಪ್ರಕೃತಿ ಸಂಬಂಧ ಕಡಿಮೆ ಅಂದರೆ ಪ್ರಕೃತಿಯಲ್ಲಿ ಕೆಳಮಟ್ಟದ ಪ್ರಕೃತಿಯಿಂದ ಮೇಲೆಮಟ್ಟದ ಪ್ರಕೃತಿಗೆ ಹೋಗ್ತಾನೆ. ತಮೋಗುಣ, ರಜೋಗುಣ, ತಮೋಗುಣದು ಇನ್ನೂ ಕೆಳಮಟ್ಟ, ರಜೋಗುಣದು ಮಧ್ಯಮ ಮಟ್ಟ, ಸತ್ವಗುಣ ಹೆಚ್ಚಿನ ಮಟ್ಟ. ಅಂದರೆ ಅರ್ಥವೇನು? ಇದನ್ನು ಎರಡು ಬಗೆ ಹೇಳಬಹುದು. ಅವನು ಪ್ರಕೃತಿ ಸಂಬಂಧ ಬಿಡಿಸ್ಕೊಳ್ತಾ ಇದ್ದಾನೆ ಅಂದರೆ ಅರ್ಥವೇನು? ಕೆಳಮಟ್ಟದ ಪ್ರಕೃತಿಯಿಂದ ಮೇಳೆಮಟ್ಟ ಪ್ರಕೃತಿ ರಜಸ್ಸಿಗೆ ಬರುತ್ತಾನೆ, ರಜೋಗುಣಕ್ಕಿಂತ ಸಾತ್ವಿಕಕ್ಕೆ ಬರುತ್ತಾನೆ. ಅಂದರೆ ಪ್ರಕೃತಿ ಕೆಳಮಟ್ಟದ ಪ್ರಕೃತಿಯಿಂದ ಮೇಳೆಮಟ್ಟ, ಇನ್ನು ಮೇಳೆಮಟ್ಟ, ಇನ್ನು ಮೇಳೆಮಟ್ಟಕ್ಕೆ ಹೋಗಿ ಕೊನೆಗೆ ಪೂರ್ತಿ ಪ್ರಕೃತಿಯನ್ನು ದಾಟುತ್ತೆ. ಅಥವಾ ಕೆಳಮಟ್ಟ ಮೇಳೆಮಟ್ಟ ಹೇಳುವಕ್ಕಿಂತ ಸಂಬಂಧ ಹೆಚ್ಚು ಕಡಿಮೆ ಹೇಳಿ. ಸಂಬಂಧ ಹೆಚ್ಚು ಗಟ್ಟಿಯಾಗಿ ಸಂಬಂಧ ಇದ್ದರೆ ತಮೋಗುಣ, ಪ್ರಕೃತಿಗೆ ಸ್ವಲ್ಪ ಸ್ವಲ್ಪ ಸಂಬಂಧ ಇದ್ದರೆ ರಜೋಗುಣ, ಇನ್ನೂ ಸ್ವಲ್ಪ ಸಂಬಂಧ ಮೇಲೆ ಮೇಲೆ ಆಗಿಬಿಟ್ಟರೆ ತಮೋಗುಣ, ಎಲ್ಲ ಸಂಬಂಧ ಬಿಟ್ಟರೆ ಪೂರ್ತಿ ನಿರ್ಗುಣ. ಹೀಗೆ ಹೇಳುವ ಬಗೆ ಎರಡು, ಅದು ಒಂದೇ ಅರ್ಥ. ಅಂದರೆ ನಾವು ಪ್ರಕೃತಿ ಸಂಬಂಧ ಬಿಡುವುದು ಅಂದರೆ ಪ್ರಕೃತಿಯಲ್ಲಿ ಹೆಚ್ಚೆಚ್ಚು ತಮೋಗುಣನು ರಜೋಗುಣ ಆಗುವುದು, ರಜೋಗುಣ ಸಾತ್ವಿಕ ಆಗುವುದು. ಇದರಿಂದ ಏನಾಗ್ತದೆ, ತನ್ನಲ್ಲಿ ಆತ್ಮದ ಚೈತನ್ಯಾಂಶ, ಆತ್ಮಸ್ವಭಾವ ಹೆಚ್ಚೆಚ್ಚು ಪ್ರಕಟವಾಗುತ್ತದೆ, ಹೆಚ್ಚೆಚ್ಚು ಪ್ರಕಟವಾಗುತ್ತದೆ. ಪ್ರಕೃತಿ ಸಂಬಂಧ ಅಷ್ಟು ಕಡಿಮೆ ಆಗುತ್ತದೆ. ಈ ಮಹನೀಯರಲ್ಲಿ, ಈ ವಂಶದಲ್ಲಿ ಹುಟ್ಟಿರುವ ಮಹನೀಯರಲ್ಲಿ ಅವರು ತಪೋಬಲದಿಂದ, ಪುಣ್ಯದಿಂದ, ಸಾಧನದಿಂದ ಏನಾಗುತ್ತದೆ, ಎಷ್ಟೆಷ್ಟು ಅವರು ಪರಮಾತ್ಮಕ್ಕೆ ಹತ್ತಿರವಾಗಿದ್ದಾರೆ, ಪರಮಾತ್ಮನ ಸದ್ಗುಣಗಳು, ಉದಾರ ಗುಣ, ತ್ಯಾಗ, ವೈರಾಗ್ಯ, ಪ್ರೇಮ, ನಿಸ್ವಾರ್ಥ, ಈ ಗುಣಗಳನ್ನು ಎಷ್ಟೆಷ್ಟು ತಮ್ಮಲ್ಲಿ ಪ್ರಕಟಿಸಿಕೊಂಡರೋ ಅಷ್ಟು ಜೀವಭಾವ, ಆಸುರಭಾವ, ಪ್ರಕೃತಿ ಸಂಬಂಧ ಮೂರು ಒಂದೇ. ಆಸುರಭಾವ, ಪ್ರಕೃತಿ ಸಂಬಂಧ ಅಷ್ಟು ಕಡಿಮೆ ಮಾಡಿಕೊಂಡರು. ಎಷ್ಟೆಷ್ಟು ಕಡಿಮೆ ಮಾಡಿಕೊಂಡರೋ ಅಷ್ಟು ಸದ್ಗುಣಗಳನ್ನು ತಮ್ಮಲ್ಲಿ ಮಾಡುತ್ತಾರೆ. ಈ ಸದ್ಗುಣ ಪ್ರಕಟ ಬಗೆ ಬಗೆ ಇರಬಹುದು. ಕೆಲವರಿಗೆ ಸಂಪದ ಇರುತ್ತದೆ, ರಾಜರಾಗಿರುತ್ತಾರೆ, ಮಹನೀಯರಾಗಿರ್ತಾರೆ. ಕೆಲವರು ಯಾವ ರಾಜ್ಯ ಇಲ್ಲ ಬಟ್ ಆದರೂ ವಿರಕ್ತರಾಗಿರ್ತಾರೆ. ಕೆಲವರಲ್ಲಿ ವೈರಾಗ್ಯ ಪ್ರಧಾನ, ಕೆಲವರಲ್ಲಿ ಪರೋಪಕಾರ ಪ್ರಧಾನ, ಕೆಲವರಲ್ಲಿ ಉಪಾಸನಾ ಪ್ರಧಾನ, ಕೆಲವರಲ್ಲಿ ಭಕ್ತಿ ಪ್ರಧಾನ. ಅಂದರೆ ಇವೆಲ್ಲ ಸಾತ್ವಿಕ ಗುಣಗಳೇ, ಇದೆಲ್ಲ ನಿಸ್ವಾರ್ಥದ ಗುಣಗಳೇ, ಇದೆಲ್ಲ ಆತ್ಮದ ಗುಣಗಳೇ. ಆದರೆ ಕೆಲವರಲ್ಲಿ ವೈರಾಗ್ಯ, ಕೆಲವರಲ್ಲಿ ಜ್ಞಾನ, ಕೆಲವರಲ್ಲಿ ಇಂದ್ರಿಯ ನಿಗ್ರಹ, ಮನೋನಿಗ್ರಹ, ಕೆಲವರಲ್ಲಿ ಒಬ್ಬೊಬ್ಬರಲ್ಲಿ ಒಂದೊಂದು ಗುಣ, ಯಾವುದೋ ಒಂದು ಗುಣ ಪ್ರಕಟವಾಗುತ್ತದೆ, ಯಾವುದೋ ಒಂದು ವಿಶೇಷ ಗುಣ ಪ್ರಕಟವಾಗುತ್ತದೆ. ಈ ಗುಣಗಳು, ಈ ಈ ಈ ವಂಶಾನುಚರಿತಂ ಅಂದರೆ ಈ ರಾಜರು, ಈ ಕ್ಷತ್ರಿಯರು, ಈ ಬ್ರಾಹ್ಮಣರು, ಆ ಕಾಲದ ಋಷಿಗಳು, ಇವರಲ್ಲಿ ಆಯಾ ಗುಣಗಳು ಪ್ರಕಟವಾಗುತ್ತಿತ್ತು. ಅಂದರೆ ಏನು, ಇವರೆಲ್ಲರೂ ತಾನು ಮೂಲಸ್ವರೂಪ ಆ ಪರಮಾತ್ಮನನ್ನು ಹೆಚ್ಚೆಚ್ಚು ನೆನಪಿಸಿಕೊಂಡು ಅಲ್ಲೇ ಮನಸ್ಸು ಏಕಾಗ್ರ ಮಾಡುತ್ತಾ ಈ ಹೊರಗಿಂದು ಎಷ್ಟೆಷ್ಟು ಬಿಟ್ಟರೋ ಅಷ್ಟು ಪ್ರಕಟ ಮಾಡಿಕೊಂಡರು. ಅದರಿಂದ ಯಾವುದೋ ಒಂದು ಸದ್ಗುಣ, ಯಾವುದೋ ಒಂದು ಮಹಿಮಾ ಅವರಲ್ಲಿ ಕಂಡುಬರ್ತದೆ. ಇನ್ನೊಂದೇನಾಗ್ತದೆ ಅಂದರೆ, ಈ ಗುಣಗಳು ಪ್ರಕಟವಾಗುವಾಗ, ತಪಸ್ಸು ಮಾಡುವಾಗ, ತಪಸ್ಸಿನ ಹಂತವು ಸಾಧನ ಹಂತದಲ್ಲಿಯೂ ಕೆಲವೊಮ್ಮೆ ಹೆಚ್ಚು ಕಡಿಮೆ ಮಾಡ್ತೀವಿ. ಕೆಲವೊಮ್ಮೆ ನೋಡುವಕ್ಕೆ ಕೆಟ್ಟದು ಮಾಡಿದ್ದು ಅನಿಸುತ್ತದೆ, ಏನೋ ಆವೇಶದಲ್ಲಿ ಮಾಡ್ತಾರೆ, ಆ ಮಾಡಿದ್ದು ಕೊನೆಗೆ ಮತ್ತೆ ಸದ್ಗುಣಕ್ಕೆ ದಾರಿ ಆಗುತ್ತದೆ. ಏನೋ ಆವೇಶದಲ್ಲಿ ಮಾಡ್ತಾನೆ, ಜಗಳ ಮಾಡ್ತಾನೆ, ಅವರು ಶಾಪ ಕೊಡ್ತಾರೆ, ಇವರೇನೋ ಮಾಡ್ತಾನೆ, ಕೊನೆಗೆ ಆ ಶಾಪದ ಕೊನೆಗೂ ಫಲ. ಅಂದರೆ ಎಲ್ಲಿ ಮನುಷ್ಯ ಅಭಿಮಾನ ಅಹಂಕಾರದಿಂದ ಹೆಚ್ಚು ಮಾಡಿಕೊಳ್ತಾರೋ ಅದರಿಂದ ಪತನವಾಗುತ್ತಾನೆ. ಆದರೆ ಕೆಲವೊಮ್ಮೆ ಅಭಿಮಾನ ಅಧಿಕಾರ ಅಹಂಕಾರ ಅಷ್ಟು ಇರಲ್ಲ, ಏನೋ ಒಂದು ನಮ್ಮಲ್ಲೇ ಒಳಗಿನಿಂದ ಪ್ರೇರಣೆ ಬರುತ್ತದೆ, ಅದು ಭಗವತ್ ಪ್ರೇರಣೆ ಹೇಳ್ತೀವಿ. ತಾವು ನಿಜವಾಗಿ ಕೆಟ್ಟವರಲ್ಲ, ಬಟ್ ಏನೋ ಆ ಸಂದರ್ಭಕ್ಕೆ ಏನೋ ಅನಿಸುತ್ತದೆ, ಏನೋ ಹೇಳಿಬಿಡ್ತಾನೆ, ಏನೋ ಮಾಡಿಬಿಡ್ತಾನೆ. ಅವರಿಗೆ ನಿಜವಾಗಿ ಅಷ್ಟು ಕೆಟ್ಟತನ ಇರಲ್ಲ, ಅವರ ಮೂಲಕ ಏನೋ ಆಗಿಬಿಡ್ತಾರೆ. ಅದು ಮಾಡಿ ಕೊನೆಗೂ ಮತ್ತೆ ಅವರಿಗೇನೋ ತಪಸ್ಸಿಗೆ ಯಾವುದಕ್ಕೋ ದಾರಿ ಆಗುತ್ತದೆ, ಅದೇ ಮುಂದುವರಿಸುತ್ತದೆ, ಕೊನೆಗೆ ಅದರಿಂದಲೂ ಪಾರಾಗಿಬಿಡ್ತಾರೆ. ಹೀಗೆ
ಕೆಲವೊಮ್ಮೆ ನೋಡು ಶಾಪವನ್ನು ಮಾಡ್ತಾರೆ ದೊಡ್ಡ ದೊಡ್ಡವರು. ಇದೇನಪ್ಪ ದೊಡ್ಡವರು ಶಾಪ ಕೊಡ್ತಾರೆ ಅಂದರೆ, ಅದು ನಮ್ಮ ಹಾಗೆ ಸ್ವಾರ್ಥದಿಂದ ಅಹಂಕಾರದಿಂದ ಮಾಡಿರುವ ಶಾಪ ಅಲ್ಲ. ಆ ಶಾಪವೂ ಕೊನೆಗೆ ತಿರುಗಿ ಮತ್ತೆ ಅವರನ್ನು ಉತ್ತಮನನ್ನೇ ಮಾಡಿಬಿಡ್ತದೆ, ಇನ್ನೆಲ್ಲಿಗೋ ಒಳ್ಳೆಯದಾಗೆ ಆಗಿಬಿಡ್ತದೆ ಫಲ. ಹೀಗೆ ಕೆಲವೊಮ್ಮೆ ಆವೇಶ ತೋರಿಸ್ತಾರೆ, ಕೆಲವೊಮ್ಮೆ ಜಗಳ ಮಾಡ್ತಾರೆ. ಬಟ್ ಇವರು ಮಾಡುವ ಜಗಳ ಸಾಮಾನ್ಯರು ಸ್ವಾರ್ಥದಿಂದ ಅಹಂಕಾರದಿಂದ ಮಾಡುವ ಜಗಳಕ್ಕೆ ವ್ಯತ್ಯಾಸ ಇರುತ್ತೆ. ಯಾವುದೋ ಒಂದು ಸದ್ಗುಣಕ್ಕೋಸ್ಕರ, ಆಧಾರಕ್ಕೋಸ್ಕರ ಮಾಡ್ತಾರೆ, ಸದ್ಗುಣಕ್ಕೋಸ್ಕರ ಮಾಡ್ತಾರೆ ಹೊರತು ಸುಮ್ಮ ಸುಮ್ಮನೆ ಮಾಡಲ್ಲ. ಆ ಉತ್ತಮ ಆದರ್ಶಕ್ಕೋಸ್ಕರ, ಆದರ್ಶಕ್ಕೋಸ್ಕರ. ಉದಾಹರಣೆಗೆ ಬೈಯುವುದು ಬೈಯುವುದರಲ್ಲಿ ವ್ಯತ್ಯಾಸ ಇರುತ್ತದೆ. ಸ್ವಾರ್ಥದಿಂದ ಅಹಂಕಾರದಿಂದ ಬೈಯುವುದು ಬೇರೆ, ಒಂದು ಉತ್ತಮ ಆದರ್ಶ ಇರಬೇಕು, ಇಲ್ಲಿ ತಪ್ಪಾಗ್ತಾ ಇದೆ ಹಾಗೆ ಆಗಬಾರದು ಎಂದು ಉತ್ತಮ ಆದರ್ಶಕ್ಕೋಸ್ಕರ ಬೈಯುವುದು ಬೇರೆ. ಅಲ್ಲಿ ವೈಯಕ್ತಿಕ ಬೈಗಳಿಲ್ಲ, ಸ್ವಾರ್ಥದಿಂದ ಅಹಂಕಾರದಿಂದ ಅಲ್ಲ. ಈ ಉತ್ತಮ ಆದರ್ಶ ಹೇಗಿರಬೇಕು, ಇದು ಹೇಗಿರಬಾರ್ದು. ಹಾಗೆ ಇವರಲ್ಲಿ ಕೆಲವೊಮ್ಮೆ ಕೋಪ ಕಂಡು ಬರ್ತದೆ, ಕೆಲವೊಮ್ಮೆ ಆವೇಶ, ಕೆಲವೊಮ್ಮೆ ಏನೋ ಮಾಡ್ತಾರೆ, ಶಾಪ ಕೊಡ್ತಾರೆ. ಅದೆಲ್ಲ ಉತ್ತಮ ಆದರ್ಶದಿಂದ ಮಾಡಿರುವ ಶಾಪ ಆಗುವುದರಿಂದ ಕೊನೆಗೂ ಅದು ಇವರಿಗೆ ಒಳ್ಳೆಯದೇ ಆಗುತ್ತದೆ. ಹೀಗೆ ಇವರಲ್ಲಿ ಒಂದು ವಿಶೇಷವಾದ ಭಗವಂತನ ವಿಭೂತಿ, ಸದ್ಗುಣಗಳು, ಮಹಿಮೆಗಳು ಪ್ರಕಟವಾಗುತ್ತವೆ. ಕೆಲವೊಮ್ಮೆ ಸಾಧಕರಾಗಿ ಪ್ರಯತ್ನ ಮಾಡಿ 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 ಆ ಗುಣಗಳನ್ನು ಪಡ್ಕೊಳ್ತಾರೆ. ಹೇಗಾದರೂ ಇವರಲ್ಲಿ ಯಾವುದೋ ಒಂದು ವಿಶೇಷ ಗುಣ, ಭಗವದ್ ವಿಭೂತಿ, ಭಗವಂತನ ಮಹಿಮೆ ಕಂಡು ಬರ್ತದೆ. ಅಂದರೆ ಇವರ ಮೂಲಕ ನಮಗೆ ಆ ಭಗವಂತನ ವಿಭೂತಿಯೇ ನಮಗೆ ಕಂಡು ಬರುತ್ತಾ ಇದೆ. ಇದು ನೋಡಿಕೊಂಡರೆ ನಮ್ಮ ಸುತ್ತು ಆಗಿರುವ ಘಟನೆಗಳಲ್ಲಿಯೂ ಹಾಗೆ ಭಗವಂತನ ವಿಭೂತಿ ನೋಡಬೇಕು. ಅದು ಎಷ್ಟೆಷ್ಟು ನೋಡ್ತೀವೋ ನಮ್ಮ ಬುದ್ಧಿಯೂ ಹಾಗೆ ಭಗವಂತನ ಕಡೆಗೆ ತಿರುಗುತ್ತದೆ. ಕೊನೆಗೂ ಕೊನೆಗೂ ಪ್ರಕೃತಿ ಸಂಬಂಧ ಪೂರ್ತಿ ಬಿಟ್ಟು ನಾವು ಬ್ರಹ್ಮಸ್ವರೂಪರೇ ಆಗ್ತೀವಿ. ಇದು ಪ್ರಯೋಜನ. ಪುರಾಣದ ಪ್ರಕ್ರಿಯೆ, ವೇದಾಂತಕ್ಕೆ ಹೇಗೆ ಪ್ರಕ್ರಿಯೆ ಇದೆಯೋ ಪುರಾಣಕ್ಕೆ ಪ್ರಕ್ರಿಯೆ ಇದೆ. ವೇದಾಂತ ಓದಿಕೊಂಡು ಪುರಾಣ ಹೇಳಬಾರ. ಹೇಳಿದಲ್ಲಿ ನಾನು ನೋಡಿದ್ದೀವಿ, ಹೇಳಿದರಲ್ಲಿ ಅಸ್ತವ್ಯಸ್ತ ಮಾತಾಡ್ತಾರೆ, ತಲಬಾಲ ಇಲ್ಲದೆ. ಸಾಮಾನ್ಯರು ಹೇಗೆ ಮಾತಾಡ್ತಾರೋ ಲೌಕಿಕ ಜನರು ಹಾಗೆ ಮಾತಾಡ್ತಾರೆ, ಕೆಲವೊಮ್ಮೆ ಅದಕ್ಕಿಂತ ತಪ್ಪು ಮಾತಾಡ್ತಾರೆ. ಪುರಾಣಕ್ಕೆ ಒಂದು ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆಯನ್ನು ಗುರುಮುಖದಿಂದ, ಸಂಪ್ರದಾಯದಿಂದ ಅದಕ್ಕಾಗಿ ಎಲ್ಲರೂ ನನಗೆ ಸಂಸ್ಕೃತ ಬರುತ್ತದೆ, ಶಂಕರ ಭಾಷೆ ಬರುತ್ತದೆ ಅಂದರೆ ಪುರಾಣ ಭಾಗವತ ಹೇಳಬಾರದು. ನಿಮಗೆ ಶಂಕರ ಭಾಷೆ ತಿಳುವಳಿಕೆ ಬೇರೆ, ಭಾಗವತ ಬೇರೆ. ನೀವು ಶಂಕರ ಭಾಷೆ ತಿಳ್ಕೊಂಡು ಭಾಗವತ ಹೇಳ್ತೀನಿ ಅಂದರೆ ಎಲ್ಲ ತಪ್ಪು ತಪ್ಪು ಹೇಳಿದರು ಇದ್ದಾರೆ, ಹೇಳಿದ್ದವರು ನೋಡಿದ್ದೀನಿ ನಾನು. ಇದಕ್ಕೆ ಒಂದು ಪ್ರಕ್ರಿಯೆ ಇರುತ್ತದೆ. ಈ ಪ್ರಕ್ರಿಯೆ ತಿಳ್ಕೊಳ್ಳಬೇಕು. ಇದು ಗುರುಮುಖದಿಂದ ಕಲಿಯಬೇಕು, ಇದಕ್ಕೆ ಸಂಪ್ರದಾಯ ಇದೆ. ಕೊನೆಗೂ ಮೂಲ ನೋಡಿದ್ದರೆ ವೇದಾಂತವೇ ಇದೆ ಇದರಲ್ಲಿ, ಸೂಕ್ಷ್ಮವಾಗಿ ನೋಡಿದ್ದಾರೆ. ಬಟ್ ಅದು ಹೇಗಿದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇದೆ. ಈ ಕತೆ ಏಕೆ ಹೇಳಿದ್ದಾರೆ, ಇದೇಕೆ ಇದೆಲ್ಲ ವ್ಯರ್ಥ, ಸುಮ್ಮನೆ ಮೋಹ ನೋಡಿ ಬೈಯುತ್ತಾರೆ ಅವರಷ್ಟೇ ಹೊರತು ಇದರಲ್ಲಿ ಒಂದು ವಿಶೇಷವಿದೆ ಎಂದು ಗೊತ್ತಾಗ್ತಾ ಇಲ್ಲ. ಇವತ್ತು ಬರ್ತದೆ ನೋಡಿ, ಒಂದು ಶಾಪ ಕೊಡುವಾಗ ಶಾಪದಲ್ಲಿಯೂ ಇವರು ಕೆಟ್ಟವರಲ್ಲ, ತೋರಿಸ್ತೀನಿ ನಿಮಗೆ ಗೊತ್ತಾಗ್ತವೆ. ಕೆಲವೊಮ್ಮೆ ಶಾಪ ಕೊಡ್ತಾರೆ, ಕೆಲವೊಮ್ಮೆ ಜಗಳ ಮಾಡ್ತಾರೆ, ಕೆಲವೊಮ್ಮೆ ಏನೋ ಮಾಡ್ತಾರೆ. ಆ ಕೊನೆಗೆ ತಿರುಗಿ ತಿರುಗಿ ಅದು ಮತ್ತೆ ಮುಂದಿಗೆ ಭಗವತ್ ಪ್ರಾಪ್ತಿಗೆ ಕಾರಣವಾಗುತ್ತದೆ. ಅಂದರೆ ಸಾಧಕನಾಗಿರುವಾಗ ತನ್ನಲ್ಲಿ ಏನೋ ಒಂದು ದುಃಖ ಇದೆ, ಪಾಪ ಇದೆ, ಅದು ಪರಿಹಾರ ಆಗಬೇಕು. ಯಾವುದೋ ದುಃಖವೋ ಪಾಪವೋ ಅದು ಅನುಭವಿಸಿ ಬಿಟ್ಟು ಮುಗಿಸಿಬಿಟ್ಟರೆ ಬೇಗ ಈ ಸೈಡ್ ಬರುತ್ತಾನೆ, ಅದಕ್ಕೆ ಯಾವುದೋ ಮುಗಿಸಿಕೊಂಡು ಬರ್ತಾನೆ. ಜಡಭರತನ ಹಾಗೆ, ಜಡಭರತ ಮೋಹದಿಂದ ನಂತರ ಅವರು ಜಿಂಕೆ ಆಗಿ ಹುಟ್ಟಿದ ಅಲ್ಲವೇ. ಜಿಂಕೆ ಆಗಿ ಹುಟ್ಟಿದ್ದು ಅವರಿಗೆ ಶಾಪ ಆಗಲಿಲ್ಲ, ಕೆಟ್ಟದಾಗಲಿಲ್ಲ. ಆ ಜಿಂಕೆ ಜನ್ಮ ಅನುಭವಿಸಿ ಆ ಏನೋ ಸ್ವಲ್ಪ ಮೋಹ ಇದೆಯೋ ಅದು ಬಿಡಿಸಿಕೊಳ್ಳುವುದಕ್ಕೆ ಉಪಕಾರವಾಯಿತು. ಅದಕ್ಕಾಗಿ ಸಾಮಾನ್ಯರು ಪಾಪದಿಂದ ಪ್ರಾಣಿಯಾಗಿ ಹುಟ್ಟುವುದು ಬೇರೆ, ಅದೊಂದು ಸಾಮಾನ್ಯರು. ಸಜ್ಜನರು, ಮಹನೀಯರು, ಉತ್ತಮ ಸಾಧಕರು, ಮಹನೀಯರಾಗಿದ್ದರು, ಋಷಿಗಳಾದರೂ ಯಾವುದೋ ಒಂದು ಕಾರಣದಿಂದ ಪ್ರಾಣಿಗಳಾಗಿ ಹುಟ್ಟುತ್ತಾರೆ, ಕೆಳಮಟ್ಟದ ಜನ್ಮ ಹುಟ್ಟುತ್ತಾರೆ. ಆವಾಗೇನದು, ಅದು ಯಾವುದೋ ಒಂದು ಹಿಂದಿನ ಪ್ರಾರಬ್ಧ ಪಾಪ ಇತ್ತು, ಅದು ಅನುಭವಿಸಿ ಮುಗಿಸಿಕೊಳ್ಳುವುದಕ್ಕೆ ಬಂದರು. ಅವರು ನಿಜವಾಗಿ ಈ ಜಿಂಕೆ ಹಂತವನಲ್ಲ. ಜಡಭರತ ಪೂರ್ವಜನ್ಮದಲ್ಲಿ ಮಹಾರಾಜನಾಗಿದ್ದ. ಆ ರಾಜಜನ್ಮ ಸಾಧಕ ವಾನಪ್ರಸ್ಥನಾಗಿ ತುಂಬ ತಪಸ್ಸು ಮಾಡಿದ. ಆದರೆ ಆ ಜಿಂಕೆ ಮೇಲೆ ಒಂದು ಚೂರು ಆಸಕ್ತಿಯಿಂದ ಮತ್ತೆ ಮುಂದಿನ ಜನ್ಮ ಜಿಂಕೆ ಆಗಿದ್ದ. ಆ ಜಿಂಕೆ ಆಗಿದ್ದಾಗ ಆ ಹಿಂದಿನ ಜನ್ಮ ಸ್ಮರಣೆ ಇತ್ತು. ಅದು ಜಿಂಕೆ ಪಾಪದಿಂದ ಆಗಿದ್ದಲ್ಲ, ಏನೋ ಆ ಸ್ವಲ್ಪ ಸಂಸ್ಕಾರ, ಆ ಕರ್ಮ, ಹಿಂದಿನ ಕರ್ಮ ಮುಗಿಸಿಕೊಳ್ಳುವುದಕ್ಕೆ ಬಂದ. ಆ ಹಿಂದಿನ ಕರ್ಮ ಮುಗಿಸ್ಕೊಂಡು ಬಂದ. ಅದಕ್ಕಾಗಿ ತಾತ್ಕಾಲಿಕವಾಗಿ ಮುಗಿಸ್ಕೊಂಡು ಬರುವವರು ಅಂಥವರು ಆಗ್ತಾರೆ. ನಾನು ಹೇಳಿದ್ದೀನಿ ಇನ್ನೊಂದು ಉದಾಹರಣೆ ನೋಡಿ. ಸಾಮಾನ್ಯವಾಗಿ ಡ್ರೈವರ್ ಉದ್ಯೋಗ ಮಾಡುವುದು ಬೇರೆ, ಕೆಲವೊಮ್ಮೆ ಯಜಮಾನನೇ ಡ್ರೈವರ್ ಬಂದಿಲ್ಲ ಎಂದು ಇವನೇ ಡ್ರೈವಿಂಗ್ ಮಾಡ್ತಾನೆ. ಸಾಮಾನ್ಯ ಡ್ರೈವರ್ ಉದ್ಯೋಗಿ ಅವರನ್ನು ನೋಡಿಕೊಂಡು ಇವರ ಸ್ನೇಹಿತನನ್ನು ಕರ್ಕೊಂಡು ಬಂದ. ಬಂದಾಗ ಇವರು ಬಂದು ಇವನು ಕೂರಿಸಿ ಮಾತಾಡಿ, ಇವರು ಮಾತಾಡ್ತಾರೆ ಡ್ರೈವರ್ ಎಂದು ಅವರು ಕರೆಯುತ್ತಾರೆ. ಇವರು ಹೇಳ್ತಾರೆ ಹೇ ಡ್ರೈವರ್ ಅಲ್ಲ, ಅವರು ನಮ್ಮ ಸ್ನೇಹಿತ ಎಂದು ಹೇಳ್ತಾರೆ. ಅಂದರೆ ಅಂದರೆ ಡ್ರೈವರ್ ಕೆಲಸ ಮಾಡುತ್ತಾ ಇದ್ದರೆ ಅವರು ಡ್ರೈವರ್ ಅಲ್ಲ. ಹಾಗೆ ಕೆಲವೊಮ್ಮೆ ಇವರು ಉತ್ಕೃಷ್ಟವೂ ತಪಸ್ವಿಗಳಾಗಿದ್ದರೂ ಕೆಲವೊಮ್ಮೆ ಯಾವುದೋ ಒಂದು ಸಣ್ಣ ಪುಟ್ಟ ಪಾಪದಿಂದ ಯಾವುದೋ ಸ್ಥಿತಿಗೆ ಹೋಗ್ತಾರೆ.
ಆ ತಾತ್ಕಾಲಿಕವಾಗಿ ಆ ಪ್ರಾರಬ್ಧ ಮುಗಿಸ್ಕೊಂಡು ಬರುವುದಕ್ಕೆ ಹೋದರಷ್ಟೇ. ಆದ್ದರಿಂದ ಹಾಗೆಯೂ ಕಂಡು ಬರ್ತದೆ. ಇದೆಲ್ಲ ನೋಡಿದ್ದರೆ ಗೊತ್ತಾಗ್ತದೆ, ಕೆಲವೊಮ್ಮೆ ಮೇಲೆ ಹೋಗ್ತಾರೆ, ಏನೇನೋ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಕೊನೆಗೆ ಇದೆಲ್ಲ ಹೋಗಿ ಮತ್ತೆ ಅಲ್ಲಿಗೆ ಪರಮಾತ್ಮ ಕಡೆಗೆ ಬರ್ತಾರೆ. ಹಾಗೆ ನಾವು ಎಲ್ಲರಷ್ಟೇ, ಯಾವುದೋ ಕರ್ಮ, ಯಾವುದೋ ಇದಕ್ಕೋಸ್ಕರ ಇಲ್ಲಿ ಸ್ಥಿತಿಯಲ್ಲಿದ್ದೇವೆ. ಮೂಲ ಗುರಿ ಎಲ್ಲದೂ ಪರಮಾತ್ಮ, ಅಲ್ಲಿಗೆ ಹೋಗಬೇಕು. ಅದಕ್ಕೋಸ್ಕರ ಇದನ್ನು ಆ ತರಹ ಅರ್ಥ ಮಾಡಿಕೊಂಡು ಬಳಸ್ಕೊಳ್ತಾ ಆ ರೀತಿ ಜೀವಿಸ್ತಾ ಇದ್ದರೆ ಇದೆಲ್ಲ ಭೋಗಗಳು, ಆಸಕ್ತಿಗಳು, ಮೋಹಗಳು ಬಿಡಿಸ್ಕೊಂಡು ಅಲ್ಲಿಗೆ ಹೋಗುವುದು. ಅದಕ್ಕೋಸ್ಕರನೇ ಈ ಸ್ಥಿತಿಯಲ್ಲಿದ್ದೆ. ಇದು ನಮಗೆ ಗೊತ್ತಾಗಬೇಕೆನ್ನುವುದು ಈ ವಂಶಾನುಚರಿತ ಇದೆ. ವಂಶಾನುಚರಿತದಿಂದ ಬಂದು ಈಶ್ವರನಿಂದ ಹುಟ್ಟಿದ್ದೆಲ್ಲ ಈಶ್ವರನೇ, ಮಣ್ಣಿನಿಂದ ಹುಟ್ಟಿದ ಮಡಿಕೆಗಳೆಲ್ಲ ಮನ್ನೆ ಎಂದು ಗೊತ್ತಾಗುತ್ತೆ. ಅದರಿಂದ ನಾವು, ನೀವು, ಪ್ರಾಣಿಗಳು, ಸುತ್ತಿರುವ ಮನೆಗಳು, ಘಟನೆಗಳು ಇವೆಲ್ಲವೂ ಈಶ್ವರ ರೂಪವೇ. ಯಾವುದೂ ಈಶ್ವರ ಅಲ್ಲದ್ದಲ್ಲ. ಇದು ಸುಮ್ಮನೆ ನಾವು ಕಡೆಗಣಿಸ ಇದು ಸಾಮಾನ್ಯರು ಇಲ್ಲೇನಿದೆ ಎಂದು, ಅಲ್ಲಿ ಮಂದಿರದಲ್ಲಿದ್ದರೆ ಅದೇ ಭಗವಂತ ಎಂದು, ದೊಡ್ಡ ಋಷಿಗಳು ಅವರು ಅಥವಾ ಸನ್ಯಾಸಿಗಳು ಅವರೇ ಮಹಾತ್ಮತರೆಂದು, ಇವರು ಅಷ್ಟೇ, ಇವರು ಅವತಾರರೇ. ನೀವು ನಾವು ಎಲ್ಲರೂ ಭಗವಂತನ ರೂಪವೇ, ಭಗವಂತನ ಅವತಾರಗಳೇ. ಮೀನು ಮತ್ಸ್ಯ ಕೂರ್ಮಾದಿಗಳಿರುವ ಹಾಗೆ ಮನುಷ್ಯ ಅವತಾರ, ಪ್ರಾಣಿ ಅವತಾರ, ಇದೆಲ್ಲವೂ ಭಗವಂತನ ಅವತಾರನೇ. ಯಾವುದೂ ಅವತಾರ ಅಲ್ಲದ್ದಲ್ಲ. ಆದರೆ ನಮ್ಮ ಬುದ್ಧಿ ಅಷ್ಟು ಒಪ್ಕೊಳ್ತಾ ಇಲ್ಲ, ನಾವು ಕಡೆಗಣಿಸ್ತಾ ಇದ್ದೀವಿ. ಅದು ನಮ್ಮ ಬುದ್ಧಿ ದೋಷ ಅಷ್ಟೇ ಹೊರತು ಯಾರೂ ಅವತಾರವಲ್ಲದ್ದಲ್ಲ. ಇವೆಲ್ಲರೂ ಅವತಾರನೇ. ನೀವು, ನಾವು, ಈ ಘಟನೆಗಳು, ನಾವು ಮಾಡುತ್ತಿದ್ದೆಲ್ಲ ಈಶ್ವರ ಲೀಲೆಯೇ. ನಮ್ಗೆ ಅರ್ಥವಾಗ್ತಾ ಇಲ್ಲ. ನಾವು ಕುಳಿತಿದ್ದು, ಮಾತಾಡುತ್ತಿದ್ದು, ಇದೆಲ್ಲ ಊಟ ಮಾಡುವುದು, ನೀರು ಕುಡಿಯುವುದು, ಮಲ್ಕೊಳ್ಳುವುದು, ಏಳುವುದು, ಮತ್ತೆ ಬರುವುದು, ಹೋಗುವುದು, ನಮ್ಮ ನಮ್ಮ ಕೆಲಸ ಮಾಡೋದು, ಎಲ್ಲ ಈಶ್ವರ ಲೀಲೆ. ಆ ದೃಷ್ಟಿ ಬಂದುಬಿಟ್ಟರೆ ಅಯ್ಯೋ ನಮಗೆ ಇದೆಲ್ಲ ಗೊತ್ತಿಲ್ಲ, ಈಶ್ವರನೇ ಇದೆಲ್ಲ ಲೀಲಾ ಮಾಡ್ತಾ ಇದ್ದಾನೆ ನಾನು ಎಂಬುದು ಅಭಿಮಾನ ಬಿಟ್ಟು ಬಿಡ್ತದೆ. ಇದೆಲ್ಲ ಈಶ್ವರಮಯವಾಗಿ ತೋರ್ತದೆ. ಅದಾಗಬೇಕು, ಅದಾಗಬೇಕೆಂದೇ ಇದೆಲ್ಲ ಹೇಳುವುದು. ನಮಗೆ ಗೊತ್ತಾಗ್ತಾ ಇಲ್ಲ, ಓ ನಾವೆಲ್ಲ ಸಾಮಾನ್ಯರು ಅಂದಂತ. ಸಾಮಾನ್ಯರು ಎಂದು ನಿಮ್ಮ ಬುದ್ಧಿಯಲ್ಲಿದೆ, ನಿಮ್ಮ ಕೈಕಾಲು ಸಾಮಾನ್ಯ ಅಲ್ಲ, ಅದೆಲ್ಲ ಈಶ್ವರನೇ ಮಾಡ್ತಾ ಇದ್ದಾನೆ. ನಿಮ್ಮ ಕೈ ಕಾಲು ಬುದ್ಧಿ ಅದೆಲ್ಲ ಈಶ್ವರ. ಆ ಅಭಿಮಾನ ಒಂದೇ ನೀನು, ಅದೊಂದು ಬಿಟ್ಟರೆ ಎಲ್ಲ ಈಶ್ವರನೇ ಮಾಡಿಸ್ತಾ ಇದ್ದ. ಅದಕ್ಕಾಗಿ ನಾವು ಎಲ್ಲೋ ಹುಡ್ತೀವಿ, ಎಲ್ಲಿಗೋ ಬರ್ತೀವಿ, ಎಲ್ಲೋ ಇರ್ತೀವಿ, ಮತ್ತೆ ಎಲ್ಲೆಲ್ಲಿಗೋ ಹೋಗ್ತೀವಿ, ಏನೇನೋ ಮಾಡ್ತೀವಿ. ನಮಗೂ ಆಶ್ಚರ್ಯವಾಗ್ತದೆ, ಇದೆಲ್ಲ ನಾವೇನೋ ಮಾಡಿದ್ದು, ಇದೆಲ್ಲ ನಾವು ಏಕೆ ಮಾಡ್ತಾ ಇದ್ದೀವಿ, ಇಲ್ಲೇಕೆ ಹುಟ್ಟುವುದು, ಇಲ್ಲೇಕೆ ಬಂದಿದ್ದೀವಿ, ಎಲ್ಲಿಗೆ ಹೋಗ್ತಾ, ನಮಗೂ ಅರ್ಥವಾಗಲ್ಲ. ಇದು ಯಾರಿಗೂ ಅರ್ಥವಾಗಲ್ಲ, ಅದೊಂದು ಲೀಲಾ ಮಾತ್ರ, ಇದಕ್ಕೇನು ಕಾಕ ಏನಿಲ್ಲ, ಸುಮ್ಮನೆ ನಾವು ಏನೇನೋ ಮಾಡ್ತಾ ಇದ್ದೀವಿ, ಇದು ನಮಗೆ ಆಶ್ಚರ್ಯ. ಏನೋ ನಡೆಯುತ್ತಾ ಇದೆ ಇದೆಲ್ಲ ನೋಡು. ಎಲ್ಲೆಲ್ಲಿ ಆಶ್ಚರ್ಯವಾಗ್ತದೋ ನಿಜವಾಗಿ ಈಶ್ವರ ಲೀಲಾ ಎಂದು ಗೊತ್ತಾಯಿತು. ಆಶ್ಚರ್ಯವೇನಿಲ್ಲ, ನಾವು ಬೇಕೆಂದೇ ಮಾಡ್ತಾ ಇದ್ದೀವಿ ಅಂದರೆ ಅಭಿಮಾನವಾಯಿತು. ಏನೋ ಆಗ್ತಾ ಇದೆ, ನಾವು ಹೀಗಿದ್ದೇವೆ, ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ, ಏನೂ ಗೊತ್ತಾಗಲ್ಲ. ಆ ಸೂರ್ಯ, ಚಂದ್ರ, ನಕ್ಷತ್ರ, ಸೂರ್ಯನು ಹುಟ್ಟುತ್ತಾನೆ, ಇಲ್ಲಿ ಉದಯವಾಗಿ ಇಲ್ಲಿ ಪ್ರಯಾಣ ಮಾಡ್ತಾನೆ, ಚಂದ್ರ ಬರುತ್ತಾನೆ, ಮರ ಗಿಡಗಳು ಎಲ್ಲಿ ಹೋಗ್ತು, ಏಕೋ ಗೊತ್ತಾಗಲ್ಲ. ಚಿಕ್ಕ ಮಗು ನೋಡಿ ಇಲ್ಲಿ ಹೋಗ್ತಾನೆ, ಅಲ್ಲಿ ಒದ್ದಿ ಹೋಗ್ತಾನೆ, ಅದು ಹೋಗ್ತಾನೆ ಅಂತ ಕಿತ್ತುತ್ತಾನೆ, ಅಲ್ಲಿ ಬಿಸಾಕ್ತಾನೆ, ಇಲ್ಲಿ ಮಾಡ್ತಾನೆ, ಅದು ಹೇಳ್ತೀವಿ. ಲೀಲಾ ಮಾತ್ರ ಹೇಳ್ತೀವಿ, ನಮಗೆ ಚಿಕ್ಕ ಆ ಮಗು ಏನು ಮಾಡ್ತಾನೋ ಅವನಿಗೂ ಗೊತ್ತಿಲ್ಲ ಅಲ್ಲವೇ, ಮಗುಗೂ ಗೊತ್ತಿಲ್ಲ. ಅದೆಲ್ಲ ಲೀಲಾ ಎಂದು ಹೇಳ್ತೀವಿ. ಲೀಲಾ ಅಂದರೆ ಏನು, ಅದಕ್ಕೇನೋ ಪ್ರಯೋಜನವಿಲ್ಲ, ಅರ್ಥವಿಲ್ಲ, ಏನೋ ಸುಮ್ಮನೆ ಆಡ್ತಾ. ಮಗು ಹೇಗೆ ಮಾಡ್ತಾ ಇದ್ದಾನೆ, ನಾವು ಮಾಡುವುದಷ್ಟೇ. ನಾವು ಏನೋ ಮಾಡ್ತಾ ಇದ್ದೀವಿ, ಎಲ್ಲೋ ಹೋಗ್ತೀವಿ, ಏನೋ ಮಾಡ್ತಾ, ಇದೆಲ್ಲ ನಡೆಯುತ್ತಾ ಇದೆ. ಯಾವುದ ಮೇಲೆ ಅಭಿಮಾನ ಬೇಡ. ಅಷ್ಟು ಅಜ್ಞಾನಿಗಳು, ಏನೂ ನಾವು ಸಂಸಾರಿಗಳು. ಬುದ್ಧಿ ಹೆಚ್ಚೆಚ್ಚು ಗಟ್ಟಿ ಮಾಡಿಕೊಂಡ್ರೆ ಗಟ್ಟಿಯಾಗುತ್ತದೆ. ಇದೆಲ್ಲ ಈಶ್ವರ ಲೀಲಾ ಅಂದರೆ ಇದು ಬಿಡುತ್ತದೆ. ಬೃಂದಾವನದಲ್ಲಿರುವವರು ನೋಡಿ, ಕೃಷ್ಣನ ಜೊತೆಗೆ ಎಲ್ಲ ನಮ್ಮ ಹಾಗೆ ಎಲ್ಲ ಕೆಲಸ ಮಾಡಿದ್ದರು. ನಂತರ ಅರ್ಥ ಮಾಡಿಕೊಂಡರು, ಇದೆಲ್ಲ ಕೃಷ್ಣ ಹೇಗೋ ನಾವು ಹಾಗೆ, ಇವರ ಜೊತೆಗೆ ಲೀಲಾ ಮಾತ್ರವೇ. ಕೃಷ್ಣ ಜೊತೆಗೆ ನಾವು ಅಲ್ಪರಾಗಿದ್ದರೂ ನಾವು ಕೃಷ್ಣ ಸಮಾನವಾಗಿ, ಕೃಷ್ಣನ ಕೈಕಾಲಾಗಿ ಅವರಲ್ಲೇ ಸೇರಿಕೊಂಡು ಬಿಟ್ಟಿದ್ದು ನಮ್ಮದೆಲ್ಲವೂ ಲೀಲಾ ಮಾತ್ರವೇ. ಕೊನೆಗೆ ಎಲ್ಲರೂ ವೈಕುಂಠಕ್ಕೆ ಹೋಗಿಬಿಟ್ಟರು, ಬೃಂದಾವನ ವಾಸಿಗಳೆಲ್ಲ. ಅಯೋಧ್ಯ ವಾಸಿಗಳು ಹಾಗೆ ರಾಮಚಂದ್ರನ ಜೊತೆಗೆ ವೈಕುಂಠಕ್ಕೆ ಹೋಗಿದ್ದು. ನಂತರ ಅರ್ಥ ಮಾಡಿಕೊಂಡರು, ಇದೆಲ್ಲ ಲೀಲಾ ಮಾತ್ರ, ನಾವೇನು ಮಾಡಿದ್ದೂ ಇಲ್ಲ, ಸುಮ್ಮನೆ ಏಕೆ ಇದೆಲ್ಲ ಅಭಿಮಾನ. ಹಾಗೆ ಆ ಭಾವ ಬರಲಿ, ಅಭಿಮಾನ ಬಿಡಲಿ. ನಾಮರೂಪಗಳೆಲ್ಲವೂ ವಿಶ್ವರೂಪ, ವೇದಾಂತದಲ್ಲಿ ಹೇಳಿದ ಹಾಗೆ ಇದೆಲ್ಲ ವೈಶ್ವಾನರ ಅಷ್ಟೇ, ವೈಶ್ವಾನರ. ನಾವು ಇದರಲ್ಲೇ ಸೇರಿಕೊಂಡಿದ್ದೀವಿ, ನಾವು ಯಾವುದೂ ಅಲ್ಲ. ಈ ಭಾವ ಬರಬೇಕೆನ್ನುವುದೇ ಈ ಪ್ರಯೋಜನ. ಅದಕ್ಕೋಸ್ಕರ ಇದೇನು ವಂಶಾನುಚರಿತಂ. ಒಬ್ಬೊಬ್ಬರಲ್ಲಿ ಒಂದೊಂದು ಬಗೆ, ಒಂದೊಂದು ಬಗೆ. ವಂಶ ಏಕೆ ಹೇಳುವುದು? ಮೊದಲು ಬ್ರಹ್ಮದೇವ, ಪರಮಾತ್ಮದಿಂದ ಬ್ರಹ್ಮ, ಬ್ರಹ್ಮದಿಂದ ಸಪ್ತ ಋಷಿಗಳು, ಸಪ್ತ ಋಷಿಗಳಿಂದ ಈ ಋಷಿಗಳು, ಈ ಋಷಿ ವಂಶ. ವಂಶ ಏಕೆ ನೆನಪಿಟ್ಟುಕೊಳ್ಳುವುದು ಗೊತ್ತಾ? ಗೋತ್ರಗಳೇಕೆ ನೆನಪಿಟ್ಟುಕೊಳ್ಳುವುದು? ಗೋತ್ರ ನೆನಪಿಟ್ಟುಕೊಂಡರೆ ನಾವು ಮೂಲವಾಗಿ ಸಪ್ತ ಋಷಿಗಳು. ಸಪ್ತ ಋಷಿಗಳೆಂದರೇನು? ಬ್ರಹ್ಮದೇವನ ಏಳು ಕೈಕಾಲುಗಳು ಎಂದರ್ಥ. ಕೈ, ಕಾಲು, ತಲೆ, ಮೂಗು ಇತ್ಯಾದಿಗಳು. ನಾವು ಎಲ್ಲರೂ ಯಾವುದೋ ಒಂದು ಋಷಿಗೆ ಸೇರಿಸಿಕೊಂಡರೆ ಆ ಋಷಿ ಬ್ರಹ್ಮದೇವನ ಕೈಕಾಲೇ. ಬ್ರಹ್ಮದೇವ ಸಾಕ್ಷಾತ್ ಬ್ರಹ್ಮೆ, ಸಗುಣ ಬ್ರಹ್ಮೆ ಅವನು. ಅವರ ಸ್ವರೂಪದಲ್ಲಿ ಸಾಕ್ಷಾತ್ ನಿರ್ಗುಣ ಬ್ರಹ್ಮೆ. ಹೀಗೆ ಆ ಗೋತ್ರ ಮೂಲಕ ನಾವು ಬ್ರಹ್ಮದೇವನ ಅಂಶಗಳು ಎಂದು ಗೊತ್ತಾಗ್ತದೆ. ನಾವು ಬಿಡಿಯಲ್ಲ. ಈ ನಾವು ನಾವು ಎಂಬ ನಮ್ಮ ನಮ್ಮ ಜೀವಭಾವ ಬಿಡಿಸಿ ಪೂರ್ತಿ ಆ ಬ್ರಹ್ಮಭಾವವನ್ನೇ ತಿಳಿಯುವುದಕ್ಕೆ ಇದೊಂದು ಉಪಾಸನೆ ಆಗ್ತದೆ ಅಲ್ಲ.
ಅದಕ್ಕೋಸ್ಕರನೇ ಇದೆಲ್ಲ. ಅದಕ್ಕಾಗಿ ವಂಶ ಏಕೆ ಅಂದರೆ ಆ ಸಪ್ತಋಷಿಗಳಿಂದಲೇ ನಾವು. ಕೆಲವರು ತಮ್ಮ ಗೋತ್ರಗಳು ಮರೆತು ಹೋಗಿರಬಹುದು, ಕೆಲವರು ಬೇರೆ, ಎಲ್ಲ ಜಾತಿಯಲ್ಲೂ ಮೂಲತಃ ಸಪ್ತಋಷಿಗಳೇ. ನಂತರ ಆ ಜಾತಿ ಮರೆತು ಹೋಗೋ ಅಥವಾ ಅದು ಗೊತ್ತಿಲ್ಲದೋ ಏನೇನಾಯಿತು, ಗೊತ್ತಿಲ್ಲ ಅಂದರೆ ಸಪ್ತಋಷಿಗಳಲ್ಲವಾ, ಗೊತ್ತಿಲ್ಲ ಅಷ್ಟೇ. ಯಾರೋ ಒಬ್ಬರು ಸಪ್ತರಲ್ಲೇ ಇರುತ್ತಾರೆ, ಒಳಗೆ ಯಾರಿರ್ತಾರೆ ಅಂದರೆ ಸಪ್ತಋಷಿಗಳಲ್ಲಿ ಇವರು ಎಂದು ಹೆಸರು ಗೊತ್ತಿದ್ದರೆ ಆ ಗೋತ್ರ, ಹೆಸರು ಗೊತ್ತಿಲ್ಲ ಅಂದರೆ ಹೆಸರು ಗೊತ್ತಿಲ್ಲ, ಈ ಏಳರಲ್ಲಿ ಯಾರೋ ಒಬ್ಬರು ಅಷ್ಟೇ, ಇಷ್ಟು ಮಾತ್ರ ಗೊತ್ತಿದೆ ಅಲ್ಲವೇ, ಅಷ್ಟೇ ಸಾಕು. ನೀವು ಇವರ ಹೆಸರು ಗೊತ್ತಿದ್ದರೆ ಅದು ಬೇರೆ, ಗೊತ್ತಿಲ್ಲದಿದ್ದರೂ ಏಳಿನಲ್ಲೇ ಇರ್ತೀವಿ, ಬೇರೆ ಎಲ್ಲಿರ್ತೀವಿ, ಬೇರೆ ಯಾರೂ ಇಲ್ಲ, ಎಲ್ಲರೂ ಆ ಏಳಿನಲ್ಲೇ ಬರ್ತಾರೆ. ಹಾಗೆ ಕೊನೆಗೂ ನಾವು ಆ ಬ್ರಹ್ಮದೇವನ ಶರೀರವೇ, ಅದರಿಂದ ನಾನು ಎಂಬುದು ವ್ಯಾಪಕವಾದ ವಿಶ್ವರೂಪ ವೈಶ್ವಾನರವೇ ನಾವು ಎಂದು ಗೊತ್ತಾಗಲಿ. ಆವಾಗ ಗೊತ್ತಾಗರೆ ಈ ತಮೋಗುಣ ರಜೋಗುಣ ಬಿಡುತ್ತದೆ, ಕೊನೆಗೂ ಅದು ಬಿಟ್ಟು ತಾನು ಚೈತನ್ಯ ಮಾತ್ರ ಎಂದು ತಿಳಿಯುವುದಕ್ಕೆ ಇದು ಸಾಧನೆ ಆಗುತ್ತದೆ. ಇದಕ್ಕೋಸ್ಕರ ಇದೆಲ್ಲ ಹೇಳುವುದು. ಆಯಿತು, ಮುಂದುವರಿಯೋಣ. ಈಗ ನೋಡಿ, ಈಗ ಮನ್ವಂತರಾಣಿ ಹೇಳಿದ್ದೀವಿ, ಪ್ರಶ್ನೆ ಮಾಡ್ತಾ ಇದ್ದಾರೆ. ಮನ್ವಂತರಾಣಿ ಸರ್ವಾಣಿ ತ್ವಯೋಕ್ತಾನಿ ಶ್ರುತಾನಿ ಮೇ. ನೀವು ಯಾರು ಪರೀಕ್ಷಿತ್ ರಾಜ ಹೇಳ್ತಾನೆ, ನೀವು ಮನ್ವಂತರಗಳು. ಪರೀಕ್ಷಿತ್ತಿಗೆ ಅದು ಜೀವನ ಆಯಿತು, ತನ್ನ ಜೀವನ. ಅವರ ಹಿಂದಿನ ಋಷಿಗಳು ಕಥೆ ಕೇಳ್ತಾ ಇದ್ದಾನೆ ಅಲ್ಲವೇ, ಹಿಂದಿನ ಋಷಿಗಳು ಕಥೆ ಕೇಳುತ್ತಾ ಇದ್ದಾನೆ. ಇವರು ಪ್ರಶ್ನೆ ಮಾಡ್ತಾ ಇದ್ದಾನೆ, ಶುಕ ಕಥೆ ಕೇಳ್ತಾ ಇದ್ದಾನೆ. ಇವರು ಪ್ರಶ್ನೆ ಮಾಡುವುದು, ಅವರು ಹೇಳುವುದು, ಅದು ನಮಗೆ ಕಥೆ ಆಯಿತು. ನಮ್ಮದು ಇನ್ನು ಮುಂದಿನವರಿಗೆ ಕಥೆ ಆಗ್ತದೆ, ಅವರ ಮುಂದಿಂದು ಮುಂದಿನಿಗೆ ಕಥೆ ಆಗ್ತದೆ. ಅಂದರೆ ಅರ್ಥವೇನು, ಎಲ್ಲರೂ ಕಥಾ ಮಾತ್ರ ಈಶ್ವರ ಲೀಲೆನೇ. ನಮಗೆ ಅನಿಸುತ್ತದೆ ಶುಕ ಪರೀಕ್ಷತ್ತು ಇದೆಲ್ಲ ಭಗವಂತನ ಲೀಲೆ. ಹೌದು, ನಾವು ಈ ಕೇಳುವುದು ಹೇಳುವುದು ಇದೆಲ್ಲ ಲೀಲೆನೇ ಆಗುತ್ತದೆ, ಎಲ್ಲರದ್ದು ಲೀಲೆನೇ. ನಮಗೆ ಗೊತ್ತಾಗ್ತಾ ಇಲ್ಲ, ಇದು ನಿಜವಾಗಿ ಗೊತ್ತಾಗ್ತಾ ಇಲ್ಲ. ಇದೇನು ನಾವು ನಿಜವಾಗಿ ಮಾಡುತ್ತಾ ಇದ್ದೇವೆ, ಅವರೇ ಲೀಲಾ ಸ್ವರೂಪರು, ಅವರೇ ಅವತಾರ ಪುರುಷರು, ನಾವಲ್ಲ ಎಂದು. ನಾವು ಅವತಾರ ಪುರುಷರೇ, ನಮ್ಮದು ಲೀಲಾ ಮಾತ್ರವೇ. ಆ ಅಭಿಮಾನ ಬಿಡುವುದಕ್ಕೋಸ್ಕರ ಹೇಳಿದ್ದು. ಲೀಲಾ ಅಂದರೆ ವೈಯಕ್ತಿಕ ದೃಷ್ಟಿ ನೋಡೋದಕ್ಕಾಗಿ ಆ ಮನ್ವಂತರಗಳು, ಆ ಕಾಲ, ಆ ಮಹಾಯುಗಗಳು ಏಕೆ ಹೇಳಿದ್ದಾರೆಂದರೆ, ದೃಷ್ಟಿ ನಾನು ನನ್ನದು ಇಲ್ಲಿ ಎಂದು ದೇಶಬುದ್ಧಿ ಬಿಡಬೇಕು, ಕಾಲಬುದ್ಧಿ ಬಿಡಬೇಕು. ನಾನು ಇಲ್ಲಿದ್ದೇನೆ ಈ ಊರಿನಲ್ಲಿ ಈ ಕಾಲದಲ್ಲಿ ಎಂಬುದ ಬೂಲಿ. ಈ ಕಾಲ ಇದಕ್ಕಿಂತ ದೊಡ್ಡ ವರ್ಷದಲ್ಲಿದೆ ನೋಡಿ. ಒಂದು ದಿವಸ ತಿಂಗಳಿನಲ್ಲಿ ಅಂತರ್ಭಾಗ, ತಿಂಗಳು ಅಯನದಲ್ಲಿ ಅಂತರ್ಭಾಗ, ಅಯಾ ವರ್ಷದಲ್ಲಿ ಅಂತರ್ಭಾಗ. ಅಯನ ನಮಗಿದೆ, ಅವರಿಗಿಲ್ಲ, ವಿದೇಶಿಯರಿಗೆ. ಅವ್ರು ನೇರಾಗಿ ಅವರು ವರ್ಷ ಮಾತಾಡ್ತಾರೆ, ನಮಗೆ ಅಯನ ಇರುತ್ತದೆ. ಇನ್ನು ಪಕ್ಷ ಇರುತ್ತದೆ ನಮಗೆ, ಪಕ್ಷ ತಿಂಗಳಿನಲ್ಲಿ ಅಂತರ್ಭಾಗ, ತಿಂಗಳು ಅಯನದಲ್ಲಿ ಅಂತರ್ಭಾಗ, ಉತ್ತರಾಯಣ ದಕ್ಷಿಣಾಯನ. ಅದು ವರ್ಷದಲ್ಲಿ, ವರ್ಷ ಷಷ್ಠಿ ವರ್ಷ ಎಂದು ಹೇಳುತ್ತಾರೆ ನೋಡಿ ಅದರಲ್ಲಿ. ಅದು ನೋಡಿದ್ದರೆ ಇನ್ನು ಯುಗದಲ್ಲಿ ಅಂತರ್ಭಾಗ, ಸಹಸ್ರಮಾನ, ಸಹಸ್ರಮಾನದಲ್ಲಿ ಅಂತರ್ಭಾಗ. ಆ ಸಹಸ್ರವು ಯುಗದಲ್ಲಿ, ಯುಗಗಳು ಮಹಾಯುಗಗಳು ಚತುರ್ಯುಗಗಳಲ್ಲಿ, ಚತುರ್ಯುಗ ಮನ್ವಂತರದಲ್ಲಿ, ಮನ್ವಂತ ಕಲ್ಪದಲ್ಲಿ, ಕಲ್ಪ ಪರಮ. ಅಂದರೆ ಇದೆಲ್ಲ ಕಾಲದ ವ್ಯಾಪಕತೆ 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 ಹೋಗ್ತಾ ನೋಡಿದರೆ ನಮಗೆ ಕಾಲಬುದ್ಧಿ ಕರಿಗಿ ಹೋಗಿ ಆ ಚಿನ್ಮಾತ್ರ ಸಾಕ್ಷಿ ಮಾತ್ರಕ್ಕೆ ಬರ್ತೀವಿ. ಇದಾಗಬೇಕು, ಇದು ಒಂದು ಪ್ರಕ್ರಿಯೆನೇ. ಈ ಕಾಲ ಏಕೆ ಇದೆಲ್ಲ ಯುಗಗಳು ತ್ರೇತಾಯುಗದಪ್ಪ ನಮಗೆ ಬೇಡ ಅಂತ ಹೇಳ್ತಾರೆ. ಏನಪ್ಪ ನಿಮಗೆ ಬೇಡ ಅಂದರೆ, ನಿಮಗೆ ಬೇಕೆಂದರೆ ಕೊಡ್ತೀವಿ, ಬೇಡ ಅಂದರೆ ಇದೇನು ಅಡುಗೆ ಮಾಡ್ತಾ ನಾವು ಬಡಿಸ್ತಾ ಇದ್ದೀನಿ, ಊಟ ಮಾಡ್ತಾ ಇದ್ದೀವಿ, ನಾವು ಯಾವ್ದು ತಿಂತೀವೋ ಅದೇ ಕೊಡ್ತೀವಿ, ಇಲ್ಲದರೆ ಬಿಡುವುದಕ್ಕೆ. ಇದು ಪ್ರಕ್ರಿಯೆ, ತತ್ವವನ್ನು ತಿಳಿಯುವುದಕ್ಕೆ ಪ್ರಕ್ರಿಯೆ. ಈ ಪ್ರಕ್ರಿಯೆಯನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎಂದು ಕೇಳಬಹುದೇ ಹೊರತು ನನಗೆ ಬೇಡ ಅಂದರೆ ಯಾರು ಅರ್ಥ? ಈ ಕೃತ ತ್ರೇತ ದ್ವಾಪರ ಏಕೆ? ಈ ಕಾಲ ಮಹಿಮೆಯಿಂದ ಅಂದರೆ ಕಾಲದ ವ್ಯಾಪಕ ದೃಷ್ಟಿ, ಇನ್ನೂ ಗೊತ್ತಾದರೆ ಪೂರ್ತಿ ವೈಶ್ವಾನರ ಆಗುತ್ತಾನೆ, ತ್ರಿಕಾಲ ಸ್ವರೂಪ, ಕೊನೆಗೂ ಎಲ್ಲ ಕಾಲ ಬಿಟ್ಟು ಕಾಲರಹಿತ ಸಾಕ್ಷಿ ಆಗುತ್ತಾನೆ. ಅದು ನೋಡಿ, ಇದು ಗೊತ್ತಾಗುವುದಕ್ಕೆ ಈ ಶಾಸ್ತ್ರಗಳೆಲ್ಲ ಹೇಳುತ್ತಾ ಇದೆ. ಅದಕ್ಕಾಗಿ ಕಾಲಬುದ್ಧಿ ಬಿಡಬೇಕು, ನಮಗೆ ದೇಶಬುದ್ಧಿ ಬಿಡಬೇಕು, ದೇಹಬುದ್ಧಿ ಬಿಡಬೇಕು. ದೇಹಬುದ್ಧಿ ಬಿಡುವುದಕ್ಕೆ ಈ ದೇಹ ಪಂಚಭೂತಗಳಿಂದ ಆಯಿತು. ಈ ಪಂಚಭೂತಗಳ ರೂಪವೇ ಋಷಿಗಳೆಲ್ಲ. ದೇವರು ಇಂದ್ರಿಯಗಳೆಂದರೂ ದೇವರು ಪಂಚ, ತಾವೆಲ್ಲ ಪಂಚಭೂತಗಳು. ಮೊದಲು ದೇವರಲ್ಲಿದ್ದೇವೆ ನಾವು ಅಲ್ಲವೇ, ನಮ್ಮ ಶರೀರವು ದೇವರಲ್ಲಿ ಅಂತರ್ಭಾಗ. ಪಿತೃದೇವರಿದ್ದಾರೆ, ಪಿತೃ ಅಂದರೆ ಋಷಿಗಳು, ಆ ಋಷಿಗಳಲ್ಲಿ ಅಂತರ್ಭಾಗ. ಅವರೆಲ್ಲರೂ ದೇವರಲ್ಲಿ ಅಂತರ್ಭಾಗ, ದೇವರು ಋಷಿಗಳು ಎಲ್ಲರೂ ಸೇರಿಕೊಂಡು ಬ್ರಹ್ಮನಲ್ಲಿ. ಬ್ರಹ್ಮ ಅಂದರೆ ವಿಶ್ವರೂಪ, ಕೊನೆಗೂ ವಿಶ್ವರೂಪ ಬ್ರಹ್ಮವು ಶರೀರ ಬಿಟ್ಟು ಚೈತನ್ಯ ಮಾತ್ರ. ಹಾಗೆ ನಮ್ಮ ದೇಹದಿಂದ ವ್ಯಾಪಕವಾಗಿ ಪೂರ್ತಿ ಬ್ರಹ್ಮಕ್ಕೆ ವಸ್ತು ಬಿಡ್ತೀವಿ, ದೇಶ ಬಿಡ್ತೀವಿ, ಕಾಲ ಬಿಡ್ತೀವಿ, ಕೊನೆಗೂ ಬ್ರಹ್ಮನೇ. ಹೀಗೆ ಇದೆಲ್ಲ, ಇದು ಒಂದು ಪ್ರಕ್ರಿಯೆ. ಭಾಗವತ ಪುರಾಣವು ಒಂದು ಅದ್ಭುತವಾದ ವೇದಾಂತ ಪ್ರಕ್ರಿಯೆ. ಅದಕ್ಕೆ ಇನ್ನು ಇದು ಪ್ರಕ್ರಿಯೆ ಅಂದರೆ ಇದೊಂದು ಒಂದು ಬಗೆ ಇದೆ. ಇದು ಸರಿಯಾದ ಗುರುಮುಖದಿಂದ ಕೇಳಬೇಕು. ಅದಕ್ಕೋಸ್ಕರ ಪರೀಕ್ಷಿತ್ತು ಕೇಳ್ತಾ ಇದ್ದಾನೆ. ಇದೆಲ್ಲ ಏಕೆ ಪರೀಕ್ಷಿತ್ತು ಕೇಳಿದ ಶುಕ್ರನ ನೇರಾಗಿ ಹೇಳಬಹುದೇ ಅಂದೆ. ಅಲ್ಲ, ಅದು ಕೇಳು. ಏಕೆ ಪರೀಕ್ಷಿತ ಒಬ್ಬ ಮನುಷ್ಯ ಇದ್ದಾನೆ, ಅವನು ಹೇಳ್ತಾ ಇದ್ದ, ಪ್ರಶ್ನೆ ಮಾಡ್ತಾನೆ, ಮತ್ತು ಇವನು ಕೇಳ್ತಾನೆ, ಅವರು ಪ್ರಶ್ನೆ ಮಾಡಿದಾಗ ಅವರು ಪ್ರತ್ಯುತ್ತರ ಕೊಡ್ತಾನೆ. ಇದೆಲ್ಲ ಲೀಲೆ ನಡೆಯುತ್ತಾ ಇದೆ.
ಅದೇ ಅದು ಒಬ್ಬನದೇ ಘಟನೆ ಅಲ್ಲ, ಅದು ಇಡೀ ಜಗತ್ತಿನಲ್ಲಿ ನಿರಂತರವಾಗಿ ನಡೆಯುತ್ತಾ ಇರುವ ಲೀಲಾ ಮಾತ್ರ, ಎಲ್ಲ ಕಡೆ ಜಗತ್ತಿನಲ್ಲಿ ನಡೆಯುವುದದೇ. ಅಂದರೆ ಭಗವಂತನ ಲೀಲೆಗಳನ್ನು ಏಕೆ ಚಿಂತನೆ ಮಾಡುವುದಂದರೆ ಇದು ಎಲ್ಲ ಲೀಲಾ, ನಾವು ಲೀಲೆಯಲ್ಲಿ ಅಂತರ್ಭಾಗ ಎಂದು ತಿಳ್ಕೊಳ್ಳುವುದಕ್ಕೆ, ನಾವು ಲೀಲೆಯಲ್ಲಿ ಅಂತರ್ಭಾಗ ಎಂದು ತಿಳ್ಕೊಳ್ಳುವುದಕ್ಕೆ. ಮೊದಲು ಭಗವಂತಂದು ಲೀಲೆ ನೋಡಿದಾಗ, ನಂತರ ಅದೇ ವ್ಯಾಪಕವಾಗಿ ನಮ್ಮ ಸುತ್ತಿರುವ ಜನರು ನಮ್ಮನ್ನು ಸೇರಿಸಿಕೊಂಡಿತ್ತು ಅದೇ ಲೀಲೆಯಲ್ಲಿ. ಭಗವಂತ ಲೀಲೆ ಎಲ್ಲಿದೆ ಈಗ? ನೀವು ನಾವು ಇದೆಲ್ಲ ಭಗವಂತನ ಲೀಲವೇ, ಇದೆಲ್ಲ ಶ್ರೀಕೃಷ್ಣನ ಲೀಲವೇ. ಶ್ರೀಕೃಷ್ಣ ಅಲ್ಲಿ ಬೃಂದಾವನದಲ್ಲೇ ಮಾಡಿದ ಎಂದಲ್ಲ, ಅವರು ಬೃಂದಾವನದಲ್ಲಿದ್ದು ಮಥುರಾದಲ್ಲಿ ಮಾಡ್ತಾನೆ ಲೀಲ ಅಲ್ಲವೇ. ಇಲ್ಲಿರುತ್ತಾನೆ, ಅಲ್ಲಿ ಲೀಲ ಮಾಡಿಸ್ತಾನೆ. ಪರೀಕ್ಷಿತ್ತು ಕೇಳುವುದು, ಶುಕನು ಹೇಳುವುದು, ಈ ಭಗವತ್ ಕಥಾ ಕೇಳುವುದು, ಇದು ಲೀಲೆ ಅಲ್ಲವಾ? ಈಗ ಶ್ರೀಕೃಷ್ಣ ಅವತಾರ ಮುಗಿಯಿತು. ಶ್ರೀಕೃಷ್ಣ ಅವತಾರ ಮುಗಿದ ನಂತರನೂ ಪರೀಕ್ಷಿತ್ತು ಗಂಗಾ ದಡದಲ್ಲಿ ಕುಳಿತುಕೊಂಡು ಆ ಕೃಷ್ಣನ ಸ್ಮರಣ ಮಾಡುತ್ತಾ ಇವರು ಪ್ರಶ್ನೆ ಮಾಡ್ತಾ ಇದ್ದಾನೆ, ಶುಕ ಹೇಳ್ತಾ ಇದ್ದಾನೆ. ಆ ಕಥಾ ಕೃಷ್ಣ ಕಥಕ್ಕೆ ಸಂಬಂಧಪಟ್ಟಿದ್ದೇ ಈ ಶ್ರವಣ, ಈ ಶ್ರವಣ ಅವರ ಪ್ರವಚನ ನಡೆಯುತ್ತಾ ಇದೆಯಲ್ಲ, ಇದು ಕೃಷ್ಣನ ಲೀಲೆಯೇ. ಕೃಷ್ಣಲೀಲಾ ಆವಾಗಲೇ ಬೃಂದಾವನದಲ್ಲಿ ಅವರು ಇರುವಾಗಲೇ ಇತ್ತಲ್ಲ, ಅವರ ಶರೀರ ಬಿಟ್ಟನಂತನೂ ಯುಗ ಯುಗಗಳೆಲ್ಲ ಅವರ ಲೀಲೆಯೇ. ಇನ್ನೂ ಕಲಿಯುಗ ಎಲ್ಲ ಅವರ ಲೀಲನೇ, ಕಲಿಯುಗವೆಲ್ಲ ಅವರ ಲೀಲನೇ. ಆ ಯುಗ ಲೀಲದಲ್ಲಿ ಅಂತರ್ಭಾಗವೇ ನಾವೆಲ್ಲ ಕೇಳ್ತಾ ಇದ್ದೀವಿ. ಒಬ್ಬರು ಕೇಳುವುದು, ಒಬ್ಬರು ಹೇಳುವುದು, ಇದೆಲ್ಲ ನಡೆಯುತ್ತದೆ. ಕೊನೆಗೂ 4 ಯುಗಗಳು. ಅದಕ್ಕಾಗಿ ಅವರಲ್ಲೇ ಬ್ರಹ್ಮದೇವನೂ ಒಂದು ಲೀಲೆ. ಶ್ರೀಕೃಷ್ಣ ಅವತಾರವು ಹೇಗೆ ಲೀಲವೋ, ಬ್ರಹ್ಮದೇವನಾಗಿ ಹುಟ್ಟುವುದು ಲೀಲನೇ. ತನ್ನ ನಾಭಿಕಮಲದಲ್ಲಿ ಬ್ರಹ್ಮ ಹುಟ್ಟಿದಾದೂ ಲೀಲೆ, ಅದು ನಿತ್ಯ ಲೀಲ. ಶ್ರೀಕೃಷ್ಣನದು ಆಗಾಗ ದ್ವಾಪರ ಯುಗದಲ್ಲಿ ಆಗುತ್ತದೆ, ಮುಗಿಯುತ್ತದೆ. ಇನ್ನೊಂದು ನಿತ್ಯ ಲೀಲ ಯಾವುದು? ತನ್ನ ನಾಭಿಯಿಂದ ಬ್ರಹ್ಮ ಹುಟ್ಟಿದ, ಬ್ರಹ್ಮದಿಂದ ಸಪ್ತಋಷಿಗಳು, ಸಪ್ತಋಷಿದಿಂದ ಅವರಿಗೆ ಮಿಕ್ಕ ವಂಶಗಳು, ವಂಶಗಳಿಂದ ಮನುಷ್ಯರು, ಪ್ರಾಣಿಗಳು, ಋಷಿಗಳು, ದೇವರು, ಮರಗಿಡಗಳು, ಇವರೆಲ್ಲರೂ ಲೀಲಾರೂಪವೇ. ಎಲ್ಲಿವರೆಗಂದರೆ ಪೂರ್ತಿ ಯುಗಗಳೆಲ್ಲ ಕಲಿಯುಗವರೆಗೂ. ಇದರಲ್ಲಿ ಅಸುರರು, ಮನುಷ್ಯರು, ಪೂರ್ತಿ ಕಲಿಯುಗ ಮುಗಿಯಿತು, ಪ್ರಳಯವಾಯಿತು, ಇದೆಲ್ಲ ಅವರ ಲೀಲೆ. ಅಂದರೆ ಅವರ ಲೀಲೆಯಲ್ಲಿ ಅಂತರ್ಭಾಗವೇ ನಾವೆಲ್ಲ ನಡೆಯುತ್ತಾ ಇದ್ದೇವೆ. ಲೀಲಾ ಅಲ್ಲದ ಯಾವುದೂ ಇಲ್ಲ. ಇದೇನೋ ನಿತ್ಯ ಲೀಲಾ, ಅದೇನೋ ಆವಾಗ ಮಾತ್ರ ಆಗುತ್ತಾ ಇಲ್ಲ. ಆಗಾಗ ಭಗವಂತ ವಿಶೇಷ, ಅದಕ್ಕಾಗಿ ಭಗವದವತಾರ ಎನ್ನುವುದು ವಿಶೇಷ ಲೀಲಾ. ಈ ಪ್ರಪಂಚ, ಸೂರ್ಯ, ಚಂದ್ರ, ಸೂರ್ಯನಸ್ತವಾಗುವುದು, ಗಾಲಿ ಬೀಸುವುದು, ನೀರು ಹರಿಯುವುದು, ಮಳೆ ಆಗುವುದು, ಇದೆಲ್ಲ ಲೀಲಾ ಅಲ್ಲವಾ? ಈ ಮಳೆ ಆಗುವುದು ಯಾರು ಲೀಲಾ ಅಲ್ಲದಿದ್ದರೆ ಏನು? ಈ ಮಳೆ ಆಗುವುದು, ಗಾಲಿ ಬೀಸುವುದು, ಸೂರ್ಯೋದಯ ಅಸ್ತವಾಗ್ತದೆ ನೋಡಿ, ಇವತ್ತು ಮೋಡ ಇದೆ, ಒಂದು ಬಗೆಯಾಗಿದೆ ನೋಡಿ. ಮತ್ತು ಸೂರ್ಯೋದಯ ಇವತ್ತು ಬೆಳಗ್ಗೆ ನಾನು ಮಧ್ಯಾಹ್ನ ನಾನು ಭಿಕ್ಷಾಕ್ಕೆ ಹೋದೆ. ಮಧ್ಯಾಹ್ನವೇನ? ಹಾಂ, ಅವರು ಕುಳಿತಿದ್ದಾರೆ ಅಲ್ಲ, ಬೆಳಗ್ಗೆ 9:30 ಅವರು ಮೋಡನೇ ಇತ್ತು. ಮೋಡ ಇತ್ತಾಗ ಈಗ ಇಷ್ಟು ಹೀಗೇನೇ ಇತ್ತು, ಸ್ವಲ್ಪ ಕಪ್ಪು ಕಪ್ಪು. ಸಡನ್ಲಿ ಸೂರ್ಯ ಆ ಮೋಡದಿಂದ ಹೊರಗೆ ಬಂದ, ಎಲ್ಲ ಜೋರಾಗಿ ಏನೋ ಒಂದು ಟ್ಯೂಬ್ ಲೈಟ್, ಏನು ಈ ಫ್ಲಡ್ ಲೈಟ್, ಎಲ್ಲ 4-5 ಲೈಟ್ಗಳು ಸ್ವಿಚ್ ಆನ್ ಮಾಡಿದ ಹಾಗೆ ದೊಡ್ಡ ಫ್ಲಡ್ ಲೈಟ್. ಹಾಂ, ಏನಾಯಿತು ಎಂದು ಹರಿ ಹೇಳಿದೆ. ಏನಿದೆ ಸೂರ್ಯ ಬಂದು? ಓ ಆಗ ನನಗೇನೋ ಎಲ್ಲ ಲೈಟ್ ಬಂತು, ಏನಾಯಿತು ಅನಿಸುತ್ತೆ ಅದು ನೋಡಿ, ಆಶ್ಚರ್ಯವಾಗ್ತದೆ. ಇದೆಲ್ಲ ಅಷ್ಟೇ, ಇದು ಅಷ್ಟೀಗ ಮೋಡ ಆಯಿತು, ಇದು ಒಂದು ಲೀಲ. ನೀವು ಬೃಂದಾವನದಲ್ಲಿ ನೋಡಿ, ಅಲ್ಲಿ ಮೋಡ ಹೇಗಾಯಿತು, ಮಳೆ ಹೇಗಾಯಿತು, ಮತ್ತೆ ನಿಂತು ಹೋಯಿತು, ಸೂರ್ಯೋದಯವಾಯಿತು, ಇದೆಲ್ಲ ಶ್ರೀಕೃಷ್ಣ ಲೀಲನಲ್ಲಿ ಸೇರಿಸೇ ಹೇಳ್ತಾನೆ ಆ ದಶಮಸ್ಕಂದದಲ್ಲಿ ನೋಡಿ. ಅಂದರೆ ಪ್ರಕೃತಿಯಲ್ಲಿ ಆಗಿರುವ ಘಟನೆಗಳು, ಅವರೆಲ್ಲ ಬೆಳಗ್ಗೆ ಏಳುತ್ತಾರೆ, ಸ್ನಾನಾದಿಗಳು ಮಾಡ್ಕೊಳ್ತಾರೆ, ಊಟ ಮಾಡ್ತಾರೆ, ಹಸುಗಳನ್ನು ತಗೊಂಡು ಹೊಲ ಗದ್ದಲಿಗೆ ಹೋಗ್ತಾರೆ ಮೇಯಿಸುವುದಕ್ಕೆ, ಅದೆಲ್ಲ ಲೀಲೆ ಎಂದು ಹೇಳ್ತಾನೆ. ಅವರ ಜೊತೆಗೆ ಮಿಕ್ಕ ಗೋಪಾಲರು ಬರ್ತಾರೆ, ಆಟ ಆಡ್ತಾರೆ, ಅವರನ್ನು ಮೇಯಿಸ್ತಾರೆ, ಊಟ ಮಾಡ್ತಾರೆ, ಇನ್ನು ಮಧ್ಯದಲ್ಲಿ ಏನು ಅಡ್ಡಿಗಳು ಬರುತ್ತವೆ, ರಾಕ್ಷಸರು ಬರ್ತಾರೆ, ತೊಂದರೆ ಕೊಡ್ತಾರೆ, ಅವ್ರು ಜಗಳ ಮಾಡ್ತಾರೆ, ಮತ್ತೆ ಮನೆಗೆ ಬರ್ತಾರೆ, ಇದೆಲ್ಲ ಲೀಲಾ ಮಾತ್ರ. ಅವರು ಹೋಗಿ ಊಟ ಮಾಡ್ತಾರೆ, ಅದೇ ಒಂದು ಊಟದ ಲೀಲಾ ಬರ್ತದೆ. ಅಂದರೆ ಊಟ ಮಾಡುವುದು ಲೀಲ, ಸ್ನಾನ ಮಾಡುವುದು ಲೀಲ, ಎಳುವುದು ನೀಲ, ಮಲ್ಕೊಳ್ಳೋದು ನೀಲ, ಮತ್ತು ಮಾತಾಡುವುದು ಲೀಲ, ಇದೆಲ್ಲವೂ ಲೀಲೆ. ಆದ್ದರಿಂದ ಶ್ರೀಕೃಷ್ಣ ಅವನು ಮಾತ್ರ ಲೀಲೆ ಅಲ್ಲ, ತನ್ನ ಸುತ್ತಿರುವ ಇಡೀ ಬೃಂದಾವನ ಲೀಲೆ. ಹಾಗೆ ಅಲ್ಲ, ಬೃಂದಾವನನೇ ಅಲ್ಲ, ಇಡೀ ಭಾರತದೇಶವೂ ಲೀಲನೆ. ಇಲ್ಲಿ ನೋಡಿದ್ದರೆ ಇಡೀ ಪ್ರಪಂಚವೂ ಲೀಲನೆ. ಈ ಸೂರ್ಯ, ಚಂದ್ರ, ನಕ್ಷತ್ರ, ಮರ, ಗಿಡಗಳು, ಇದೆಲ್ಲ ಲೀಲ, ಬ್ರಹ್ಮಾಂಡವೆಲ್ಲ ಲೀಲನೇ ನಡೆಯುತ್ತೆ. ಈಗ ನೋಡಿ, ಬ್ರಹ್ಮಾಂಡ ಶರೀರ ಈಶ್ವರ ಲೀಲನೇ ಮಾಡ್ತಾ ಇದ್ದಾನೆ. ಈಗ ಲೀಲೆಯಲ್ಲಿ ನೀವು ನಾವು ಎಲ್ಲಿದ್ದೀರಿ? ಅದು ಲೀಲನೇ, ಅದು ಮಾತ್ರ ವಿಶೇಷವ. ನಾನು ಎಂದಿಟ್ಕೊಳ್ಳುವುದರಿಂದ ಅಡ್ಡಿಯಾಗ್ತಾ ಇದೆ, ಅದೇ ಅಭಿಮಾನ ಮಾಡಿ ಈಗ ರಾಗ, ದ್ವೇಷ, ಸುಖ, ದುಃಖ, ಸಂಸಾರ ಅಡ್ಡಿಯಾಗ್ತಾ ಇದೆ. ಇದೆಲ್ಲವೂ ಲೀಲೆ ನಡೆಯುತ್ತಾ ಇದೆ ನೋಡಿ. ಇದೆಲ್ಲ ಭಾಗವತದಲ್ಲಿ ಹೇಳಿದ್ದು. ಅದಕ್ಕಾಗಿ ನೋಡಿ, ಈ ಋಷಿಗಳೆಲ್ಲ ನಮ್ಮ ಹಾಗೆಯೇ ಕೋಪ ಮಾಡ್ತಾರೆ, ಜಗಳ ಮಾಡ್ತಾರೆ, ಏನೋ ಮಾಡ್ತಾರೆ, ಕೊನೆಗೆ ಹೇಳ್ತಾರೆ ಇದೆಲ್ಲ ಈಶ್ವರಮಯ ಹೇಳ್ತಾರೆ. ಹೌದಪ್ಪ, ನಿಮ್ಮ ಕೋಪಗಳು, ನಿಮ್ಮ ಕಾಮಗಳು, ನಿಮ್ಮ ರಾಗ, ದ್ವೇಷ, ಅಹಂಕಾರ, ಇವೆಲ್ಲವೂ ಈಶ್ವರ ಲೀಲದಲ್ಲೇ, ಅದು ನಾನೆಂದು ಇಟ್ಕೊಂಡು ಅಡ್ಡಿ ಮಾಡ್ಕೊಳ್ತಾ ಇದ್ದೀವಿ, ಇದು ಏನೋ ಆಗುತ್ತಾ ಇದೆ, ಆಶ್ಚರ್ಯ ನಡೆಯಲಿ, ಅದು ಈಶ್ವರದೇ. ಅಭಿಮಾನ ಬಿಟ್ಬಿಡು. ನಿಮ್ಮ ಮೂಲಕ ಭಗವಂತ ಮಾಡಿಸಿದ್ದ, ಕೋಪ ಎಂದು ತೋರಿಸಿದ ಅಷ್ಟೇ, ಅದು ನೀವು ಮಾಡಿದ್ದಲ್ಲ, ಅಭಿಮಾನ ಬಿಡು. ಹಾಗೆ ಬಿಟ್ಟರೆ ಕೊನೆಗೂ ಇದೆಲ್ಲ ನಾನು ಮಾಡಿದ್ದಾನೆ ಎಂದು ಅಭಿಮಾನ ಬಿಡುತ್ತದೆ.
ಕೊನೆಗೂ ಆ ರಾಗದ್ವೇಷಗಳು ಬಿಟ್ಟು ಹೋಗ್ತವೆ, ಅವು ಬಿಟ್ಟು ಹೋಗ್ತವೆ. ಮೊದಲು ನಾನೇ ಮಾಡ್ತಾ ಇದ್ದೀನಿ ಎಂದು ಇಟ್ಕೊಂಡ್ರೆ ಇನ್ನು ಗಟ್ಟಿ ಆಗ್ತವೆ. ಅದು ಏನೂ ಮಾಡಿಸಿದ್ದ. ಆದ್ದರಿಂದ ರಾಗದ್ವೇಷಗಳಿಂದ ಅಭಿಮಾನ ಅಹಂಕಾರಗಳಿಂದ ತೋರಿಸಿದ್ದಾಗ ಏನಾದರೂ ಫಲ, ಏನು ಕೆಟ್ಟ ಫಲ, ದುಃಖ ಬರುತ್ತದೆ. ಅದು ಭಗವಂತಂದೆ ಅಲ್ಲವೇ. ನಿಮಗೆ ನೋವಾಯಿತು, ಔಷಧ ಬೇಕು, ಇಲ್ಲೇನೋ ನೋವಾಯಿತು, ಇನ್ನೇನೋ ಆಸ್ಪತ್ರೆಗೆ ಹೋಗು, ಇದು ಭಗವಂತ ಲೀಲ. ನೀನು ನಡೆಯಲಿ, ಏಕೆ ಚಿಂತೆ ಮಾಡಬಾರದು. ಆಸ್ಪತ್ರೆಗೆ ಹೋಗುವುದಂತೆ, ಔಷಧಿ ತಗೊಳ್ಳುವುದು, ಇದು ನೋವಾಗುವುದು, ಇದೆಲ್ಲ ಲೀಲೆ. ಕನಸಿನಲ್ಲಿ ನೋವಾಗಲ್ಲವ? ಇದನ್ನು ನೀಲಾಗ ಆಗಲಿ, ಮಾಡತಕ್ಕದ್ದೇನೋ ಮಾಡು, ಬಟ್ ಅರ್ಥ ಮಾಡ್ಕೋ, ಇದೆಲ್ಲ ಒಂದು ಲೀಲೆ ನಡೆಯುತ್ತಾ ಇದೆ. ನಂತರ ಆ ರೋಗವೂ ಎಲ್ಲ ಹೋಗ್ತದೆ. ಎಲ್ಲ ಆದ ನಂತರ ನೋಡಿದ್ರೆ ನಿಜವಾಗಿ ಆಯ್ತಾ ಇದೆ, ಏನೋ ಅಲ್ಲ ಕನಸು ಹಾಗೆ ಇದೆ ಅನಿಸುತ್ತದೆ ಅಷ್ಟೇ. ನಿಜವಾಗಿ ಕನಸೆ, ಅದು ಏನೋ ಬಂದಂತೆ ಬರ್ತದೆ ಹೋಗ್ತದೆ, ಬರ್ತದೆ ಹೋಗ್ತದೆ, ಯಾವುದೂ ಇಲ್ಲ. ಅದು ಆಗಬೇಕೆಂದೇ ನಮ್ಮ ಸುಖಗಳು, ದುಃಖಗಳು, ಮಾನಾಪಮಾನಗಳು, ಅನ್ಯಾಯಗಳು, ಇದೆಲ್ಲವೂ ಲೀಲನೆ. ಶತ್ರುಗಳು, ಮಿತ್ರರು, ಯಾರು ಶತ್ರು ಇಲ್ಲ, ಯಾರು ಶತ್ರು ಮಿತ್ರ ಇಲ್ಲ, ನಮ್ಮ ಬುದ್ಧಿ ಅನಿಸುತ್ತದೆ ಶತ್ರು ಮಿತ್ರ ಭಾವ, ಎಲ್ಲವೂ ಅದೇ ಆಗಲಿ. ಆ ವ್ಯಾಪಕ ದೃಷ್ಟಿ ಬರುವುದಕ್ಕೆ ಇದೆಲ್ಲ ಹೇಳುತ್ತೆ. ಅದಕ್ಕಾಗಿ ಈ ಪರೀಕ್ಷಿತ್ತು ಹೇಳಿದ್ದು ಇದು ಲೀಲಾ ನಡೆಯುತ್ತಾ ಇದೆ, ಅದರಲ್ಲಿ ನಾವು ಅಂತರ್ಭಾಗ. ಮನ್ವಂತರಾಣಿ ಸರಿಯಾನಿ ಇದೆಲ್ಲ ನೀವು ಹೇಳಿದ್ದಾರೆ. ವೀರ್ಯ ಅಣ್ಯನಂತ ವೀರ್ಯಸ್ಯ, ಅನಂತ ವೀರ್ಯ ಪರಮಾತ್ಮ ಅಂದರೆ ಅನಂತ ಪರಾಕ್ರಮ, ಅನಂತ ಶಕ್ತಿ. ವೀರ್ಯ ಅಂದರೆ ಶಕ್ತಿ, ಅನಂತ ಶಕ್ತಿ ಅಂದರೆ ಅವರ ಶಕ್ತಿ ಎಲ್ಲಿರುತ್ತದೆ? ಪರಮಾತ್ಮನ ಶಕ್ತಿ ಇದೆಲ್ಲ ಅಲ್ವಾ. ನಮ್ಮ ಶಕ್ತಿ ಪರಮಾತ್ಮನ ಶಕ್ತಿ, ನಮ್ಮ ಕೈಕಾಲಿನ ಶಕ್ತಿ ಅವರದು, ನಮ್ಮ ಕಣ್ಣಿನ ನೋಡುವ ಶಕ್ತಿ, ಕಿವಿಯ ಕೇಳುವ ಶಕ್ತಿ, ಬಾಯಿಯ ಮಾತಾಡುವ ಶಕ್ತಿ, ನಮ್ಮ ಮನಸ್ಸಿಗೆ ಯೋಚನೆ ಶಕ್ತಿ, ಇದೆಲ್ಲ ನಮ್ಮ ಮನಸ್ಸು, ಎಲ್ಲರ ಮನಸ್ಸು ಸೇರಿಕೊಂಡು ಹಿರಣ್ಯ ಗರ್ಭದಲ್ಲಿ ಸಗುಣ ಬ್ರಹ್ಮದಲ್ಲಿ ಅಂತರ್ಭಾಗ. ಆ ಸಗುಣ ಬ್ರಹ್ಮ ಶಕ್ತಿ ಒಂದೊಂದು ಚೂರು ನಮ್ಮಲ್ಲಿ ಕೆಲಸ ಮಾಡ್ತಾ ಇದೆ. ಅವರ ಶಕ್ತಿಯಲ್ಲೂ ನೀವು, ನಾವು, ಎಲ್ಲ ಪ್ರಕೃತಿ ಎಲ್ಲ ಸೇರಿಸಿಕೊಂಡೇ ಪರಮಾತ್ಮ ಶಕ್ತಿ. ಅನಂತ ಶಕ್ತಿ ಅಂದರೆ ಅನಂತದಲ್ಲಿ ನಾವು ಅಂತರ್ಭಾಗವೇ, ನಾವೊಂದು ಚೂರು ಅದರಲ್ಲೇ ಇದ್ದೀವಿ, ಭಗವಂತನ ಭಾಗವಾಗೇ ಇದ್ದೀವಿ, ಬಿಡಿಯಾಗಿಲ್ಲ ನಾವು. ನಮ್ಮ ನೋಟ ಭಗವಂತನ ನೋಟದಲ್ಲಿ ಅಂತರ್ಭಾಗ, ನಮ್ಮ ಕೇಳುವಿಕೆ ಭಗವಂತನ ಕೇಳುವಿಕೆ ಇಲ್ಲ. ನಾವು ನಡೆಯದು ಹೋಗುತ್ತೆ, ಭಗವಂತನ ಚಲನ ಇದೆ ನೋಡಿ ಅದರಲ್ಲೇ. ಭಗವಂತನ ಕಾಲುಗಳು ಯಾವುದು? ನಮ್ಮ ಎಲ್ಲರ ಕಾಲುಗಳು ಸೇರಿಕೊಂಡು ಅವರ ಕಾಲುಗಳು, ನಮ್ಮ ಚಲನ ಅವರ ಚಲನದಲ್ಲೇ ಅಂತರ್ಭಾಗ ಅಲ್ಲ. ನಮ್ಮ ಊಟ ಮಾಡ್ತಾ ಇದ್ದರೆ ಯಾವುದು? ಈ ಒಂದು ಚೂರು, ಈ ಒಳಗಿನ ಪ್ರಾಣ ಇದೆ ನೋಡೋದು ಪರಮಾತ್ಮ. ಈ ಊಟ ತಾನೇ ತನಗೆ ಪರಮಾತ್ಮಗೆ ನೈವೇದ್ಯ ಆಗ್ತಾ ಇದೆ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಗೊತ್ತು ಮಾಡಿಕೊಂಡ್ರೆ ಅಯ್ಯೋ ನಾವು ತಿನ್ನುವುದೆಲ್ಲ ಪರಮಾತ್ಮಗೆ ನೈವೇದ್ಯವೇ ಆಯಿತು, ಗೊತ್ತಿಲ್ಲ, ಗೊತ್ತು ಮಾಡ್ಕೋ ಅದು ನೈವೇದ್ಯವೇ ಆಗ್ತಾ ಇದೆ. ಒಳಗೆ ಹಸಿವು ಯಾರು? ಜಠರಾಗ್ನಿ ಇದೆ. ಜಠರಾಗ್ನಿ ಯಾರು? ನಾವು ಸೃಷ್ಟಿ ಮಾಡಿದ್ದ ಪರಮಾತ್ಮನೇ. ಮರ ಅವರಿಗೆ ಕೊಡ್ತಾ ಇದ್ದೀವಿ ನಾವು. ನಾವು ಜಠರಾಗ್ನಿ ಕೊಡದೆ ಎಲ್ಲಿ ಹಾಕ್ಕೊಳ್ತೀವಿ? ಹೊಟ್ಟೆಯಲ್ಲಿ ಜಠರಾಗ್ನಿಗೆ ಕೊಡದೆ ನಾವು ಬೇರೆ ಎಲ್ಲಿ ಹಾಕ್ತೀವಿ? ಹೊಟ್ಟೆಗೆ ಹಾಕ್ತೀವಿ, ಅದು ಹೊಟ್ಟೆಗೆ ಅಲ್ಲಿಗೆ ಹೋಗ್ತಾ ಇದೆ, ಬೇರೆ ಎಲ್ಲಿ ಹೋಗಬೇಕು? ನಾನು ತಿಂತಾ ಇದ್ದೀನಿ ಎಂದು ಅಭಿಮಾನ ಒಂದೇ ಹೊರತು ಕೊಡುವುದು ಯಾರಿಗೆ? ಅವರಿಗೆ ಹೋಗ್ತಾ ಇದೆ. ಅದರಿಂದ ನಮಗೆ ಗೊತ್ತಿಲ್ಲದೆ ನೈವೇದ್ಯ ಆಗ್ತಾ ಇದೆ, ಗೊತ್ತಿಲ್ಲದೆ ಪೂಜೆ ಆಗ್ತಾ ಇದೆ. ಅದು ತಿಳ್ಕೊ. ಎಷ್ಟೆಷ್ಟು ಭಾವನೆ ಮಾಡಿದ್ದರೆ ಅಷ್ಟೆಷ್ಟು ಯಜ್ಞ ಪೂಜಾ ನಿರಂತರವಾಗಿ ನಡೆಯುತ್ತಾ ಇದೆ. ಯಜ್ಞಗಳು ಪೂಜೆಗಳೇ ನಡೆಯುತ್ತಾ ಇದೆ. ನಮಗೆಲ್ಲ ಗೊತ್ತಿಲ್ಲ. ಗೊತ್ತು ಮಾಡಿಕೊಂಡ್ರೆ ಅಯ್ಯೋ ಇಷ್ಟು ದಿವಸ ಅದೇ ಮಾಡಿದ್ದೇವೆ, ಹೌದು ಇದೇ ಮಾಡಿದ್ದೀವಿ, ಗೊತ್ತೇ ಇಲ್ಲ ನಮಗೆ. ಈಗ ಗೊತ್ತು ಮಾಡ್ಕೋ ಆಗ್ತದೆ. ಈಗಲೂ ಯಜ್ಞವೇ ಆಯಿತು, ಹಿಂದೆನೂ ಯಜ್ಞವೇ ಆಯಿತು, ಈಗಲೂ ಅದೇ, ಮುಂದೆನೂ ಅದೇ. ಹಾಗೆ ನಮಗೆ ಗೊತ್ತಿಲ್ಲದೆ ನಮ್ಮ ಕೈಕಾಲು ಮೂಲಕ ಈಶ್ವರ ಪೂಜಾ, ಈಶ್ವರ ಸೇವನೆ ನಡೆಯುತ್ತಾ ಇದೆ, ಈಶ್ವರ ಕೆಲಸಗಳೇ ನಡೆಯುತ್ತಾ ಇದೆ. ಹಾಗೆ ಆದ್ದರಿಂದ ಯೋಸೌ ಸತ್ಯವ್ರತೋ ನಾಮ ರಾಜಋಷಿ ದ್ರವಿಡೇಶ್ವರ. ಸತ್ಯವ್ರತ ಕುರಿತು ನೀವು ಮತ್ಸ್ಯಾವತಾರದಲ್ಲಿ ಹೇಳಿದ್ದೀರಿ, ಇನ್ನೂ ನಮಗೆ ಡೀಟೇಲ್ ವಿವರವಾಗಿ ಹೇಳಿ. ಜ್ಞಾನಂ ಯೋತೀತ ಕಲ್ಪಾಂತ್ಯ ಲೇಭೇ ಪುರುಷ ಸೇವೆಯ, ಭಗವಂತನ ಸೇವದಿಂದ ಹಿಂದಿನ ಕಲ್ಪದಲ್ಲೇ ಅವರು ಜ್ಞಾನ ಪಡ್ಕೊಂಡ. ಸವೈ ವೈವಸ್ವತ ಪುತ್ರೋ ಮನುರಾಸೀದಿತಿ ಶ್ರುತಂ. ಅವನು ವೈವಸ್ವತ ಪುತ್ರ, ಅವನು ವೈವಸ್ವತ ಮನು, ಅವನೇ ಮನುವಾಗಿದ್ದ ಎಂದು. ತತ್ತಸ್ತಸ್ಯ ಸುತಾಶ್ಚೋಕ್ತ ಇಕ್ಷ್ವಾಕು ಪ್ರಮುಖಾನೃಪ. ಅವನಿಗೆ ಇಕ್ಷ್ವಾಕುವಾದಿ ಮಕ್ಕಳು ಹುಟ್ಟಿದ್ದರು ಎಂದು ಹೇಳಿದ್ದೀರಿ. ಅಷ್ಟು ಮಾತ್ರ ಹೇಳಿಬಿಟ್ಟಿದ್ದೀರಿ, ನಮಗೆ ಸ್ವಲ್ಪ ವಿವರವಾಗಿ ಹೇಳಿ. ಆ ಇಕ್ಷ್ವಾಕು ಯಾರು? ಇನ್ನೂ ಅವರ ಮಕ್ಕಳು ಯಾರು ಯಾರು ಮಕ್ಕಳು? ಅವರ ಜೀವನ ಹೇಗಿತ್ತು? ಮಕ್ಕಳಂದರೆ ಯಾರು? ಭಗವಂತನ ಇನ್ನೊಂದು ಭಂಗಿ. ನರ್ತಕಿ ನೃತ್ಯ ಮಾಡಿದ್ದರೆ ಒಂದು ಸಲ ನೃತ್ಯ ಮಾಡಿತು, ಬಿಟ್ಟರು, ಹೇಳ್ತೀವಿ ನೀವು ಯಾವುದು ನೃತ್ಯ ಮಾಡಿದ್ದರಂತೆ, ಮತ್ತೊಂದು ಸಲ ಹೇಳಿ ಇನ್ನೊಂದು ನೃತ್ಯ ಮಾಡ್ತಾನೆ ಅಷ್ಟೇ. ಇನ್ನೊಂದು ಪೀಳಿಗೆ ಜನರು ಹುಟ್ಟಿದ್ದರು ಅಂದರೆ ಅರ್ಥವೇನು? ಭಗವಂತ ಇನ್ನೊಂದು ನೃತ್ಯ ಮಾಡಿದ. ಇನ್ನೊಂದು ಜನರೇಷನ್ ತಲೆಮಾರು, ಇನ್ನೊಂದು ತಲೆಮಾರು ಜನರು, ನೀವು ನಾವು ಅಂದರೆ ಇನ್ನೊಂದು ಭಂಗಿ. ಭಗವಂತನ ಇನ್ನೊಂದು ಭಂಗಿ ನೃತ್ಯ, ನೀವು ನಾವೇ, ಇನ್ನೊಂದು ನೃತ್ಯ ನಡೆಯುತ್ತಾ ಇದೆ. ನಿಮ್ಮ ರೂಪದಲ್ಲಿ, ನಮ್ಮ ರೂಪದಲ್ಲಿ ಇನ್ನೊಂದು ನೃತ್ಯ ಮಾಡ್ತಾ ಇದ್ದ. ಮುಂದಿನ ತಲೆಮಾರು ಅಂದರೆ ಇನ್ನೊಂದು ನೃತ್ಯ. ಇದೆಲ್ಲ ಭಗವಂತನೇ ನಿಮ್ಮ ನಮ್ಮ ರೂಪ ಧರಿಸಿ ಇದೆಲ್ಲ ನೃತ್ಯ ಮಾಡ್ತಾ ಇದ್ದಾನೆ. ಆ ನೃತ್ಯದಲ್ಲಿ ಹೊಂದಿಕೊಂಡು ಬಿಡಿ, ನಾನು ಬಿಡಿ ಎನ್ನುವುದು ಬಿಡಿ ಅಭಿಮಾನ. ಅದು ಬಿಡಿಸುವುದೇ ಬೇಕು, ಅದು ಬಿಡಿಸುವುದೇ. ಆ ಅಭಿಮಾನ ಬಿಡಿಸುವಕ್ಕೋಸ್ಕರನೇ ಇದೆಲ್ಲ ಸೇರಿಸಿಬಿಡು. ಆ ಲೀಲಾ ತಲೆಮಾರಿನಲ್ಲಿ ನಾವೆಲ್ಲ, ಅದಕ್ಕಾಗಿ ಮುಂದಿನ ತಲೆಮಾರಿನಲ್ಲಿ ಹತ್ತು ಹುಟ್ಟಿರುವಂತೆ ಅವರು ಯಾರು ಹುಟ್ಟಿದರೆ ನಮಗೇಕೆ ಹೀಗೆ ಮಾತಾಡ್ತಾರೆ?
ನೀವು ಮತ್ತೆ ವ್ಯಕ್ತಿಯಾಗಿ ನೋಡ್ತಾ ಇದ್ದೀವಿ, ಶಾಸ್ತ್ರದೃಷ್ಟಿ ತಿಳ್ಕೊ. ಆ ಗುರುಗಳು ಹೇಳುವ ಶಾಸ್ತ್ರದೃಷ್ಟಿಯಿಂದ ನೋಡು, ಭಗವಂತನೇ ಮನು ಆಗಿದ್ದಾನೆ, ಸಪ್ತಋಷಿಗಳು, ಸಪ್ತಋಷಿಗಳಿಂದ ಮನು, ಮನುವಿನಿಂದ ಮಕ್ಕಳು. ಅಂದರೆ ಯಾರು? ಭಗವಂತನೇ ಇನ್ನೊಂದು ಹೊಸ ಹೊಸ ಭಂಗಿಗಳಾಗಿ ನೃತ್ಯ ಮಾಡ್ತಾ ಇದ್ದಾನೆ. ಸಪ್ತಋಷಿ ಒಂದು ನೃತ್ಯ, ಅವರಿಗೆ ಮನ್ವಂತರಗಳು, ಮನುಗಳು ಇನ್ನೊಂದು ನೃತ್ಯ, ಅವರ ಮಕ್ಕಳು ಇನ್ನೊಂದು ನೃತ್ಯ, ಅವರ ಮಕ್ಕಳು ಇನ್ನೊಂದು ನೃತ್ಯ. ಅದೇ ನೃತ್ಯ ನೃತ್ಯ ಭಂಗಿಗಳೆಲ್ಲ ನಾವಾಗಿ ಬಿಟ್ಟಿದ್ದೀವಿ. ಒಳಗೆ ಇರುವುದು ಅವನೇ ಪರಮಾತ್ಮ, ನಿಮ್ಮ ರೂಪ ನಮ್ಮ ರೂಪದಾಗಿ ಹಾಗೆ ಬರಲಿ. ಓಕೆ. ತತ್ತಸ್ತಸ್ಯ ಸುತಶ್ಚೋಕ್ತ ಇಕ್ಷ್ವಾಕು ಪ್ರಮುಖಾ ನೃಪಾ. ಇಕ್ಷ್ವಾಕು ಮುಂತಾದ ರಾಜರಿದ್ದಾರೆ ಎಂದು ಹೇಳಿದ್ದೀರಿ. ಇದು ರಾಜರೆಂದರೆ ಬೇರೆ ವ್ಯಕ್ತಿಯಲ್ಲ, ಆ ಪರಮಾತ್ಮನದೇ ಇನ್ನೊಂದು ರೂಪ. ಮಕ್ಕಳಂದರೆ ಅರ್ಥವೇರು, ಇನ್ನೊಂದು ರೂಪ. ಬ್ರಹ್ಮ ಅಂದರೆ ಏನು? ಬ್ರಹ್ಮ ಅಂದರೆ ವಿಷ್ಣು ಬೇರೆ, ಬ್ರಹ್ಮ ಬೇರೆ, ಇಬ್ಬರೆಂದು ಇಟ್ಕೊಳ್ಳಬೇಡಿ. ವಿಷ್ಣುವೇ ಇನ್ನೊಂದು ರೂಪ. ನೃತ್ಯ ಭಂಗಿಯಲ್ಲಿ ಇನ್ನೊಂದು ರೂಪ ಧರಿಸ್ತಾರೆ ನೋಡಿ, ನರಸಿಂಹ ಅವತಾರ, ಬಗೆ ಬಗೆ ಅವತಾರ. ಇನ್ನೊಂದು ರೂಪ ಧರಿಸಿದ್ದಾಗ ಬ್ರಹ್ಮ ಆಗಿದ್ದ. ಬ್ರಹ್ಮ ಅಂದರೆ ಯಾರೂ ಅಲ್ಲ, ವಿಷ್ಣುವಿನ ಅವತಾರ. ಅವತಾರ ಅಂದರೆ ತಾನೇ ಇನ್ನೊಂದು ರೂಪ ಧರಿಸ. ಆ ಮತ್ತೆ ಇನ್ನೊಂದು ರೂಪ ಧರಿಸಿದರೆ ಸಪ್ತಋಷಿಗಳು, ಅದು ಅವತಾರ. ಸಪ್ತಋಷಿಗಳ ಇನ್ನೊಂದು ಅವತಾರ ಮಕ್ಕಳು, ಅವರ ಇನ್ನೊಂದು ಅವತಾರ ಮಕ್ಕಳು. ಅದರಿಂದ ತಾಯಿ ತಂದೆಯ ಅವತಾರವೇ ಮಕ್ಕಳು, ಈ ಮಕ್ಕಳ ಅವತಾರವೇ ಅವರ ಮಕ್ಕಳು, ಅವತಾರ ಮಕ್ಕಳು. ಅಂದರೆ ಏನು? ಮೂಲ ಒಂದೇ ಪರಮಾತ್ಮ ಈ ಬಗೆ ಬಗೆ ಅವತಾರಗಳನ್ನು ಧರಿಸ್ತಾ ಧರಿಸ್ತಾ ಬಂದಿದ್ದಾನೆ. ಅಂದರೆ ಏನು? ಈ ಪ್ರತಿಯೊಂದು ಜನರೇಷನ್ ತಲೆಮಾರು, ಈ ಜನರೆಲ್ಲ ಯಾರು? ಆ ಭಗವಂತನ ಬಗೆ ಬಗೆ ರೂಪಗಳೇ, ಬಗೆ ಬಗೆ ಅವತಾರಗಳೇ. ಇಷ್ಟು ಏನಿವೆ? ಸಾವಿರ ಕೋಟಿ ಲಕ್ಷ ಅವತಾರಗಳು, ಎಲ್ಲ ಮೀನು ಕೀಟಗಳು ಇದೆಲ್ಲ ಅವನೇ. ಬಗೆ ಬಗೆ ರೂಪಗಳು ಧರಿಸಿ ಬರುತ್ತಾ ಇದ್ದಾನೆ. ಅದಕ್ಕಾಗಿ ಹುಟ್ಟಿದ್ದಾರೆ ಅಂದರೆ ನಿಜವಾಗಿ ಏನು ಹುಟ್ಟಿದ್ದಾರೆ ಎಂದು ಹಾಗೆ ತಿಳಿಯಬೇಡಿ. ಆ ಪರಮಾತ್ಮನೇ ಬ್ರಹ್ಮ, ಬ್ರಹ್ಮವೇ ಸಪ್ತಋಷಿಗಳು, ಇವರೆಲ್ಲ ಅವನೇ. ಆ ಸಪ್ತಋಷಿಗಳೇ ಮಿಕ್ಕ ಜನರು, ಮತ್ತೆ ಅವರಿಂದಲೇ ವಂಶದಿಂದ ಮಿಕ್ಕ ಮಿಕ್ಕ ಇವರೆಲ್ಲರೂ ಬಗೆ ಬಗೆ ರೂಪಗಳು ಧರಿಸ್ತಾ ಧರಿಸ್ತಾ ಮತ್ತೆ ಮತ್ತೆ ಅವನೇ. ಅದೇ ಪರಮಾತ್ಮ ನೀವು ನಾವು ರೂಪವಾಗಿ ಅವತಾರ ಧರಿಸಿದ. ಅದಕ್ಕಾಗಿ ತನ್ನಲ್ಲಿಯೂ ಅದೇ ಈಶ್ವರ ಲೀಲೆ ನೋಡು, ನಾನು ಎಂಬ ಜೀವ ಭಾರ ಬಿಟ್ಟು ಹೋಗ್ತದೆ, ನಾನೇ ಮಾಡ್ತಾ ಇದ್ದೀನಿ ಎಂದು ಅಭಿಮಾನ ಅಹಂಕಾರ ಕರಗಿ ಹೋಗ್ತದೆ. ಆದ್ದರಿಂದ ಇಕ್ಷ್ವಾಕು ಪ್ರಮುಖ ನೃಪ, ಅವರ ವಂಶವನ್ನು ಹೇಳಿ. ಅಂದರೆ ವಂಶ ಅಂದರೆ ಬಗೆ ಬಗೆ ರೂಪ ಎಂದು ಅರ್ಥ ಅಷ್ಟೇ. ತೇಷಾಂ ವಂಶಂ ಪೃಥಗ್ ಬ್ರಹ್ಮನ್ ವಂಶ ಅನುಚರಿತಾನಿ ಚ. ಅವರು ಯಾನು ವೈವಸ್ವತ ಮನುವಿನ ವಂಶ ಬಿಡಿಯಾಗಿ ವಿಸ್ತಾರವಾಗಿ ನಮಗೆ ಹೇಳಿ. ಕೀರ್ತಯಸ್ವ ಮಹಾಭಾಗ ನಿತ್ಯಂ ಶುಶ್ರೂಷತಾಮಿನ. ಮತ್ತೆ ಮತ್ತೆ ಕೇಳಬೇಕನಿಸುತ್ತದೆ. ಏಕೆ ಅವರ ಜೀವನ ನಮಗೇಕೆ ಎಂದು ಪ್ರಶ್ನೆ ಹೇಳಬೇಡಿ. ಅವರು ಅಂದರೆ ಯಾರೋ ಅಲ್ಲ, ಆ ಭಗವಂತನ ರೂಪವೇ ನೀವು ನಾವೆಲ್ಲರೂ. ಅಂದರೆ ಎಲ್ಲರಿಗೂ ಇಷ್ಟವೇ? ಅದು ಇನ್ನೊಬ್ಬರ ಜೀವನವಲ್ಲ, ಆ ಮೂಲದಲ್ಲಿ ಎಲ್ಲರೂ ಪರಮಾತ್ಮನೇ ಆಗುವುದರಿಂದ ಇದು ನಮ್ಮ ಎಲ್ಲರ ಜೀವನ ತಿಳ್ಕೊಂಡಂತೆ ಆಗುತ್ತಾ ಇದೆ. ನಮ್ಮ ಎಲ್ಲರ ಜೀವನವೇ. ಯೇ ಭೂತ ಯೇ ಭವಿಷ್ಯಾಶ್ಚ ಭವಂತ್ಯದ್ಯ ತನಾಶ್ಚೆ ಯೇ ಭೂತಾಹ. ಹಿಂದೆ ಯಾರಾರಾಗಿದ್ದರೋ, ಈಗ ಯಾರಾಗ್ತಾ ಇದ್ದಾರೋ, ಮುಂದೆ ಯಾರ್ಯಾರು ಆಗ್ತಾರೋ. ಮುಂದೆ ಅಂದರೆ ಆವಾಗ ಮುಂದೆ ಅಂದರೆ ನಾವೇ ಅಲ್ಲವೇ? ಅಂದರೆ ನಮ್ಮನ್ನು ಮನಸ್ಸಿನಲ್ಲಿಟ್ಕೊಂಡೇ ಹೇಳಿದ. ಅಂದರೆ ನಾವು ಭಗವತದಲ್ಲಿ ಬಂದಿದ್ದೇವೆ ಅಲ್ಲವೇ? ಯಾಕಂದರೆ ನಮ್ಮ ಹೆಸರು ಹೇಳಿಬಿಟ್ಟರಲ್ಲ. ಮುಂದೆ ಬರೆದ್ರೆ ನಾವೆಲ್ಲರೂ, ನಾವೆಲ್ಲರೂ ಅಲ್ಲಿ ಹೇಳಿಬಿಟ್ಟ. ಅಂದರೆ ಇವೆಲ್ಲರೂ ಅಲ್ಲೇ ಇದ್ದಾರೆ, ಭಗವಂತನ ಮನಸ್ಸಿನಲ್ಲೇ ಇದ್ದಾರೆ, ಬಿಡಿಯಾಗಿ ಯಾರೂ ಇಲ್ಲ. ಅವರಿಗೆ ಭಗವಂತನ ಮನಸ್ಸಿನಲ್ಲಿ ಸಂಕಲ್ಪದಲ್ಲಿದ್ದರೆ ಹೊರಗೆ ಯಾರು ಇರುತ್ತಾರೆ? ಹೊರಗೆ ಎಲ್ಲಿ ಹೋಗ್ತಾರೆ? ಯಾರು ಇರೋಕ್ಕಾಗಲ್ಲ. ಅದರಿಂದ ಎಲ್ಲರೂ ಭಗವಂತನ ಸಂಕಲ್ಪದಲ್ಲಿ ಅಂತರ್ಭಾಗವಾಗೇ ಇದ್ದೇವೆ ನಾವು. ಯೇ ಭೂತ ಯೇ ಭವಿಷ್ಯಾಶ್ಚ ಭವಂತ್ಯದ್ಯತನಾಶ್ಚಯೇ ತೇಷಾಂ ನ ಪುಣ್ಯಕೀರ್ತೀನಾಂ ಸರ್ವೇಷಾಂ ವದ ವಿಕ್ರಮನ್. ಇವರೆಲ್ಲರಲ್ಲಿ ಎಷ್ಟೆಷ್ಟು ಆ ಭಗವಂತನ ಪ್ರೇರಣೆ ಇರುತ್ತದೋ, ಪ್ರಕೃತಿ ಸಂಬಂಧ ಬಿಡಿಸಿಕೊಂಡು ಎಷ್ಟೆಷ್ಟು ಭಗವಂತನಿಗೆ ಹತ್ತಿರವಾಗ್ತವೋ ಅಷ್ಟೆಷ್ಟು ಭಗವಂತನ ಮಹಿಮೆ ನಮ್ಮ ಮೂಲಕ, ಯಾವುದೋ ಸದ್ಗುಣ, ಯಾವುದೋ ಮಹಿಮೆ, ಯಾವುದೋ ವಿಶೇಷ ಗುಣ, ಆಧ್ಯಾತ್ಮಿಕ ಗುಣ ನಮ್ಮಿಂದ ಪ್ರಕಟವಾಗುತ್ತದೆ. ಒಬ್ಬೊಬ್ಬರಲ್ಲಿ ಒಂದೊಂದು ಗುಣ, ಎಲ್ಲರಲ್ಲಿ ಎಲ್ಲ ಗುಣ ಎಂದು ಹೇಳೋಕ್ಕಾಗಲ್ಲ, ಹೇಳಬೇಕಾಗಿಲ್ಲ. ಯಾವುದೋ ಒಂದು ಗುಣ ಪ್ರಕಟವಾಗ್ತಾನೇ ಇರ್ತದೆ. ಎಲ್ಲಿ ಪ್ರಕಟವಾದರೂ ಈಶ್ವರನೇ. ನಿಮ್ಮಲ್ಲಿ ನಮ್ಮಲ್ಲಿ ಯಾವ ಸದ್ಗುಣ ಕಂಡು ಬರೋದಲ್ಲಿ ಅದು ನೇರಾಗಿ ಈಶ್ವರ ಅಲ್ಲೇ ಕಂಡು ಬರ್ತಾನೆ. ನೇರಾಗಿ ಪ್ರತ್ಯಕ್ಷ ದರ್ಶನ, ಯಾವುದೋ ಒಂದು ರೂಪವಾಗಿ ಬರ್ತಾನೆ. ಸೂತ ಉವಾಚ ಏವಂ ಪರೀಕ್ಷಿತ ರಾಜ್ಞ ಸದಸಿ ಬ್ರಹ್ಮವಾದಿನಾಂ ಪೃಷ್ಠ ಪ್ರೋವಾಚ ಭಗವಾನ್ ಶುಕ ಪರಮ ಧರ್ಮವಿತು. ಹಾಗೆ ಪರೀಕ್ಷತ್ತು ಕೇಳಿದಾಗ, ಪರೀಕ್ಷತ್ ಅಂದರೆ ಯಾರು? ಎಲ್ಲ ಶಿಷ್ಯರು ಹೇಳ್ತಾರೆ. ಪರೀಕ್ಷತ್ತಂದರೆ ಅರ್ಥವೇನು? ಯಾರ್ಯಾರು ಪ್ರಶ್ನೆ ಮಾಡ್ತಾರೋ ಪ್ರಪಂಚದಲ್ಲಿ ಅವರೆಲ್ಲರೂ. ಈಗ ಎಲ್ಲಿದ್ದಾನೆ ಪರೀಕ್ಷತೆ ಹೇಳಿ? ಎಲ್ಲರಿದ್ದಾನೆ. ಯಾರ್ಯಾರು ವಕ್ತವಾಗಿ ಹೇಳ್ತಾ ಇದ್ದಾನೋ ಅವನ ಶುಕ. ಅಂದರೆ ಅರ್ಥವೇನು? ಪ್ರಪಂಚದಲ್ಲಿ ಅದೇ ನಿರಂತರವಾಗಿ ನಡೆಯುತ್ತಾ ಇದೆ, ನಿರಂತರವಾಗಿ ನಡೆಯುತ್ತಾ ಇದೆ. ಶ್ರೀ ಶುಕ ಉವಾಚ ಶ್ರೂಯತಾಂ ಮಾನವೋ ವಂಶಃ ಪ್ರಾಚುರ್ಯೇಣ ಪರಂತಪ ನ ಶಕ್ಯತೆ ವಿಸ್ತರತೋ ವಕ್ತುಂ ವರ್ಷಶತೈ. ಭಾಗವತ ಸಪ್ತಾಹದಲ್ಲಿ ಹೇಳ್ತಾರಲ್ಲ, ಯಾರೇ ವಕ್ತ ಇರಲಿ, ಆ ವಕ್ತನನ್ನು ಏನು ಹೇಳಬೇಕು? ಸಾಕ್ಷಾತ್ ಶುಕನೆಂದೇ
ಭಾಗವತ ಕಥಾ ಸಪ್ತಾಹ ಶುರು ಮಾಡುವಕ್ಕೆ ಮುಂಚೆ ಅವನು ಸಾಕ್ಷಾತ್ ಶುಕ ಎಂದು ಭಾವಿಸಿ ಅವನಿಗೆ ನಮಸ್ಕಾರ ಮಾಡಿ, ಶುಕನೇ ನಮಗೆ ಕಥಾ ಹೇಳ್ತಾ ಇದ್ದಾನೆ, ನಾನು ಹೇಳಿದ್ದೀನಿ ಶುಕನೇ ಹೇಳುತ್ತಾ ಇದ್ದಾನೆ ಅಲ್ಲ, ನಾವು ಪರೀಕ್ಷತ್ತೇ ಅಂದ್ಕೊಂಡೇ ಅವ್ರು ಕೇಳಬೇಕು. ಆಮೇಲೆ ಇನ್ನೇನು ಯಾರೂ ಬೇರೆ ಅಲ್ಲ, ಯಾಕಂದರೆ ಎಲ್ಲರೂ ಅದೇ ನಾವು ಕೇಳ್ತಾ ಇದ್ದೀವಿ. ಕೊನೆಗೆ ಇದೆಲ್ಲವೂ ಬ್ರಹ್ಮಮಯ ಎಂದ ತಿಳ್ಕೊಂಡು ಎಲ್ಲರೂ ಮೋಕ್ಷವನ್ನೇ ಪಡ್ಕೊಳ್ತಾರೆ, ಬಂಧನ ಬಿಡುತ್ತಾರೆ. ಹಾಗೆ ಏವಂ ಪರೀಕ್ಷಿತ ರಾಜ್ಞ ಸದಸಿ ಬ್ರಹ್ಮವಾನ ಶ್ರೂಯತಾಂ ಮಾನವೋ ವಂಶಃ. ಶುಕ ಹೇಳ್ತಾ ಇದ್ದಾನೆ, ಈ ಇವರ ಹೆಸರೇನು, ವೈವಸ್ವತ ಮನುವಿನ ವಂಶ ಹೇಳ್ತಾ ಇದ್ದೀನಿ. ನ ಶಕ್ಯತೆ ವಿಸ್ತರತೋ ವಕ್ತಂ ವರ್ಷ ಶತೈರಪಿ. 100 ವರ್ಷಗಳು ಹೇಳುತ್ತಾ ಹೋಗಿದ್ದರೂ ಇವರ ವಂಶ ಮುಗಿಯಲ್ಲ. ಏಕೆ? ಅವರೆಲ್ಲರೂ ನಾವೇ, ಯಾರು ಎಲ್ಲರನ್ನು ನಮ್ಮೆಲ್ಲರ ಇಷ್ಟುವರೆಗೆ ನಾವು ಎಷ್ಟು ತಲೆಮಾರಾಯಿತೋ ಎಲ್ಲರ ನಮ್ಮ ಜೀವನ ಬರೆಯುತ್ತಾ ಇದ್ದರೆ ಎಷ್ಟು ವಾದಪ್ಪ, ಭಾಗವತ ಇಲ್ಲಿಂದ ಶುರು ಮಾಡಿದರೆ ಬೆಂಗಳೂರುವರೆಗೂ ಹೋಗ್ತದೆ ಅದು ಭಾಗವತ ಪುಸ್ತಕ, ಇಷ್ಟು ದಪ್ಪ ಪುಸ್ತಕ ಆಗ್ತದೆ ಅಲ್ಲ. ನಮ್ಮೆಲ್ಲರ ಜೀವನ ನಾವೆಲ್ಲರೂ ಈಶ್ವರನಿಗೆ ಹೋಗ್ಬೇಕು ಅಲ್ಲ. ನಮ್ಮ ಎಲ್ಲರದ್ದು ಕಥಾ, ಎಲ್ಲರದ್ದು, ನಿಮ್ಮ ಅಪ್ಪ ಅಜ್ಜ ಎಲ್ಲರದ್ದು, ಒಬ್ಬರದ್ದು ನೀವು ಮಾಡಿದ್ದೆಲ್ಲ ಬರೆಯುತ್ತಾ ಇದ್ದರೆ ಎಷ್ಟಾಗಬೇಕು, ಇವರೆಲ್ಲರೂ ಅದೇ. ಅದಕ್ಕಾಗಿ ದೊಡ್ಡದಾಗ್ತದೆ, ಮುಖ್ಯ ಮುಖ್ಯ ಕೆಲವೇ ಹೇಳ್ತೀನಿ. ಎಲ್ಲರೂ ಹೇಳಕ್ಕೆ, ಎಲ್ಲರದ್ದು ಹೇಳೋಕ್ಕಾಗಲ್ಲ, ಇದೇಕೆ ಹೇಳುವುದಂದರೆ ಅದು ಹೇಳುವುದು ಏಕೆ ಅಂದರೆ ಮಿಕ್ಕದೆಲ್ಲ ನೀವು ಸೇರಿಸ್ಕೋ, ನಾವು ಕೆಲವು ಹೇಳ್ತೀನಿ ಮಿಕ್ಕದ್ದು ನೀವು ಸೇರಿಸ್ಕೋ. ಹಾಂ, ಏಕೆಂದರೆ ಇಲ್ಲಿ ಹೇಳಬೇಕಾಗಿಲ್ಲ, ಬಟ್ ಮನಸ್ಸು ಸೇರಿಸ್ಕೊಳ್ತು. ಅಂದರೆ ಯಾರು ಹೇಳದೆ ಬಿಟ್ಟಿರುವ ಸುತ್ತಿರುವ ಜನರು ಯಾರು ಯಾರಿದ್ದಾರೋ ಇವರೆಲ್ಲರ ಜೀವನ ಸೇರಿಸ್ಕೊಳ್ತೀವಿ. ಎಲ್ಲೆಲ್ಲಿ ಮಹನೀಯರಿದ್ದಾರೋ ಇವರೆಲ್ಲರೂ, ವಸಿಷ್ಠಾದಿಗಳು ಇವರೆಲ್ಲರೂ, ನಾರದ, ವಸಿಷ್ಠ, ಶುಕ ಇವರೆಲ್ಲರಷ್ಟೇ. ಎಲ್ಲೆಲ್ಲಿ ಸಿದ್ಧಪುರುಷರು ಮಹನೀಯರು ಇವರೆಲ್ಲರವರೇ. ಎಲ್ಲೆಲ್ಲಿ ಭಕ್ತರು ಸಾಧಕರಿದ್ದಾರೋ ಅವರೆಲ್ಲರೂ ಅರ್ಜುನ ಪರೀಕ್ಷತ್ತುಗಳೇ. ಎಲ್ಲೆಲ್ಲಿ ಸಾಧಕರು ಭಕ್ತರು ಇದ್ದಾರೋ ಅವರೆಲ್ಲರೂ ಪರೀಕ್ಷತ್ತುಗಳು ಅರ್ಜುನರುಗಳು, ಇವರೆಲ್ಲರೂ ಅವರೇ. ಅದರಿಂದ ಎಲ್ಲಿದ್ದಾರೆ ಅಂದರೆ ಅದೇ ಭಾಗವತ ಮತ್ತೆ ಮತ್ತೆ ನಡೆಯುತ್ತಾ ಇದೆ, ಮತ್ತೆ ಪ್ರತಿ ತಲೆಮಾರು ಅದೇ ನಡೆಯುತ್ತಾ ಇದೆ. ಇದೆಲ್ಲ ಈಶ್ವರ ಲೀಲೆ ನಡೆಯುತ್ತಾ ಇದೆ. ಅದರಿಂದ ಅದು ಯಾರದೋ ಕೇಳುವುದಲ್ಲ, ಅದು ನಮ್ಮನ್ನೇ ಕೇಳ್ತಾ ಇದ್ದೀವಿ, ನಮ್ಮ ಜೀವನವನ್ನೇ ಅದರಲ್ಲಿ ಸೇರಿಸಿ ಕೇಳ್ತಾ ಇದ್ದೀವಿ, ಯಾರೋ ಬಿಡಿಯಾಗಿಲ್ಲ. ಅದಕ್ಕಾಗಿ ಮಾನವೋ ವಂಶ ಪ್ರಾಚುರ್ಯೇಣ ಪರಂತಪ ನ ಶಕ್ಯತೆ ವಿಸ್ತರತೋ. ಇದು 100 ವರ್ಷ ಆದರೂ ಹೇಳೋಕ್ಕಾಗಲ್ಲ ಅಂದರೆ ಇಡೀ ಬ್ರಹ್ಮಾಂಡ ಸೇರಿಸು. ಏಕೆ ಸೇರಿಸಬೇಕು? ಮತ್ತೆ ಮತ್ತೆ ಆಗ್ತಾನೆ ಇರುತ್ತದೆ, ಸೇರಿಸೋದೇಕೆ? ಮತ್ತೆ ಮತ್ತೆ ಆಗ್ತಾ ಇರುವಾಗ ಅದೇ ಏಕೆ? ಅದಕ್ಕಾಗಿ ವಿದೇಶಿಯರು, ನಮ್ಮದು ಅದೇನೋ ಆಯಿತು, ಜೀಸಸ್ದು ಅವ್ರದ್ದು ಇದೋ ಚರಿತ್ರ ಬರ್ತದೆ. ನಮಗೆ ಅಂತರೂ 1000 ಕೋಟಿ ಜನರಿದ್ದಾರೆ, ಎಷ್ಟೋ ಮಹನೀಯರು ಸಿದ್ಧಪುರುಷರು ಎಷ್ಟಿದ್ದಾರೆ, ಇವರದ್ದು ಎಲ್ಲರದ್ದು ಬರೆಯುತ್ತಾ ಹೋದರೆ ಎಷ್ಟಾಗಬೇಕು? ಪ್ರತಿ ತಲೆಮಾರಿನಲ್ಲಿ 1000 ಮಹಾತ್ಮರಿದ್ದಾರೆ, ಸಾಧಕರು ಎಷ್ಟೋ ಇದ್ದಾರೆ, 1000 ಜನರು, 1,000,000,000 ಜನರು ಸಾಧಕರು ಅಲ್ಲವೇ? 1,000,000,000 ಜನರು ಲೌಕಿಕರು, 1,00,000 ಜನರು ಪ್ರತಿ ತಲೆಮಾರಿನಲ್ಲಿ ಸಾಧಕರು, ಸಿದ್ಧಪುರುಷರು 1,000 ಪ್ರತಿ ತಲೆಮಾರು ಆಗ್ತಾ ಇದ್ದಾರೆ. ಇವರು ಎಲ್ಲರನ್ನು ಬರೆಯುವಕ್ಕೆ ಹೋದರೆ ಎಷ್ಟಾಗುತ್ತಾರೆ? ಎಷ್ಟೋ ಸಿದ್ಧಪುರುಷ ಎಲ್ಲರನ್ನು ಬರೆದಿದ್ದೀವ, ಯಾರೋ 1,00,000,000 ಒಬ್ಬನ್ನು ಬರೆದಿದ್ದೀವಿ, ಅದೆಲ್ಲ ಬರೆಯುವಕ್ಕೆ ಹೋದರೆ ಎಷ್ಟಾಗುತ್ತೆ? ಇದೆಲ್ಲ ನಮ್ಮ ಜೀವನವೆಲ್ಲ ಇದು ಭಾಗವತವೇ, ನಮ್ಮ ಜೀವನವೆಲ್ಲ ಭಾಗವತವೇ. ಅದರಿಂದ ಎಲ್ಲರೂ ಅಲ್ಲೇ ಸೇರಿಸಿಬಿಟ್ಟರು. ಅದಕ್ಕಾಗಿ ಇನ್ನೂ ಹೇಳಲಿಲ್ಲ ಅಂದರೆ ಆ ಹೇಳದೇ ಇರುವವರನ್ನು ಸೇರಿಸ್ಕೊಂಡು ನೀವೇ ಕೇಳು, ನಾನು ಹೇಳಲ್ಲ, ನೀವು ಸೇರಿಸ್ಕೋ, ನೀವೇ ಸೇರಿಸ್ಕೋ, ಎಲ್ಲರನ್ನು ಸಾಧಕರನ್ನು ಸೇರಿಸ್ಕೋ. ಪರೀಕ್ಷತ್ತು ಕಥೆ ಕೇಳುವಾಗ ಮಿಕ್ಕ ಋಷಿಗಳು, ಸಾಧಕರು, ಭಕ್ತರು ಯಾರ್ಯಾರಿದ್ದಾರೋ ಎಲ್ಲರೂ ಬಂದರಂತೆ. ಹಾಗೆ ಅವರೆಲ್ಲ ಆ ಕಥೆ ಇತ್ತಲ್ಲ, ಈಗ ನಮ್ಮ ನಾವೆಲ್ಲ ಸೇರಿಕೊಂಡಿದ್ದು, ನಾವು ಅದರಲ್ಲಿ ಕಥದಲ್ಲಿ ಅಂತರ್ಭಾಗ. ಹಾಗೆ ಪರಾವರೇಷಾಂ ಭೂತಾನಾಂ ಆತ್ಮ ಯ ಪುರುಷ ಪರಃ ಸ ಏವ ಆಸೀದಿದಂ ವಿಶ್ವಂ ಕಲ್ಪಾಂತೇನ್ಯನ್ನ ಕಿಂಚನ. ಅದರಿಂದ ಕಲ್ಪ ಇದೆಲ್ಲ ನುಂಗಿಬಿಟ್ಟಾಗ ಏನಾಗುತ್ತದೆ? ಎಲ್ಲ ತಾನೇ ತಾನಾಗಿದ್ದಾನೆ. ಪ್ರಳಯದಲ್ಲಿ ನಾವೆಲ್ಲರಲ್ಲಿದ್ದೀವಿ, ಪರಮಾತ್ಮನೇ ಆಗಿತ್ತು, ಬೇರೆ ಎಲ್ಲಿರ್ತದೆ? ನೀವು ಮಡಿಕೆ ತಯಾರಾಗುವಕ್ಕೆ ಮುಂಚೆ ಆ ಮಡಿಕೆ ಎಲ್ಲ ಎಲ್ಲಿತ್ತು? ಮಣ್ಣೆ ಆಗಿತ್ತು. ಮತ್ತೆ ಹೊರಗೆ ತೋರ್ಕೊಂಡಾಗ ಓ ಇದೆಲ್ಲ ಇಷ್ಟು ತೆಲ್ಲಿತ್ತು, ಮಣ್ಣೆ ಆಗಿತ್ತು. ನಾವು ಈ ರೂಪವಾಗಿ ತೋರ್ಕೊಳ್ಳುತ್ತಾ ಈ ಕೆಲಸ ಎಲ್ಲ ಮಾಡುವಕ್ಕೆ ಮುಂಚೆ ಎಲ್ಲಿದ್ದೀವಿ? ಅದೇ ಆ ತತ್ವ ಆಗಿದ್ದೇವೆ. ಈಗ ತೋರ್ಕೊಳ್ತಾ ಇದ್ದೇವೆ, ತೋರುವಾಗಲೂ ಅದೇ. ಮತ್ತೆ ಕೊನೆಗೆ ಮುಳುಗಿ ಎಲ್ಲಿ ಹೋಗ್ತೀವಿ? ಅದೇ ಪರಮಾತ್ಮವಾಗಿಬಿಡು. ಅದರಿಂದ ಯಾವುದು ಪರಮಾತ್ಮಕ್ಕಿಂತ ಬಿಡಿಯಾಗಿಲ್ಲ ಇದು ಗೊತ್ತಾಗಬೇಕು. ಸ ಏ ವಾಸೀದಿದಂ ವಿಶ್ವಂ ಕಲ್ಪಾಂತೇನ್ಯನ್ನ ಕಿಂಚನ. ಅದರಿಂದ ಯಾವುದಲ್ಲ, ಎಲ್ಲವೂ ಒಂದೇ ಒಂದು ಬ್ರಹ್ಮ. ತಸ್ಯ ನಾಭೇ ಸಮಭವತ್ ಪದ್ಮಕೋಶೋ ಹಿರಣ್ಮಯ. ಮತ್ತೆ ಅವನೇ ಒಂದು ಅವತಾರ ಏನು? ಪದ್ಮಕೋಶ. ತನ್ನ ಹೊಟ್ಟೆಯಲ್ಲಿ ಪದ್ಮಕೋಶ ಹುಟ್ಟುತ್ತದೆ. ಪದ್ಮಕೋಶದಿಂದ ಏನಾಗುತ್ತದೆ? ಬ್ರಹ್ಮ ಹುಟ್ಟುತ್ತಾನೆ. ಬ್ರಹ್ಮ ಅಂದ್ರೇನು? ತಾನೇ ಒಂದು ಅವತಾರ, ಸಗುಣ ರೂಪ ಧರಿಸುವುದು ವೈಶ್ವಾನರ ಎಂದು ಹೇಳ್ತೀವಲ್ಲ, ಅವನೇ ವೈಶ್ವಾನರ. ಆ ಸಾಕ್ಷಿ ರೂಪ ತುರಿಯನೇ ವೈಶ್ವಾನರ ಆಗುತ್ತಾನೆ, ಅವನೇ ಬ್ರಹ್ಮದೇವ. ವೈಶ್ವಾನರದಲ್ಲಿ ನಾವೆಲ್ಲ ಇದ್ದೀವಿ, ನಾವು ಇದ್ದೀವಿ ಅಂದರೆ ಆ ವೈಶ್ವಾನರದ ರೂಪವೇ ನಾವು, ಬ್ರಹ್ಮದೇವನ ರೂಪವೇ ನಾವು.
ಮರೀಚಿ ತಸ್ಯ ನಾಭೇ ಸಮಭವತ್ ಪದ್ಮಕೋಶೋ ಹಿರಣ್ಮಯ ತಸ್ಮಿನ್ ಜಜ್ಞೆ ಮಹಾರಾಜ ಸ್ವಯಂಭೂಶ್ಚತುರಾನನಃ. ನಾಲ್ಕು ಮುಖಗಳಿರುವ ಬ್ರಹ್ಮ ಹುಟ್ಟಿದ. ಬ್ರಹ್ಮ ಯಾರು? ನಾವು ಅವರಲ್ಲಿ ಭಾಗವೇ, ನಾವೇ ಹುಟ್ಟಿದ್ದೇವೆ ಅಂತ ಅರ್ಥ ಬ್ರಹ್ಮ ಅಂದರೆ. ಮರೀಚಿರು ಮನಸ್ಸಸ್ತಸ್ಯ, ಅವರ ಮನಸ್ಸಿನಿಂದ ಮರೀಚಿ ಹುಟ್ಟಿದ ಅಂದರೆ ಅವನೇ ಮರೀಚಿ ಅವತಾರ. ಮರೀಚಿ ಮುಂತಾದ ಸಪ್ತಋಷಿಗಳಿಂದ ಅರ್ಥ. ಜಜ್ಞೆ ತಸ್ಯಾಪಿ, ಆ ಮರೀಚಿ ಸಪ್ತಋಷಿಗೆ ಕಶ್ಯಪ ಪ್ರಜಾಪತಿ ಹೇಳ್ತೀವಿ ನೋಡಿ. ಮೊದಲು ಏಳು ಜನರು ಸಪ್ತಋಷಿಗಳು, ಅವರು ಪ್ರಜಾಪತಿಗಳೇ, ಮುಖ್ಯ ಪ್ರಜಾಪತಿಗಳು. ಅವರಿಂದ ಹುಟ್ಟಿದವರು ಕಶ್ಯಪಾದಿ ಪ್ರಜಾಪತಿಗಳು ಅಂದರೆ ಅವರು ಗೋತ್ರ ಪ್ರವರ್ತಕರು. ಅವರ ಹೆಸರಿನಲ್ಲಿ ಗೋತ್ರ ಇರುತ್ತದೆ. ಗೋತ್ರ ಏಕೆ ಅಂದರೆ ಅವರು ನೇರಾಗಿ ಬ್ರಹ್ಮದೇವನ ಅವಯವಗಳು ಎಂದ ಅರ್ಥ. ಗೋತ್ರ ಯಾರು? ನೇರಾಗಿ ಬ್ರಹ್ಮದೇವನ ಅವಯವಗಳು ಯಾರಿರುತ್ತಾರೋ ಅವರು ಗೋತ್ರ. ನಾವು ಗೋತ್ರ ನೆನಪಿಟ್ಕೊಂಡರೆ ನೇರಾಗಿ ನಾವು ಬ್ರಹ್ಮದೇವರೇ, ಬೇರೆ ಇಲ್ಲ. ಕಶ್ಯಪ ದಾಕ್ಷಾಯಿಣ್ಯಾಂ, ದಾಕ್ಷಾಯಿಣಿ ದಕ್ಷಪುತ್ರಿಯಲ್ಲಿ, ತಥೋದಿತ್ಯಾಂ ವಿವಸ್ವಾನ ಭವತ್ಸುತಃ. ವಿವಸ್ವಾನ್ ಹುಟ್ಟಿದ ಅದಿತಿಗೆ, ಅದಿತಿ ಕಶ್ಯಪ ಪ್ರಜಾಪತಿಗೆ ಅದಿತಿ ಪತ್ನಿಯಲ್ಲಿ ವಿವಸ್ವಾನ್ ಅಂದರೆ ಸೂರ್ಯ ಹುಟ್ಟಿದ. ಅವನಿಗೆ ಮನುಶ್ರಾದ್ಧ ದೇವ, ಅವನಿಗೆ ಸಂಜ್ಞಾಛಾಯ, ಸೂರ್ಯನಿಗೆ ಸಂಜ್ಞಾಛಾಯ ಇಬ್ಬರು ಪತ್ನಿ. ಆ ಸಂಜ್ಞಾ ಎಂಬ ಪತ್ನಿಯಲ್ಲಿ ಶ್ರಾದ್ಧ ದೇವ ಇವನೇ ಈ ಸತ್ಯವ್ರತ. ಈ ಸತ್ಯವ್ರತ ವೈವಸ್ವತ ಮನು ಹುಟ್ಟಿದ. ಶ್ರದ್ಧಾಯಾಮ್, ಅವನಿಗೆ ಶ್ರದ್ಧಾ ಎಂದು ಪತ್ನಿ. ಅವನಿಂದ ದಶಪುತ್ರ, ಹತ್ತು ಜನರು ಹುಟ್ಟಿದ. ಆ ಹತ್ತು ಬಗ್ಗೆ ಇದರಲ್ಲಿ ಎಲ್ಲ ಹೇಳಬೇಕು. ಈ ಒಂಬತ್ತನೇ ಸ್ಕಂದದಲ್ಲಿ ಅರ್ಧ ಸ್ಕಂದ ಎಲ್ಲ ಆ ಇಕ್ಷ್ವಾಕು ಮುಂತಾದ, ಅವನೇ ರಾಮಚಂದ್ರ ವಂಶ, ಸೂರ್ಯವಂಶ, ಇಕ್ಷ್ವಾಕು ಮುಂತಾದ ಜನರು ಹೇಳಬೇಕು. ದಶಪುತ್ರಾನ್ ಸ ಆತ್ಮವಾನ್, ಅವರು ಯಾರು? ದಶಪುತ್ರರುಗಳು ಇಲ್ಲಿ ಒಂದು ಶ್ಲೋಕದಲ್ಲಿ ಹೇಳಿಬಿಡ್ತಾ ಇದ್ದಾನೆ. ಇಕ್ಷ್ವಾಕು ಮೃಗ ಶರ್ಯಾತಿ ದಿಷ್ಟಧೃಷ್ಟಕರುಷಕಾನ್ ನರಿಷ್ಯಂತಂ ಪೃಷಜ್ಞಂಚ ನಭಗಂ ಚ ಕವಿಂ ವಿಭುಹು. ಇಕ್ಷ್ವಾಕು ಮೃಗ ಶರ್ಯಾತಿ ದಿಷ್ಟ ಧೃಷ್ಟ ಕರುಷ ನರಿಷ್ಯಂತ ಪೃಷದ್ರ ನಭಗ ಕವಿ. ಹತ್ತು ಹತ್ತು ಮಕ್ಕಳಿವರು. ಈ ಹತ್ತು ಮಕ್ಕಳು ವಿಸ್ತಾರ ಮುಂದೆ ಬರ್ತದೆ ಮುಂದಿನ ಅಧ್ಯಾಯದಲ್ಲಿ. ಅಪ್ರಜಸ್ಯ ಮನೋಪೂರ್ವಂ ವಸಿಷ್ಠೋ. ಮೊದಲು ಈಗ ಇಷ್ಟು ಹೇಳಿ ಸಂಕ್ಷೇಪವಾಗಿ, ಈಗ ವಿವರವಾಗಿ ಹೇಳ್ತಾರೆ. ಈ ಹತ್ತು ಮಕ್ಕಳು ಹುಟ್ಟುವಕ್ಕೆ ಮುಂಚೆ ಅವರು ಯಾರು ಮಕ್ಕಳಿರಲಿಲ್ಲ. ಆವಾಗ ಮೊದಲು ಆ ಮನು ಏನು ಮಾಡಿದ? ಮನೋಪೂರ್ವಂ ವಸಿಷ್ಠೋ ಭಗವಾನ್ ಕಿಲಹ. ಈ ಮನುವಿಗೆ ಪುರೋಹಿತರು ಯಾರು? ವಸಿಷ್ಠ ಇದ್ದಾರೆ. ಮಿತ್ರಾವರ್ಣಯೋರಿಷ್ಟಿಂ ಪ್ರಜಾರ್ಥಮಕರೋತ್ ವಿಭುಹು. ವಸಿಷ್ಠರಿಗೆ ಹೇಳಿದ್ದರು, ಗುರುಗಳೇ ನಿಮಗೇನಾದರೂ ಏನದು ಪುತ್ರಕಾಮೇಷ್ಟಿ, ಪುತ್ರಕಾಮೇಷ್ಟಿ ಏನಾದರೂ ಯಜ್ಞ ಮಾಡಿ, ನಮಗೆ ಮಕ್ಕಳಿಲ್ಲ ಎಂದು. ಆಯ್ತಪ್ಪ, ಮಿತ್ರಾವರ್ಣಯೋರಿಷ್ಟಿ, ಮಿತ್ರಾವರ್ಣರ ಒಂದು ಇಷ್ಟಿ ಮಾಡಿಸಿದ್ದಾರೆ. ಇಷ್ಟಿ ಅಂದರೆ ಒಂದು ಯಜ್ಞ, ಅದೇ ಪುತ್ರಕಾಮ ಇಷ್ಟಿ. ಪ್ರಜಾರ್ಥಮಕರೋತ್ ಪ್ರಭುಹು ತತ್ರ ಶ್ರದ್ಧಾ ಮನೋಪತ್ನಿ. ಈ ಮನುವಿಗೆ ಪತ್ನಿ ಹೆಸರು ಶ್ರದ್ಧಾ. ಇದೊಂದು ಇಂಟ್ರೆಸ್ಟಿಂಗ್ ಕಥೆ ಇದೆ ನೋಡಿ. ಈ ಈ ಪತ್ನಿ ಶ್ರದ್ಧಾ, ಇವನೇನು ವೈವಸ್ವತ ಮನು, ಇವನ ಪೇರು ಸತ್ಯವ್ರತ. ಇವರು ಯಜ್ಞಕ್ಕೆ ಕೂರ್ತಿರುವಾಗ ಏನಾಯಿತು? ಪತ್ನಿ ಹೋತಾರಂ ಸಮಯಾಚತ. ಯಜ್ಞ ಶುರುವಾಗುವಕ್ಕೆ ಮುಂಚೆ ಹೋಗಿ ಆ ಹೋತ, ಹೋತ ಅಂದರೆ ಋಗ್ವೇದಿ, ಯಜುರ್ವೇದಿ, ಸಾಮವೇದಿ, ನಾಲ್ಕು ವೇದಗಳಿರುತ್ತಾರೆ. ಋಗ್ವೇದ ಮಂತ್ರಗಳನ್ನು ಹೇಳುವವನು ಹೋತ. ಹೋತ ಅವರು ಪ್ರಾರ್ಥನೆ ಮಾಡ್ತಾನೆ. ಯಜುರ್ವೇದಿ ಆ ಯಜ್ಞ ಕೈಯಲ್ಲಿಟ್ಕೊಂಡದು ಹಾಕ್ತಾನೆ ನೋಡಿ. ತುಪ್ಪ ಹಾಕುವುದು ಅದು ಯಜುರ್ವೇದಿ, ಅಧ್ವರ್ಯ ಇರುತ್ತಾನೆ ಅವರ ಯಜುರ್ವೇದಿ, ಅಧ್ವರ್ಯ ಇರುತ್ತಾನೆ. ಪಕ್ಕಕ್ಕೆ ಹೋತ ಇರುತ್ತಾನೆ ಅವನು. ಜನರು ಯಾವಾಗ ಬೇಡವೋ ಅವಾಗ ಮಾತ್ರ ಟೆಲಿಫೋನ್ ಮಾಡ್ತಾರೆ. ಅದು ಅಡ್ಡಿ ಮಾಡ್ತದೆ. ಆದ್ದರಿಂದ ಅವನು ಹೋತ. ಹೋತ ಏನಂದರೆ ಆ ದೇವತನನ್ನು ಸ್ಮರಣ ಮಾಡಿ ಅವರಿಗೆ ಸ್ತೋತ್ರ ಮಾಡ್ತಾನೆ. ನಾವೆಲ್ಲ ಸೂಕ್ತಗಳು ಹೇಳ್ತೀವಲ್ಲ ಸ್ತೋತ್ರ, ಆ ಸ್ತೋತ್ರ ಮಾಡಿದ ನಂತರ ಇವನು ಆ ದೇವತನು ಸ್ತೋತ್ರ ಮಾಡಿದರೆ ನಾವು ಆವಾಹಯಾಮಿ ಹೇಳ್ತೀವಲ್ಲ, ಆವಾಹಯಾಮಿ ಎಂದು ಅವನನ್ನು ಮೊದಲು ಸ್ಮರಿಸ್ತೀವಿ. ಭಗವಂತ ಹೇಗಿರುತ್ತಾನೆ? ಧ್ಯಾಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ. ಹಾಗೆ ವೇದ, ಇದೆಲ್ಲ ವೇದದಲ್ಲೇ ಇದೆ. ಅವರು ಮೊದಲು ಧ್ಯಾನ ಮಾಡ್ತಾನೆ ಸ್ತೋತ್ರ ಹೇಳಿ, ಮೇಲೆ ಆವಾಹಯಾಮಿ ಹೇಳ್ತಾನೆ. ಆವಾಹಯಾಮಿ ಅಂದರೆ ಬಂದಾಗ ಅವರ ಅಗ್ನಿಮುಖ, ಅವರಿಗೆ ಇವನು ಯಜುರ್ವೇದ ಸಮರ್ಪಿಸ್ತಾನೆ. ಆ ದೇವನು ಸಂತುಷ್ಟನಾಗಿ ಫಲ ಕೊಡ್ತಾನೆ. ಅದು ಪದ್ಧತಿ ಇಲ್ಲಿ ಪೂಜೆದಲ್ಲಿದೆ, ಅದೇ ಯಜ್ಞನೇ ಇಲ್ಲಿ ಪೂಜಾ ವ್ಯವಸ್ಥೆ. ಅದು ಇದು ಒಂದೇ ವ್ಯವಸ್ಥೆ. ಅಸಲು ಮೊದಲು ಧ್ಯಾನ, ಆ ದೇವತೆಯನ್ನು ಧ್ಯಾನ ಮಾಡ್ತಾನೆ, ಸ್ತೋತ್ರ ಹೇಳಿದ. ಹೇಳುವಾಗ ಇವಳು ಪತ್ನಿ ಹೋಗಿ ಅವನಿಗೆ ಬೇಡ್ಕೊಂಡರು, ನನಗೆ ಹುಡುಗಿ ಹುಟ್ಟುವ ಹಾಗೆ ನೀವು ಹೇಳಿ ಎಂದ. ಆಯಿತು, ಹೋತಾರಂ ಸಮಯಾಚತ. ಹುಡುಗಿ ಹೇಳ್ತಾರೆ, ಪುತ್ರಿ, ಪುತ್ರಿ ಅಂದರೆ ಪುತ್ರಿ. ದುಹಿತ್ರಾರ್ಥಂ ಉಪಾಗಮ್ಯ, ಹೋಗಿ ಅವಳಿಗೆ ಪ್ರಣಿಪತ್ಯ ಪಯೋವ್ರತ. ಇವನು ಪಯೋವ್ರತ, ಪಯೋವ್ರತ ಹಿಂದೆ ಹೇಳಿದ್ದೀವಿ ನೋಡಿ, ಅವನು ಅದಿತಿ ಮಾಡಿದ್ದಾರೆ ನೋಡಿ. ಅಂಥ ಪಯೋವ್ರತ ಮಾಡಿ
ಅವ್ರು ಏನು ಹೇಳಿದ್ದಾರೆ ಅಂದರೆ ಬೇಡಿಕೊಂಡರು, ನಮ್ಗೆ ನೋಡಿ ಆ ರಾಜನೇನೋ ಆ ಮನು ಏನೋ ಪುತ್ರ ಬೇಕು ಎಂದು ಹೇಳಿದ. ಇವನು ಪತ್ನಿ ಹೋಗಿ ಹೇಳಿದ ನನಗೆ ಪುತ್ರಿ ಬೇಕು, ನೀವು ಪುತ್ರಿಗೋಸ್ಕರ ಹೇಳಿ ಎಂದು ಹೇಳಿದರು. ಆಯ್ತೆಂದು ಅವರು ರಾಣಿ ಹೇಳುವಾಗ ಇವರೇಕೆ ಪುರೋಹಿತ, ಹೇಗೆ ಹೇಳೋದು, ಹೇಗೆ ಮಾಡ್ತೀವಿ, ಆಯ್ತೆಂದ ಇವಳೇ ಅಲ್ಲವೇ ತಾಯಿ ಆಗುವುದು, ಅದಕ್ಕೋಸ್ಕರ ಇವರಷ್ಟಕ ಆಯಿತು ಎಂದು ಹೇಳಿದ. ಅವರು ಹಾಗೆ ಮಾಡಿದ. ಪ್ರಣಿಪತ್ಯ ಪಯೋವ್ರತ ಅಭಿ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ನೀವು ಪುತ್ರ ಎಂದು ಹೇಳಬೇಡಿ, ಪುತ್ರಿ ಎಂದು ಆ ಸಂಕಲ್ಪದಲ್ಲಿ ಹೇಳಿಬಿಡಿ ಎಂದು ಹೇಳಿ. ಆಯ್ತು ಹೇಳ್ತೀನಿ ಅಷ್ಟೇ. ಪ್ರೇಷಿತು ಅಧ್ವರ್ಯುಣ ಹೋತ. ಈಗ ಅಧ್ವರ್ಯು ಹೇಳಿದ, ಏನಪ್ಪ ಅವರನ್ನು ಕರೆಯುತ್ತಾನೆ ಆ ಯಜ್ಞದಲ್ಲಿ, ಆ ಸಮಯ ಬಂದಾಗ ಏನಪ್ಪ ಸ್ತೋತ್ರ ಹೇಳು ಎಂದು ಹೇಳ್ತಾನೆ. ಪಕ್ಕ ಕೊಡ್ತಿರ್ತಾನೆ, ಅವರಿಗೊಂದು ಜಾಗ ಇರ್ತದೆ ಯಜ್ಞಶಾಲದಲ್ಲಿ, ಋಗ್ವೇದಿಗೊಂದು ಜಾಗ, ಎದುರುವೇದಿ ಅಲ್ಲಿ ಕೈಯಲ್ಲಿ ತುಪ್ಪ ಇಟ್ಕೊಂಡು ಆ ಅಗ್ನಿ ಹತ್ತಿರ ಇರುತ್ತಾನೆ, ಮಿಕ್ಕ ಜನ ಸ್ವಲ್ಪ ಪಕ್ಕಕ್ಕಿರುತ್ತಾರೆ, ಯಾಕಂದರೆ ಅವ್ರು ಸ್ವಲ್ಪ ಬಿಸಿ ಹೆಚ್ಚಾಗ್ತದಲ್ಲ, ಪಕ್ಕಕ್ಕಿರಬೇಕು, ಇಲ್ಲದಿದ್ದರೆ ಬಿಸಿ ತಡ್ಕೊಳ್ಳೋಕ್ಕಾಗಲ್ಲ ಆ ಯಜ್ಞಶಾಲದಲ್ಲಿ. ಮತ್ತು ಎಜುರುವೇದಿ, ಸಾಮವೇದಿ ಅಥವಾ ಸಾಮವೇದಿ ಇರುತ್ತಾನೆ. ಆಯಾ ಸಂದರ್ಭ ಬಂದಾಗ ಈ ಅಧ್ವರ್ಯು ಹೇಳ್ತಾನೆ, ಬ್ರಹ್ಮ ಎಲ್ಲರಿಗೂ ಸೂಪರ್ವೈಸಿಂಗ್, ಯಾರು ಯಾವಾಗ ಹೇಳಬೇಕು, ಬ್ರಹ್ಮ ಅಂದರೆ ನಾಲ್ಕು ಜನರಿಗೆ ಸೂಪರ್ವೈಸ್ ಇರುತ್ತಾರೆ. ಹಾಂ, ಈ ಸಮಯ ಬಂದಾಗ ಹೋತಾ ಇದೆ ಹೇಳು ಅಂತ ಹೇಳ್ತಾನೆ, ಅವ್ರು ಇರುತ್ತದೆ ಹೇಳು ಅಂದಾಗ ಅವ್ರು ಶುರು ಮಾಡ್ತಾನೆ. ಹಾಗೆ ಏನು ನೋಡು, ಅಧ್ವರ್ಯುಣ ಹೋತ ಪ್ರೇಷಿತ. ಅಧ್ವರ್ಯು ಹೇಳ್ತಾನೆ, ಆಯ್ತಪ್ಪ ಹೇಳು, ಸಮಯ ಬಂತು, ಈಗ ಹೇಳು, ಸ್ತೋತ್ರ ಹೇಳು ಅಂತ ಹೇಳ್ತಾನೆ. ಧ್ಯಾಯನ್, ಧ್ಯಾನದಲ್ಲಿ ಮನಸ್ಸು ಏಕಾಗ್ರವಾಗಿ ಇಟ್ಕೊಂಡು ಆ ದೇವತೆಯನ್ನೇ ಧ್ಯಾನ ಮಾಡಿದ್ದರೆ ನಿಜವಾಗ ದೇವತೆನೆ ಬಂದ, ಏಕೆ ಇವರಿಗೆ ಆ ಸಿದ್ಧಿ ಇದೆ, ಆ ದೇವತಾ ಧ್ಯಾನ ಮಾಡುವುದ ಇದೆ. ಸುಸಮಾಹಿತ ಏಕಾಗ್ರತದಿಂದ ಇಟ್ಕೊಂಡು ಹವಿಷಿ, ಇವನು ತುಪ್ಪವನ್ನು ಕೈಯಲ್ಲಿಟ್ಕೊಂಡ ಈಗ ಧ್ಯಾನ ಮಾಡಪ್ಪ, ಅವರನ್ನು ಆವಾಹನ ಮಾಡು, ದೇವತೆ ಬಂದಾಗ ಹಾಕಬೇಕು, ನೀವು ಹಾಕಿದ ನಂತರ ಅವ್ರು ಹೋಗಿಬಿಡ್ತು, ಅವ್ರು ಬರೋದೇ ಇಲ್ಲ, ಹಾಕಿಬಿಟ್ರೆ ಅದು ಭೂಮಿಯಲ್ಲಿ ಹೋಗಿಬಿಡ್ತದೆ, ಅವ್ರು ಬಂದಾಗ ಹಾಕಬೇಕು. ಅದಕ್ಕೋಸ್ಕರ ತೇನ ವಶತ್ಕಾರಂ ಗುಣ ವಶತ್ಕಾರಂ ಗುಣಾನ್ವಿಜ, ಅವ್ರು ಹೇಳಿದ್ದ ಈಗ ಬಂದಿ ಎಂದು, ಬಂದು ಹೇಳಿದಾಗ ಅವರು ಧ್ಯಾನ ಮಾಡಿದ, ಆವಾಹನ ಮಾಡಿದ, ಬಂದಿದ್ದಾನೆಗಣೆ ವಶಟ್ ಎಂದು ಹೇಳಿದ್ರು, ತುಪ್ಪ ಹಾಕಿದ, ಸಂತೋಷ ಪಟ್ಕೊಂಡು ಏತದ್ ವಿಚಾರೇಣ ಆ ಯಜ್ಞ ಪೂರ್ತಿ ಆಯಿತು. ಮತ್ತೆ ಆಯಿತು, ಹುಟ್ಟಿದರು, ಯಾರು ಹುಟ್ಟಿದ್ದಾರೆ, ಇವರು ಪುತ್ರ ಅಂದ್ಕೊಂಡು ಪುತ್ರಿ ಹುಟ್ಟಿಬಿಟ್ಟು. ರಾಜನಿಗೆ ಆಶ್ಚರ್ಯವಾಯ್ತು, ಇದೇನಪ್ಪ ನಾವು ಪುತ್ರ ಅಂದ್ಕೊಂಡಿದ್ದೀಗ ಆಯಿತು. ಇಲ್ಲ, ಅವಳ ಹೆಸರು ಇಲ್ಲ ಎಂದಿಟ್ಟ. ಇಲ್ಲ, ಸೊ ಕನ್ಯೇಲ ನಾಮ ಸಾ ಭವತು, ಅಂದರೆ ಕನ್ಯಾ ಇಲ ಎಂಬ ಕನ್ಯಾ ಹುಟ್ಟಿದ್ದಳು. ತಾಂ ವಿಲೋಕ್ಯ ಮನುಪ್ರಾಹ ನಾತಿ ಹೃಷ್ಟ ಮನಾಗುರುಂ. ಈ ಮನು ವೈವಸ್ವತ ಮನು ಮಾತ್ರ ಬೇಜಾರು ಮಾಡಿಕೊಂಡು ತನ್ನ ಗುರುಗಳನ್ನು ವಸಿಷ್ಠರನ್ನು ಕರೆದರು. ಇದೇನು ಗುರುಗಳೇ, ನಾನು ಹೇಳಿದ್ದೇನು, ನೀವು ಮಾಡಿದ್ದಿರೇನು, ಏನೋಡು ಭಗವನ್ ಕಿಮಿದಂ ಜಾತಂ, ಅಯ್ಯೋ ಏನಾಗಿಬಿಟ್ಟಿತ್ತು ನೋಡಿ, ಕರ್ಮವೋ ಬ್ರಹ್ಮವಾದಿನಾಂ, ನೀವು ಬ್ರಹ್ಮವಾದಿಗಳು, ನಿಮ್ಮ ಮಂತ್ರಕ್ಕೆ ಶಕ್ತಿ ಇರುತ್ತದೆ, ನೀವು ಬ್ರಹ್ಮವಾದಿಗಳು, ವೇದ ಪಂಡಿತರು, ಅಂದರೆ ವೇದವೇ ನಿಮ್ಮ ಸ್ವರೂಪದಲ್ಲಿದೆ, ನೀವು ಆ ಮಂತ್ರಗಳನ್ನು ಮಾಡಿ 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 ಆ ಮಂತ್ರದ ದೇವತ, ಮಂತ್ರಕ್ಕೆ ದೇವತ ಇರುತ್ತದೆ, ಆ ಮಂತ್ರ ಹೇಗೆ ಉಚ್ಚಾರಣೆ ಮಾಡಬೇಕಂದರೆ ಆ ಮಂತ್ರದ ಅರ್ಥವಾದ ದೇವತ ಅನುಗ್ರಹ ಅವರಿಗೆ ಬರಬೇಕು, ಆವಾಗಲೇ ಆ ಮಂತ್ರಕ್ಕೆ ಸಿದ್ಧಿ ಆಗ್ತದೆ. ಅದಕ್ಕೆ ಅದಕ್ಕೋಸ್ಕರ ಮಡಿ ಆಚಾರ ಸಂಧ್ಯಾ ಹೇಗೆ ಮಾಡಬೇಕು ಅಂದರೆ, ಇದೇನು ಸುಮ್ಮನೆ ಶಾಲೆಗೆ ಹೋಗಿ ಕಾಲೇಜಿಗೆ ಹೋಗಿ ಏನೋ ಮಂತ್ರ ಕಲಿತುಕೊಂಡು ಏನೋ ಪುಸ್ತಕ ಓದಿಬಿಡ್ತೀವಿ ಅಂತ ಅಲ್ಲ, ಆ ಮಂತ್ರದ ಶಕ್ತಿ ಆಗಬೇಕು, ಆ ದೇವತಾ ಅನುಗ್ರಹ ಬರಬೇಕು, ಅದಕ್ಕೋಸ್ಕರನೇ ಮಡಿ ಆಚಾರ ಸಂಧ್ಯಾ ಎಲ್ಲ ಇರಬೇಕು. ಇದ್ದರೆ ಆ ಮಂತ್ರಕ್ಕೆ ಶಕ್ತಿ ಬರುತ್ತದೆ. ಶಕ್ತಿ ಅಂದರೇನು, ಆ ದೇವತಾ ಪ್ರಸನ್ನನಾಗಿ ನೀವು ಮಂತ್ರ ಹೇಳಿದ್ದರೆ ನಾನು ಬರ್ತೀನಿ ಎಂದು ಮಂತ್ರ ಒಪ್ಕೊಳ್ತಾನೆ, ಮಂತ್ರ ಹೇಳಿದಾಗ ಅವನು ಬರ್ತಾನೆ. ದೇವತ ಬಂದರೆ ನೀವು ಏನೇ ಹೇಳು, ನಿಮ್ಮ ಮಾಡಿರುವ ಪೌರೋಹಿತ್ಯ ನಿಜವಾಗಿ ಸಫಲವಾಗುತ್ತದೆ, ಯಶಸ್ವಿ ಆಗ್ತದೆ. ಇಲ್ಲದಿದ್ದರೆ ಇದು ಸುಮ್ಮನೆ ಏನೋ ಕೇಳ್ತಾ ಇದ್ದಾನೆ ಅಂದರೆ ಅವ್ರು ಬರೋದೇ ಅಲ್ಲ, ದೇವರಲ್ಲೇ ಇರ್ತಾನೆ, ನಿಮ್ಮ ಮಂತ್ರ ಇಲ್ಲಿ ನಡೆಯುತ್ತೆ. ಭಗವನ್ ಕಿಮಿದಂ ಜಾತಂ, ಇದೇನು ಭಗವಂತನೇ ನೀವು ಹೇಳ್ತಾ ಇದ್ದೀರಿ, ಕರ್ಮವೋ ಬ್ರಹ್ಮವಾದಿನಾಂ, ನೀವು ಬ್ರಹ್ಮವಾದಿಗಳು, ವಿಪರ್ಯಯ ಮಹೋ ಕಷ್ಟಂ, ಇದೆಲ್ಲ ಉಲ್ಟಾಗಿಬಿಟ್ಟಿದೆ, ನೀವು ಹೇಳಿದ್ದು ಆಗಬೇಕು, ಏಕೆಂದ್ರೆ ಮಂತ್ರಶಕ್ತಿ ಆಗಿರುತ್ತದೆ. ನೀವು ಮಂತ್ರ ಒಂದು ಹೇಳಿದ್ದೀರಿ, ಇನ್ನೊಂದು ಆಗಿಬಿಟ್ಟಿದೆ, ನೀವು ಸಂಕಲ್ಪಕ್ಕೆ ವಿರುದ್ಧವಾಯಿತು. ಸಾಮಾನ್ಯವಾಗಿ ಸಂಕಲ್ಪ ಮಾಡಿ ಇದು ಬೇಕು ಎಂದು ಮಾಡಿಬಿಟ್ರೆ ಅದೇ ಆಗುತ್ತದೆ. ನೀವು ಸಂಕಲ್ಪ ಪುತ್ರ ಎಂದು ಹೇಳಿದ್ದೀರಿ, ಹುಟ್ಟುವುದು ಪುತ್ರಿ ಹುಟ್ಟಿತು, ನಿಮ್ಮ ಮಂತ್ರಕ್ಕಿಷ್ಟು ಆಯಿತಾ? ಮೈವಂ ಸ್ಯಾತ್ ಬ್ರಹ್ಮವಿಕ, ವೇದ ಮಂತ್ರಗಳ ಫಲ ಉಲ್ಟಾ ಆಗುವುದು, ಇಂಥದ್ದು ಆಗಬಾರದು. ನಿಮ್ಮದು ನೀವೇ ವೇದಮಂತ್ರ ಸ್ವರೂಪರು, ನಿಮ್ಮದು ವೇದವೆಲ್ಲ ಗೊತ್ತಿರುವವರು, ನಿಮ್ಮದು ಹೀಗೆ ಆಗುವುದು ಏಕೆ, ನನಗೆ ಆಶ್ಚರ್ಯವಾಗ್ತಾ ಇದೆ. ಯೂನಂ ಮಂತ್ರವಿದೋ ಯುಕ್ತ, ನೀವು ಮಂತ್ರವನ್ನು ತಿಳಿದವರು, ಏಕಾಗ್ರತಾ ತಪಸ್ಸು ಇರುವವರು, ಇಂದ್ರಿಯ ನಿಗ್ರಹ ಮನೋ ನಿಗ್ರಹ ಏಕಾಗ್ರತೆ ಇರುವವರು, ತಪಸ್ಸಾ ದಗ್ಧ ಕಿಲ್ಬಿಷಾ, ನಿಮ್ಮ ತಪಸ್ಸಿನಿಂದ ಪಾಪವೆಲ್ಲ ಹೋಯಿತು, ನಿಮ್ಮ ಮನಸ್ಸಿಗೆ ಶಕ್ತಿ ಬಂತು ಅಂದರೆ ದೇವತರು ಇದ್ದಾರೆ ನಿಮ್ಮ ಮನಸ್ಸಿನಲ್ಲಿ. ನೀವು ಇಂಥವರು ಹೀಗೆ ಆಯಿತು, ಕುತಃ ಸಂಕಲ್ಪ ವೈಷಮ್ಯಂ, ಈ ಸಂಕಲ್ಪವು ಉಲ್ಟಾ ಏಕೆ ಆಯಿತು? ಸಂಕಲ್ಪಕ್ಕೆ ಸಂಕಲ್ಪ ಒಂದು, ಫಲ ಇನ್ನೊಂದು. ಸಂಕಲ್ಪ ವೈಷಮ್ಯಂ, ವೈಷಮ್ಯಂ ಹೇಗೆ ಆಯಿತು? ಅನೃತಂ ವಿಭುದೇಶ್ವಿವ, ನಿಮ್ಮಂಥ ಅಂದರೆ ದೇವತರಲ್ಲಿ ಸುಳ್ಳು ಎಲ್ಲಿಯಾದರೂ ಇರುತ್ತದೆ? ದೇವತರು ಸುಳ್ಳು ಮಾಡಲ್ಲ, ನಾವು ಏನು ಕೇಳ್ತೀವೋ ಅದೇ ಕೊಡ್ತಾರೆ. ಅಂಥದ್ದು ನಿಮ್ಮ ಋಷಿಗಳಲ್ಲಿ ಈ ಅನೃತವು ಸುಳ್ಳೇಕೆ ಆಯಿತು?
ಇವರಿಗೆ ಆಶ್ಚರ್ಯವಾಯಿತು. ನೋಡಿ, ಎರಡು ಶ್ಲೋಕಗಳಲ್ಲಿ ಋಷಿಗಳನ್ನು ತನ್ನ ಪುರೋಹಿತರನ್ನು ವಸಿಷ್ಠರನ್ನು ಕರೆದು ಕೇಳ್ತಾನೆ. ಆವಾಗ ತನ್ನಿಶಮ್ಯ ವಚಸ್ತಸ್ಯ ಭಗವಾನ್ ಪ್ರಪಿತಾಮಹ. ವಸಿಷ್ಠ ಅದೆಲ್ಲ ಕೇಳಿ ಸ್ವಲ್ಪ ಯೋಚನೆ ಮಾಡಿದ. ಹೇತುರ್ವ್ಯತಿಕ್ರಮ ಜ್ಞಾತ್ವ, ಹೌದಪ್ಪ, ಪುತ್ರ ಆಗಿ ಪುತ್ರಿ ಏಕೆ ಆಗಬೇಕೆ, ನಮ್ಮ ಋತ್ವಿಜರು ಏನು ಮಾಡಿದ್ದಾರೆ. ಕರೆದರು ಬಭಾಷೆ ರವಿನಂದನಂ. ಅವನು ಹೇಳ್ತಾನೆ, ಏತತ್ ಸಂಕಲ್ಪ ವೈಷಮ್ಯಂ. ಆವಾಗ ದಿವ್ಯದೃಷ್ಟಿದಿಂದ ನೋಡಿದ್ದಾರೆ, ಅವರನ್ನು ಕರೆದರು ಪುರೋಹಿತರನ್ನು. ಆವಾಗ ಅರ್ಥವಾಯಿತು ಅವರಿಗೆ. ಏತತ್ ಸಂಕಲ್ಪ ವೈಷಮ್ಯಂ ಹೋತುಸ್ತೇ ವ್ಯಭಿಚಾರತಃ. ತಪ್ಪು ಎಲ್ಲಿ ಆಯಿತು? ಅಧ್ವರ್ಯು ಅಲ್ಲ, ಅಧ್ವರ್ಯು ಸರಿ ಮಾಡಿದ. ಆಹೋ, ಅಂದರೆ ನಾವು ಮಂತ್ರ ತಪ್ಪು ಹೇಳಿದ್ದೀವ, ಸಂಕಲ್ಪ ತಪ್ಪು ಮಾಡಿದ್ದೀವ, ಅಥವಾ ದೇವರೇ ತಪ್ಪು ಸುಳ್ಳು ಹೇಳಿದ್ದಾರ? ನಾವು ಪುತ್ರ ಎಂದು ಹೇಳಿದರೆ ದೇವತೆ ಇನ್ನೊಂದು ಕೊಟ್ಟುಬಿಟ್ರೆ ಯಾರು ತಪ್ಪಾಯಿತು? ದೇವರ ಹಾಗೆ ಮಾಡಲ್ಲ. ಯಾರಾಯ್ತಂದರೆ ಹೋತು ಸಂಕಲ್ಪದಲ್ಲಿ ಒಂದಕ್ಕಿನ್ನೊಂದು ಹೇಳಿದ. ಆ ಹೋತ, ಆ ಋಗ್ವೇದ ಸೂಕ್ತ ಹೇಳುವವನು ಒಂದಕ್ಕಿನ್ನೊಂದು ಹೇಳಿದ. ಹೋತುಸ್ತೇ ವ್ಯಭಿಚಾರತಃ ತಥಾಪಿ ಸಾಧಯಿಷ್ಯೇ. ಅವನು ತಪ್ಪಾಯಿತು. ತಪ್ಪಂದರೆ ಬೇಕೆಂದೇ ಮಾಡಿದ, ಏಕೆ ಕಾರಣ ಗೊತ್ತಲ್ಲ, ರಾಣಿ ಹೇಳಿದ್ರು ಮಾಡಿದ, ಏನು ಮಾಡಬೇಕು. ಸಾಧಯಿಷ್ಯೇತೆ ಸುಪ್ರಜ, ಆದರೂ ಪರವಾಗಿಲ್ಲ, ಆಗಿದ್ದೇನು ಆಯಿತು. ಆದರೂ ನಿಮಗೆ ಒಳ್ಳೆಯ ಪುತ್ರ, ನಿಮಗೆ ಒಳ್ಳೆಯ ಪುತ್ರ ಬೇಕಾಗಿದೆಯಲ್ಲವೇ, ಒಳ್ಳೆಯ ಪುತ್ರ ಆಗುವ ಹಾಗೆ ಮಾಡ್ತೀನಿ ನಾನು. ಸುಪ್ರಜಾಸ್ತ್ವಂ ಸ್ವತೇಜಸ, ತನ್ನ ತಪೋಬಲದಿಂದ ನಿಮಗೆ ಪುತ್ರನ ಮಾಡ್ತೀನಿ. ಹೇಗೆ? ಏವಂ ವ್ಯವಸಿತೋ ರಾಜನ್ ಭಗವಾನ್ ಸ ಮಹಾಯಶ, ತನ್ನ ತಪೋಬಲದಿಂದ ಅಸ್ತೌಶೀತ ಆದಿಪುರುಷಂ ಇಲಾಯ ಪುಸ್ತ್ವಕಾಮ್ಯಯ. ಆದಿಪುರುಷನಾದ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿಬಿಟ್ಟು ಈ ಇಲೆಯನ್ನು ಪುರುಷನಾಗಿ ಬದಲಾಯಿಸಿದ. ಈ ಇಲೆಯನ್ನು ಪುರುಷನಾಗಿ ಬದಲಾಯಿಸಿಬಿಡ್ತಾನೆ. ಪುಂಸ್ತ್ವ ಕಾಮ್ಯಯ ತಸ್ಮೈ ಕಾಮವರಂತುಷ್ಟೋ ಭಗವಾನ್ ಹರಿರೇಶ್ವರ. ಭಗವಂತ ಇವನಿಗೆ ಆ ತಪೋಬಲ ಇತ್ತು, ಮಂತ್ರಬಲ ಇತ್ತು, ಸಂಕಲ್ಪಕ್ಕೆ ಆಯ್ತಪ್ಪ ಎಂದು ಅವಳನ್ನು ಪುರುಷನಾಗಿ ಬದಲಾಯಿಸಿದ. ದದೌ ಇಲ ಅಭವತ್ತೇನ ಸುದ್ಯುಮ್ನ ಪುರುಷರ್ಷಭ. ಅವನ ಹೆಸರು ಸುದ್ಯುಮ್ನ ಎಂದಾಗಿಬಿಟ್ಟಿತು, ಪುರುಷ ಆಗಿಬಿಟ್ಟ. ಆಯ್ತೆ ಈ ಕಥಾ. ಈಗ ಇನ್ನೊಂದಿಗೆ ಮುಂದಿನ ಕಥಾ. ಸ ಏಕದಾ ಮಹಾರಾಜ ವಿಚರನ್ ಮೃಗಯಾಂವನೆ. ಈಗ ಆ ರಾಜ, ಈಗ ಅವನು ಸುದ್ಯುಮ್ನ ಆಗಿಬಿಟ್ಟನಲ್ಲ ಹುಡುಗ, ಈಗ ಒಂದು ಸಲ ಮೃಗಯಾಗಂದೆ ಬೇಟೆಗೆ ಹೋದ. ತನ್ನ ಸೈನಿಕರು ಜೊತೆಗೆ ಸೈನಿಕರಿರುತ್ತಾರೆ, ಕುದುರೆ ಹತ್ತಿದ, ಈಗ ಹೋಗ್ತಾ ಇದ್ದಾನೆ. ವೃತಕ್ ಕತಿಪಯ ಮಾತ್ಯೈರ ಅಶ್ವಮಾರುಹ್ಯ ಸೈಂಧವಂ ಪ್ರಗೃಹ್ಯ ರುಚಿರಂಚಾಪಂ. ಬಾಣ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಎಲ್ಲಿ ಹೋಗುತ್ತಾ ಹೋಗುತ್ತಾ ಒಂದು ಕಾಡುಗೆ ಹೋದರು, ಎಲ್ಲೆಲ್ಲೋ ದೂರ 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 ಹೋಗಿಬಿಟ್ಟರು. ಎಲ್ಲೋ ಒಂದು ಪಾರ್ವತಿ ಪರಮೇಶ್ವರರು ಇರುವಂಥ ಒಂದು ಜಾಗ ಇದೆ, ಏಕಾಂತವಾಗಿ ತಾನೇನೋ ವಿಹಾರ ಮಾಡ್ತಾ ಇದ್ದಾರೆ, ಆ ಜಾಗಕ್ಕೆ ಹೋದರು. ಆ ಜಾಗಕ್ಕೆ ಹೋಗುವ ತಸ್ಮಿನ್ ಪ್ರವಿಷ್ಟೇ ವಾಸವು ಸುದ್ಯುಮ್ನ ಪರವೀರ. ಈ ಸುದ್ಯುಮ್ನ ತಕ್ಷಣವೇ ಮತ್ತೆ ಹೆಂಗಸಾಗಿಬಿಟ್ಟ, ಏನೋ ಆಶ್ಚರ್ಯ ಆಗಿಬಿಟ್ಟ. ಇದೇನು ಅಂದರೆ ಅಪಶ್ಯನ್ ಸ್ತ್ರೀಯ, ತನ್ನ ನೋಡಿಕೊಂಡ್ರೆ ಸ್ತ್ರೀ ಆಗಿಬಿಟ್ಟ, ಇದೇನಪ್ಪ ಹೀಗಾಗಿಬಿಟ್ಟು, ಆಶ್ಚರ್ಯವಾಯಿತು. ಆತ್ಮನ ಅಶ್ವಂಚ, ತನ್ನ ತಾನೇ ಅಲ್ಲ ತನ್ನ ಕುದುರೆನೂ ಹೆಂಗಸ ಕುದುರೆ ಆಯ್ತಂತೆ. ಇದೇನು ಅಂದರೆ ತನ್ನ ಸುತ್ತು ಇರುವಂಥ ಸೈನಿಕರು ಅವರು ಸ್ವಲ್ಪ ದೂರದಲ್ಲಿದ್ದರು, ಸ್ವಲ್ಪ ಅವರ ಹತ್ತಿರ ಬಂದರೆ ಅವರು ಹಾಗೆ ಆಗಿಬಿಟ್ರು ಹೆಂಗಸರು, ಇದೇನಪ್ಪ ಎಂದು ಆಶ್ಚರ್ಯವಾಯಿತು. ಅಶ್ಚರ್ಯಲ್ಲೇ ವೀಕ್ಷಮಾಣ ಪರಸ, ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ತಾ ಇದ್ದಾರೆ, ನಾವು ಏನಾಗಿ ಬಿಟ್ಟಿದ್ದೀವಿ, ನಾವು ಏನಾಯಿತು ಇಲ್ಲಿ ಏನಾಯಿತು ಎಂದು. ಅಷ್ಟರಲ್ಲಿ ಪರೀಕ್ಷಿತ ಹೇಳ್ತಾನೆ, ಇದು ಏಕೆ ಅಂದರೆ, ಪರೀಕ್ಷಿತ ಹೇಳ್ತಾನೆ, ಇಲ್ಲಿ ಶಿವಪಾರ್ವತಿಯಲ್ಲಿ ಏಕಾಂತದಲ್ಲಿರುತ್ತಿದ್ದರು. ಹಿಂದಿನ ಒಂದು ಸಲ ಯಾರೋ ಋಷಿಗಳು ಯಾವುದೋ ಸಮಯ ಇಲ್ಲ ಅಪ್ಪ ಏನಿಲ್ಲ, ಯಾವಾಗಲೂ ಬಂದು ಬಿಡುತ್ತಿದ್ದರು, ಸುಮ್ಮನೆ ಅವನು ಡಿಸ್ಟರ್ಬ್ ಮಾಡ್ತಾರೆ ಎಂದು ಇವರು ಏನು ಮಾಡಿಬಿಟ್ರಂದರೆ, ಸಮಯಕ್ಕೆ ಬರಬೇಕು, ಯಾವಾಗಲೂ ಎನಿ ಟೈಮ್ ಬರುವುದೇನು, ಅದಕ್ಕೊಂದು ಸಲ ಅಪಾಯಿಂಟ್ಮೆಂಟ್ ತಗೊಂಡು ಬರಬೇಕಲ್ಲವೇ ಟೆಲಿಫೋನ್ ಮಾಡಿ, ಎನಿ ಟೈಮ್ ಬರುವುದೇನು. ಅದಕ್ಕಾಗಿ ಇವರೇನು ಹೇಳಿಬಿಟ್ರಂದರೆ, ಈ ಕಾಡುಕ್ಕೆ ಈ ಜಾಗಕ್ಕೆ ಯಾರು ಬರ್ತಾರೋ ಅಲ್ಲ ಹೆಂಗಸಾಗಿಬಿಡ್ತಾರೆ, ಯಾರೇ ಬರಲಿಯವರು ಆಗಿಬಿಡ್ತಾರೆ. ಆದ್ದರಿಂದ ಅತತಮ ಆಶ್ರಮ ಅಭ್ಯಾಸೇ ಪುರುಷಾವರ್ಜಯಂತಿ, ಅದರಿಂದ ಯಾರು ಅಲ್ಲಿಗೆ ಹೋಗಲ್ಲ, ಹೋಗಿಬಿಟ್ಟಿರೋರೆಲ್ಲರೂ ಸ್ತ್ರೀಯರಾಗಿಬಿಡ್ತಾರೆ. ಯೋಷಿತ್ ಭವೇತ್ ತತಭೂರ್ಧ್ವಂ ವರಂತದ್ವೈ ಪುರುಷಾವರ್ಜಯಂತಿ. ಟೈಮ್ ಆಗ್ತಾ ಇದೆ, ಇವತ್ತು ನಾಳೆ ಹೇಳೋಣ. ಅತತಮಾಶ್ರಮ ಅಭ್ಯಾಸ ಇನ್ನೂ ಇದೆ, ಕಥೆ ಮುಗಿಯಲಿಲ್ಲ. ಇವನು ತಿರುಗುತ್ತಾ ಇರುವಾಗ ಅಲ್ಲಿ ಒಂದು ಬುಧ ಎಂದು ಶ್ಲೋಕ ಓದಲ್ಲ, ಅರ್ಥ ಹೇಳಿಬಿಡ್ತೀನಿ ಸಾಕದಲ್ಲಿ. ಬುಧ ಕಂಡು ಬಂದ. ಬುಧ ಅಂದರೆ ದೇವರು, ಬುಧ ಅವನು ಹೆಂಗಸು ಆಗಿರುವ ಸಮಯದಲ್ಲಿ ಬುಧ ನೋಡಿದ. ನೋಡಿದ್ದರೆ ಇವರ ಮೇಲೆ ಮೋಹಗೊಂಡ, ಇವರು ಮದುವೆ ಮಾಡಿಕೊಂಡು ಅವ್ರಿಗೆ ಏನೇನೇ ಅಲ್ಲಿ ಒಂದು ಮಗು ಹುಟ್ಟಿದ. ಹುಟ್ಟಿದ ನಂತರ ಇವರು ಮತ್ತೆ ಇಲ್ಲಿಗೆ ಬಂದ. ಬಂದರೆ ಏನಾಯಿತು, ಆ ಮಗು ತಗೊಂಡು ಇಲ್ಲಿಗೆ ಬಂದ ನಂತರ ಇದೇನಪ್ಪ ಅಯ್ಯೋ ಈ ಮಗು ಆಗಿದ ಎಂದು ಹೇಳಿಬಿಟ್ಟರೆ, ಇವನು ಮತ್ತೆ ವಸಿಷ್ಠ ಮತ್ತೆ ಶಿವನನ್ನೇ ಬೇಡಿಕೊಂಡ. ಶಿವನನ್ನೇ ಬೇಡಿಕೊಂಡರೆ ನಾನು ಮೊದಲು ಅವರಿಗೆ ಯಾರು ಈ ಜಾಗಕ್ಕೆ ಬರುತ್ತಾರೋ ಪಾರ್ವತಿಗೋಸ್ಕರ ಹೆಂಗಸರಾಗ್ತಾರೆ ಎಂದು ನಾನು ವರ ಕೊಟ್ಟೆ. ಈಗ ನಾನು ವರ ಬದಲಾಯಿಸೋಕ್ಕಾಗಲ್ಲ,
ಇವನು ಮದು ಹೆಂಗಸಾಗಿಬಿಟ್ಟನಲ್ಲ, ಆಯಿತು ಏನು ಮಾಡೋಣ, ಆಯಿತು ನೀವು ಬೇಡ್ಕೊಂಡಿದ್ದೀರಿ, ನಿಮ್ಗೆ ಮತ್ತೆ ಬದಲಾಯಿಸ್ತೀನಿ, ಏನು ಒಂದು ತಿಂಗಳು ಹೆಂಗಸು ಒಂದು ತಿಂಗಳು ಗಂಡಸು. ಅಲ್ಲವೇ ಹಾಗೆ ಮಾಡ್ತಾನೆ. ಆವಾಗ ಅವರಿಗೆ ಕೆಲವು ಮಕ್ಕಳು ಹುಟ್ಟುತ್ತಾರೆ. ನಂತರ ಅವರು ಕೆಲವು ದಿವಸ ಇದ್ದು ಬೇಜಾರು ಮಾಡಿಕೊಂಡು ಅವರು ಕಾಡು ಹೋಗ್ತಾನೆ. ಇದಕ್ಕೆ ಅಲ್ಲ ಹೇಳ, ಓಂ ಶಾಂತಿ ಶಾಂತಿ ಶಾಂತಿ.